100% ಪ್ರೆಷರ್ ತೋರಿಸಿ. ನಾರ್ಮಲ್ ಮಿಷಿನ್ ಅಲ್ಲಿ ತೋರಿಸ್ತೀನಿ ನಿಮಗೆ, ಕಮರ್ಷಿಯಲ್ ಬೇಡ. ಕಮರ್ಷಿಯಲ್ ಆಬ್ವಿಯಸ್ಲಿ ಬಂದೇ ಬರುತ್ತೆ. ನಾರ್ಮಲ್ ಅಲ್ಲಿ ನಾರ್ಮಲ್ ಅಲ್ಲೇ ಕಟ್ ಆಗ್ತಾ ಇದೆ. ಕ್ರೇಜಿ ಇದು. ನಾರ್ಮಲ್ ಅಲ್ಲೇ ಒಂದು ಪ್ರೆಷರು, ಒಂದು ರೆಟ್ಟು ಆಲ್ಮೋಸ್ಟ್ 7 ಲೇಯರ್ ರೆಟ್ಟು, ಒಂದು ಬ್ಲೂ ಕಲರ್ ಇದು ಆಲ್ಮೋಸ್ಟ್. ಫಾರ್ಮಿಂಗ್ ಕ್ವಾಲಿಟಿ ತೋರಿಸಿ. ಮಾರ್ಕೆಟಲ್ಲಿ ಬಂದ್ಬಿಟ್ಟು 9500 MRP ಇದೆ. ಸೇಲ್ ಮಾಡೋರು ಬಂದ್ಬಿಟ್ಟು ಲಾಸ್ಟು 7500 ಮಾರಿದ್ದಾರೆ. ಆಲ್ಮೋಸ್ಟ್ ತುಂಬ ಮಾಡಲ್ ಡಿಫ್ರೆಂಟ್ ಇದೆ. ಸೇಮ್ ಇದು ಇಷ್ಟು ಕೆಪಾಸಿಟಿ ಇದೆ ಅಂದರೆ ಎಷ್ಟು ಹೇಳ್ತಾರೆ 140 ಬಾರ್ಗೆ. ಬಟ್ ನಾನು ನಮ್ಮ ವೀಕ್ಷಕರಿಗೆ ಓನ್ಲಿ ಮೋಟೋವೈಟ್ ಬಾರ್ಗೆ ಒಂದು ಒಳ್ಳೆ ಆಫರ್ ಕೊಡ್ತೀನಿ. ಓನ್ಲಿ 5999 ರೂಪೀಸ್ ಅಷ್ಟೇ. ನಂಗೆ ಗೊತ್ತು ನಿಮ್ಮ ವೀಕ್ಷಕರಿಗೆ ಅಂತೂ 100% ದಿಲ್ ಮಾಂಗೆ ಮೋರ್ ಅಂತಾರಲ್ಲ ಸರ್, ಅದಿರಲೇಬೇಕು ದಿಲ್ ಮಾಂಗೆ ಮೋರ್ ಅಂತ ಬಿಟ್ಟು. ಸೊ ಫೈನಲಿ ಬರ್ತೀನಿ. ಒಂದು ಲಿಕ್ವಿಡ್ ಅಂತೂ ಫ್ರೀ ಕೊಡ್ತೀನಿ ನಿಮ್ಮ ವೀಕ್ಷಕರೇ. 100% ಒಂದು ಲಿಕ್ವಿಡ್ ಕೊಟ್ವಿ ಫ್ರೀ. ಇನ್ನು ಮೆನ್ಸ್ ಕೊಟ್ಟೇಬೇಕು. ಅದಕ್ಕೋಸ್ಕರ ಒಂದು ಫಾರ್ಮ್ಗೂ ಕೊಡ್ತೀನಿ ಬಿ ಸರ್. 100% ನಿಮ್ಮ ಟೈಮ್ಗೆ, ನಿಮ್ಮ ವೀಕ್ಷಕರಿಗೆ ನಮ್ಮ ಟೀಮ್ ಕಡೆಯಿಂದ ಫಾರ್ಮ್ಗನ್ನು ಒಂದು ಯೂನಿಕ್, ಒಂದು ಕ್ವಾಲಿಟಿ ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಹಾಯ್ ಗೈಸ್, ಮರಳಿ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನಲ್ ಹಾಗೂ ಫೇಸ್ಬುಕ್ ಪೇಜ್ಗೆ. ನಾನು ನಿಮ್ಮ ಕಿರಣ್ ಗೌಡ. ಲಾಸ್ಟ್ ಟೈಮು ತುಮಕೂರಲ್ಲಿ ಒಂದು ಸ್ಪೆಷಲ್ ವಿಡಿಯೋ ಮಾಡಿದ್ವಿ. ಮತ್ತೆ ಇವತ್ತು ಸೇಮ್ ಅದೇ ಸ್ಪೆಷಲ್ ವಿಡಿಯೋ ಮಾಡೋದಕ್ಕೆ ಅಂತ ಹೇಳಿ ಬಂದಿದ್ದೀನಿ. ಲಾಸ್ಟ್ ಟೈಮ್ ಮಾಡಿದಂತಹ ವಿಡಿಯೋ ಬಂದು ಐ ಪ್ರೆಷರ್ ವಾಷರ್ದು. ಸೊ ಆ ವಿಡಿಯೋ ಎಷ್ಟು ವೈರಲ್ ಆಗಿತ್ತು ಅಂತ ಹೇಳಿದ್ರೆ ವಿತಿನ್ 1 ಡೇ 1 ಮಿಲಿಯನ್ ವ್ಯೂಸ್ ಹೋಗಿತ್ತು. ಆ್ಯಂಡ್ ಜೊತೆಗೆ ಓವರಾಲ್ ವ್ಯೂಸ್ ಹೇಳೋದಾದರೆ 3 ಮಿಲಿಯನ್ ಅಂದರೆ 30 ಲಕ್ಷ ವ್ಯೂಸ್ ಹೋಗಿದೆ. ಎಸ್, ತುಂಬಾ ಒಂಥರ ಖುಷಿ ಆಗುತ್ತೆ ಇಷ್ಟೊಂದೆಲ್ಲ ಜನ ನೋಡಿರೋದು. ಆ್ಯಂಡ್ ಫಸ್ಟ್ ಆಫ್ ಆಲ್ ನಾವು ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಅವ್ರಿಗೆ ಇದಕ್ಕೆ ಥ್ಯಾಂಕ್ಸ್ ಹೇಳಬೇಕು. ಯಾಕೆ ಅಂತ ಹೇಳಿದ್ರೆ ಆ ಒಂದು ಪ್ರಾಡಕ್ಟ್ ಏನಿತ್ತು ಅದು ಬಂದು ಡಿಫ್ರೆಂಟ್ ಕ್ಯಾಟಗರಿಗೆ ಅವ್ರಿಗೆ ಯೂಸ್ ಆಗ್ತಿತ್ತು. ಒಂದು ಬಂದು ನಾರ್ಮಲಾಗಿ ಒಂದು ಬಿಸ್ನೆಸ್ ಪರ್ಸನ್ಸ್ಗೆ, ಆಟೋಮೊಬೈಲ್ ಫೀಲ್ಡಲ್ಲಿ ಇರುವಂತಹ ಬಿಸ್ನೆಸ್ ಪರ್ಸನ್ಸ್ಗೆ, ಜೊತೆಗೆ ಎರಡನೇದು ಬಂದು ಈ ಥರ ಯಾರು ಅಗ್ರಿಕಲ್ಚರ್ ಫೀಲ್ಡಲ್ಲಿರೋರಿಗೆ. ಸೊ ಈ ಥರ ಸುಮಾರಷ್ಟು ಅಪ್ಲಿಕೇಶನ್ಸ್ ಇತ್ತು ಆ ಒಂದು ಪ್ರಾಡಕ್ಟ್ದು. ನಿಜವಾಗ್ಲೂ ಎಲ್ಲರೂ ಕೂಡ ನನಗೆ ಮೆಸೇಜ್ ಮಾಡಿದ್ದಾರೆ, ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು, ಒಳ್ಳೆ ಪ್ರಾಡಕ್ಟ್ನ ನೀವು ನಮಗೆ ಇಂಟ್ರೊಡ್ಯೂಸ್ ಮಾಡಿಸಿದ್ರಿ ಅಂತ ಹೇಳಿ. ಎಸ್, ಇವತ್ತು ಅವ್ರದ್ದೇ ಸಾಕಷ್ಟು ಪ್ರಾಡಕ್ಟ್ಸ್ ಮತ್ತು ಇವಾಗ ಮಾಡೆಲ್ಸ್ನ ಲಾಂಚ್ ಮಾಡ್ತಾ ಇದ್ದಾರೆ ಹೊಸದಾಗಿ. ಸೊ ಹಾಗಾಗಿನೇ ನಾವು ಇವತ್ತು ನೋಡೋಣ ಅಂತ ಹೇಳಿ ತುಮಕೂರವರೆಗೂ ಬಂದಿದ್ದೀವಿ. ಲಾಸ್ಟ್ ಟೈಮ್ ಮಾಡಿದಂತಹ ವಿಡಿಯೋದಲ್ಲಿ ನೀವು ನೋಡಿದ್ರಿ ಬೀಟಾಲಿ ಮತ್ತು ಬೊಲರೆಕ್ಸ್ ಅನ್ನೋವಂಥ ಒಂದು ಬ್ರ್ಯಾಂಡ್ದು ಮಾಡೆಲ್ಸ್ ಬಂದು ಸುಮಾರಷ್ಟು ನೋಡಿದ್ರಿ. ಇವತ್ತು ಎವರ್ಗ್ರೀನ್ ಅಂತ ಒಂದು ಬ್ರ್ಯಾಂಡ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ, ಲಾಂಚ್ ಮಾಡ್ತಾ ಇದ್ದಾರೆ. ಅದರಲ್ಲಿ ಸುಮಾರಷ್ಟು, ಸೊ ಲಾಸ್ಟ್ ಟೈಮ್ಗಿಂತ ಜಾಸ್ತಿ ಮಾಡೆಲ್ಸ್ ಇದೆಯಂತ ಇವತ್ತು. ಸೊ ನಾನಂತೂ ಎಕ್ಸೈಟ್ ಆಗಿದ್ದೀನಿ ಯಾವೆಲ್ಲ ಮಾಡೆಲ್ಸ್ ಇದೆ ಅಂತ ಹೇಳಿ ನೋಡೋದಕ್ಕೆ. ಬನ್ನಿ ಆಗಿದ್ದರೆ ವೀಕ್ಷಕರೇ, ತಡ ಮಾಡದೆ ಒಳಗಡೆ ಹೋಗಿ ಆದಷ್ಟು ಇನ್ಫಾರ್ಮೇಷನ್ನ ತಗೊಳ್ಳೋಣ. ವೀಕ್ಷಕರೇ, ಒಳಗಡೆ ಹೋಗ್ತಾ ಲೆಫ್ಟ್ ಸೈಡಲ್ಲೇ ದೊಡ್ಡದಾಗಿ ಡಿಸ್ಪ್ಲೇ ಮಾಡಿಬಿಟ್ಟಿದ್ದಾರೆ ಯಾವ ಮಾಡೆಲ್ಸ್ ಇದೆ ಇವ್ರ ಹತ್ರ ಅಂತ ಹೇಳಿ. ಎವರ್ಗ್ರೀನ್ ಅಂತ ಏನು ಇವರು ಬ್ರ್ಯಾಂಡ್ ಲಾಂಚ್ ಮಾಡ್ತಾ ಇದ್ದಾರೆ, ಅದರಲ್ಲೇ ಸಾಕಷ್ಟು ಮಾಡೆಲ್ಸ್ ಇದೆ. ಈ ಮಾಡೆಲ್ಸ್ ಬಗ್ಗೆ ಎಲ್ಲ ತಿಳ್ಕೊಳ್ಳೋಣ. ಆ್ಯಂಡ್ ಇನ್ನೊಂದೇನಂತ ಹೇಳಿದ್ರೆ ಇವ್ರದ್ದು ವೇರ್ ಹೌಸ್ ಕೂಡ ಇಲ್ಲೇ ಇದೆ. ಸೊ ವೇರ್ ಹೌಸಲ್ಲಿ ಅಸೆಂಬ್ಲಿ ಕೂಡ ಆಗುತ್ತೆ. ಆ್ಯಂಡ್ ಸ್ಟಾಕ್ ಪ್ರತಿಯೊಂದು ಇಲ್ಲೇ ಎಷ್ಟಿದೆ ಅಂತ ಹೇಳಿ ನೋಡೋಣ. ಆ್ಯಂಡ್ ಜೊತೆಗೆ ನಿಮಗೆ ತುಂಬ ಜನಕ್ಕೆ ಗೊತ್ತಿರಲ್ಲ, ಲಾಸ್ಟ್ ಟೈಮ್ ವಿಡಿಯೋ ಮಾಡಿದಾಗ ನಾವು ಜಸ್ಟ್ ಐ ಪ್ರೆಷರ್ ವಾಷರ್ ಅಷ್ಟೇ ಕವರ್ ಮಾಡಿದ್ವಿ. ಯಾಕೆ ಅಂತ ಹೇಳಿದ್ರೆ ನಮ್ಮದು ಆಟೋಮೊಬೈಲ್ ಚಾನಲ್ ಆಗಿರೋದ್ರಿಂದ. ಬಟ್ ಏನಂದರೆ ಏಮ್ ಸ್ಕ್ವೇರ್ ಕಾರ್ಪೊರೇಷನಲ್ಲಿ ಎಲ್ಲ ರೀತಿಯ ಮೆಟೀರಿಯಲ್ ಸಿಗುತ್ತೆ. ಮೊದಲನೇದಾಗಿ ಹೇಳಬೇಕಂತ ಹೇಳಿದ್ರೆ ಓಮ್ ಅಪ್ಲಿಯನ್ಸಸ್ ಸಿಗುತ್ತೆ ಇದರಲ್ಲಿ. ಅಂದರೆ ವಾಷಿಂಗ್ ಮಿಷಿನ್ನು, ಮಿಕ್ಸರು, ಸೊ ಈ ಥರ ಸುಮಾರಷ್ಟು ಪ್ರಾಡಕ್ಟ್ಸ್ ಸಿಗುತ್ತೆ. ಆ್ಯಂಡ್ ಜೊತೆಗೆ ಪವರ್ ಟೂಲ್ಸ್, ನಿಮ್ಗೆ ಗೊತ್ತಿರಲ್ಲ, ಪವರ್ ಟೂಲ್ಸ್ ಕೂಡ ಸಿಗುತ್ತೆ. ಆ್ಯಂಡ್ ಜೊತೆಗೆ ಅಗ್ರಿಕಲ್ಚರ್ ಐಟಮ್ಸು, ಅಂದರೆ ಅಗ್ರಿಕಲ್ಚರ್ ಮಿಷಿನ್ಸ್ ಏನಿದೆ ಸೊ ಅದು ಕೂಡ ಸಿಗುತ್ತೆ. ಜಸ್ಟ್ ಒಂದು 2 ಎಕ್ಸಾಂಪಲ್ ಕೊಡೋದಾದರೆ ನಿಮಗೆ ಗ್ರಾಸ್ ಕಟ್ಟಿಂಗ್ ಮಿಷಿನ್ನು ಇಲ್ಲಿ ನೋಡ್ಬೋದು ನೀವು, ಅದು ಕೂಡ ಸಿಗುತ್ತೆ. ಆ್ಯಂಡ್ ಜೊತೆಗೆ ನೀವು ಗರಗಸ ಅಂತ ಏನು ಹೇಳ್ತೀರಲ್ಲ, ಸೊ ಅದ್ರದ್ದು ಆಟೋಮೆಟಿಕ್ ಮಿಷಿನ್ ಕೂಡ ಸಿಗುತ್ತೆ, ಅಂದರೆ ಚೈನ್ ಸಾ. ಸೊ ಈ ಥರ ಎಲ್ಲ ಸುಮಾರಷ್ಟು ಪ್ರಾಡಕ್ಟ್ ಸಿಗುತ್ತೆ. ಬಟ್ ನಮ್ಮ ವಿಡಿಯೋದಲ್ಲಿ ಅದನ್ನೆಲ್ಲ ಕವರ್ ಮಾಡ್ತಾ ಇಲ್ಲ ನಾವು, ಸಿನ್ಸ್ ನಮ್ಮದು ಆಟೋಮೊಬೈಲ್ ಚಾನಲ್ ಆಗಿರೋದ್ರಿಂದ. ಆ್ಯಂಡ್ ಈ ರಿಲೇಟೆಡ್ ನಿಮ್ಗೆ ಏನಾದರೂ ಇನ್ಫಾರ್ಮೇಷನ್ ಬೇಕು ಅಂತ ಹೇಳಿದ್ರೆ ನಮ್ಮ ಚಾನಲಲ್ಲಿ ಸಿಗಲ್ಲ. ಖಂಡಿತವಾಗ್ಲೂ ಇವರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ಬೇರೆಯವ್ರ ಹತ್ರ ವಿಡಿಯೋ ಮಾಡಿಸಿರ್ತಾರೆ, ಮಾರ್ಕೆಟಿಂಗ್ ಮಾಡಿಸಿರ್ತಾರೆ. ಸೊ ಅದನ್ನು ನಿಮಗೆ ಶೇರ್ ಮಾಡ್ತಾರೆ. ಅದನ್ನು ರೆಫರೆನ್ಸ್ ಆಗಿ ಇಟ್ಕೊಂಡು ಬೇಕಾದ್ರೆ ನೀವು ಇಲ್ಲಿಗೆ ವಿಸಿಟ್ ಮಾಡ್ಬೋದು. ಬನ್ನಿ, ತಡ ಮಾಡೋದು ಬೇಡ, ಇಷ್ಟೆಲ್ಲ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಖಂಡಿತವಾಗ್ಲೂ ನೀವು ಕೂಡ ಕಾಯ್ತಾ ಇರ್ತೀರಾ ಪ್ರಾಡಕ್ಟ್ ನೋಡೋಕ್ಕೆ. ಬನ್ನಿ ಆಗಿದ್ರೆ ಡೈರೆಕ್ಟಾಗಿ ಒಳಗಡೆ ಹೋಗೋಣ.
down cause I'm here to flow. ವೀಕ್ಷಕರೇ, ಇವ್ರ ಬಗ್ಗೆ ಇಂಟ್ರೊಡಕ್ಷನ್ ಬೇಡ ಅಂತ ಅನ್ಸುತ್ತೆ, ಆದರೂ ಕೂಡ ಹೊಸದಾಗಿ ನೋಡ್ತಿರೋರಿಗೆ ಹೇಳ್ತಾ ಇದ್ದೀನಿ. ಸೊ ಇವ್ರು ಬಂದು ಇಕ್ಬಾಲ್ ಅಂತ ಹೇಳಿ ಏನ್ ಸ್ಕ್ವೇರ್ ಕಾರ್ಪೊರೇಷನ್ನ ಫೌಂಡರು. ಸೊ ಅವ್ರನ್ನ ಚಾನಲ್ಗೆ ವೆಲ್ಕಮ್ ಮಾಡಿಕೊಂಡು ಆದಷ್ಟು ಮಾಹಿತಿ ತೊಗೊಳ್ಳೋಣ. ಸರ್ ನಮಸ್ಕಾರ. ನಮಸ್ತೆ ಸರ್, ನಮಸ್ತೆ. ಮತ್ತು ನಮ್ಮ ವೀಕ್ಷಕರು ಎಲ್ಲರಿಗೂ ನಮಸ್ತೆ. ಮತ್ತು ಲಾಸ್ಟ್ ವಿಡಿಯೋ ಮಾಡಿದ್ವಿ ನಾವು, ಅವತ್ತು ಕಿರಣ್ ಸರ್ಗೆ ಮಾತಾಡೋಕ್ಕೆ ಬಿಟ್ಟಿಲ್ಲ, ಇವತ್ತು ಬಿಡಲ್ಲ, 100% ಅದೊಂದು ಗ್ಯಾರಂಟಿ. ನಾನು ಏನು ಹೇಳ್ತಿದ್ದೆ ಅಂತಂದರೆ, ಲಾಸ್ಟ್ ವಿಡಿಯೋ ಮಾಡಿದ್ವಿ ನಾವು, ನಿಮ್ಗೆ ಏನು ಹೇಳಿದ್ದೀವಿ, ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ಏಮ್ ಸ್ಕೋರು 100%. ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ಯಾಕೆ ಹೇಳ್ತಿದ್ರೆ, ನಮ್ಮ ಟೀಮ್ ಯಾವತ್ತು ಬಂದುಬಿಟ್ಟು ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ವರ್ಕ್ ಮಾಡ್ತಾ ಇದೆ. ಸೊ 100% ನಿಮ್ಮ ಹಿಂದೆ ಲಾಟ್ ಏನಾದ್ರು ತುಂಬ ಬರ್ತಾ ಇನ್ನೂ ಎಕ್ಸ್ಪೆಂಡ್ ಆಕ್ಷನ್ ಆಗ್ತಿದೆ, ಮಾಡಲು ಎಕ್ಸ್ಪೆಂಡ್ ಆಗ್ತಿದೆ, ಬ್ರ್ಯಾಂಡ್ ಎಕ್ಸ್ಪೆನ್ಷನ್ ಆಗ್ತಿದೆ, ಇನ್ನು ಮುಂದೆ ನೋಡಿ ಇನ್ನೂ ತುಂಬ ಎಕ್ಸ್ಪೆನ್ಷನ್ ಆಗುತ್ತೆ. ಹೌದು, ಇವತ್ತು ನಾನು ಕಿರಣ್ ಅವ್ರಿಗೆ ಮೋಟೋ ಅವ್ರಿಗೆ ಕರೆದ್ಬಿಟ್ಟು ಫೋನ್ ಮಾಡಿಬಿಟ್ಟು, ದಯವಿಟ್ಟು ಕಿರಣ್ ಅವ್ರಿಗೆ ಬನ್ನಿ. ಯಾಕೆ ಅಂತ ಹೇಳಿದರೆ, ಡಿಸೆಂಬರ್ ಹತ್ರ ಬರ್ತಿದೆ, ಆಫರ್ ತುಂಬ ಇದೆ. ನಂದು ಇನ್ನೊಂದು ಬ್ರ್ಯಾಂಡಿಂಗು ಮತ್ತು ಮಾಡಲಿಂಗು ಎಲ್ಲದೂ ಒಂದು ಡಿಫ್ರೆಂಟ್ ವೆರೈಟಿ ಬರ್ತಿದೆ. ನನ್ನ ಟೀಮ್ ಎಲ್ಲ ವರ್ಕ್ ಮಾಡ್ತಿದ್ದಾರೆ, ಇನ್ನೂ ಆಗ್ತಿದೆ. ಮತ್ತು ಈ ಸತಿ ಏನಾಗ್ತಿದೆ ಅಂತ ಹೇಳ್ಬಿಟ್ಟಿದೆ, ನಿಮ್ಮ ಚಾನಲ್ಗೆ ಬರೀ ಮಾಡ್ತಿರೋದು ಮೋಟೋ ವರ್ಲ್ಡ್ ಕನ್ನಡ ಓನ್ಲಿ. ಇದು ವೀಕ್ಷಕರಿಗೆ ಮಾತ್ರ ಇದು ಒಂದು ಬೆಸ್ಟ್ ಆಫರು. ಈ ಸತಿ ಬಂದ್ಬಿಟ್ಟು ಧಮಾಕ ಆಫರ್ ಕೊಡ್ತೀನಿ. ಧಮಾಕ ಆಫರ್, ಬ್ರ್ಯಾಂಡು, ಮಾಡಲಿಂಗ್ ಎಲ್ಲ ಜೊತೆ ಕೊಡ್ತೀನಿ. ಈ ಸತಿ ಗ್ಯಾರಂಟಿ ವಾರಂಟಿ ಸ್ವಲ್ಪ ಯೂನಿಕ್ ಇರುತ್ತೆ, ಮಾಡಲಿಂಗಲ್ಲಿ ಸ್ವಲ್ಪ ಯೂನಿಕ್ ಇರುತ್ತೆ. ಹೌದು, ಲಾಸ್ಟಿಗೆ ಬರಬೇಕಿರೋದು ಏನಂತ ಹೇಳಿದ್ರೆ ಪ್ರೈಸಿಂಗಲ್ಲಿ ಅಂತ ಬಿಟ್ಟು ತುಂಬ ಯೂನಿಕ್ ಆಗಿ ಕೊಡ್ತೀನಿ. ಎಷ್ಟು ಯೂನಿಕ್ ಕೊಡ್ತೀನಿ ಅಂತ ಹೇಳಿದ್ರೆ, ನೋಡಿಬಿಟ್ಟು ಈ ಸತಿದು ಲಾಸ್ಟ್ ವಿಡಿಯೋಗಿಂತ ಕಂಪ್ಯಾರಿಸನ್ ಸರ್ ಹೇಳಿದ್ರು ನನಗಾಗಲೇ ನಂಗೆ ಗೊತ್ತಾಯ್ತು. 24 ಅವರ್ಸಲ್ಲಿ 1 ಮಿಲಿಯನ್, ಈ ಸತಿ 2 ಮಿಲಿಯನ್ಗೆ ವ್ಯೂಸ್ಗೆ ನಾನು ವೇಟ್ ಮಾಡ್ತಾ ಇದ್ದೀನಿ. 100% ಚಾನಲ್ ಹಂಗಿದೆ, ಸಬ್ಸ್ಕ್ರೈಬರ್ ಹಂಗಿದ್ದಾರೆ, ನಮ್ಮ ವೀಕ್ಷಕರು 100%. ನಮ್ಮ ಕನ್ನಡ ವೀಕ್ಷಕರು, ಮತ್ತು ನಮ್ಮ ಇಂಡಿಯನ್ ವೀಕ್ಷಕರು, ಅಬ್ರಾಡ್ ಇದ್ದಾರೆ. ನನಗೆ ಆಲ್ಮೋಸ್ಟ್ ಮೋಟೋ ವರ್ಲ್ಡ್ ಕನ್ನಡದಿಂದ ಅಬ್ರಾಡ್ ಲಿಂಕ್ ಇದೆ. ಅಬ್ರಾಡ್ಗೂ ತುಂಬ ಈ ಸತಿ ನಾವು ಸ್ಟಾಕ್ನ ಕಳಿಸಿದ್ದೀವಿ. 100% ಈ ವೀಕ್ಷಕರಿಗಂತೂ ಈ ಸತಿ ಬಂಪರ್ ಆಫರ್ ಕೊಡ್ತೀನಿ. ಇವಾಗ ಜಾಸ್ತಿ ಮಾತಾಡಿದರೆ ನಾನು ತುಂಬ ಮಾತಾಡ್ತೀನಿ ಅನ್ನೋದು ನಿಮಗೂ ಗೊತ್ತು ವೀಕ್ಷಕರೇ, ಲಾಸ್ಟ್ ವಿಡಿಯೋ ನೋಡಿದ್ದೀರಾ. ಸೊ ಅದಕ್ಕೆ ನಾನು ಜಾಸ್ತಿ ಮಾತಾಡೋಕೆ ಹೋಗಲ್ಲ. ಇವಾಗ ಜಸ್ಟ್ ಒಂದು ಮಾಡಲಿಂಗ್ ಬಗ್ಗೆ ತೋರಿಸ್ತೀನಿ, ಏನೇನು ಐತೆ, ಯಾವಾಗ ಅಂತ ಬಿಟ್ಟು ಬ್ರ್ಯಾಂಡಿಂಗ್ ಬಗ್ಗೆ ಮಾತಾಡೋಣ ಅಂತ ಇದ್ದೀನಿ. ಬ್ರ್ಯಾಂಡಿಂಗ್ ಅಂತ ಹೇಳಿದರೆ, ಬೀಟಲ್ಲಿ ಇತ್ತು, ಬೊಲೊರೆಸ್ ಇತ್ತು. 100% ಬೀಟಲ್ಲಿ ನಮ್ಮ ಹತ್ರ ಇದೆ, ಬೊಲೊರೆಸ್ ನಮ್ಮ ಹತ್ರ ಇದ್ದೇ ಇರುತ್ತೆ. ಮತ್ತು ಇನ್ನೊಂದು ಒಂದು ಮಾಡೆಲ್ಲು ಮತ್ತು ಒಂದು ಬ್ರ್ಯಾಂಡು ಒಳ್ಳೆ ಯುನೀಕ್ ಆಗಲಿ ಅಂತ ಬಿಟ್ಟು ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಒಂದು ಎವರ್ಗ್ರೀನ್ ಕೇರಿಂಗ್ ಯೂನಿಟ್ಸ್. ಎವರ್ಗ್ರೀನ್ ಅಂತ ಹೇಳಿದ್ರೆ ಯಾವತ್ತೂ ಬಂದ್ಬಿಟ್ಟು ನಮ್ಮ ಬ್ರ್ಯಾಂಡ್ಸು, ನಮ್ಮ ಏನೇನು SKUs ಇದೆ ಎಲ್ಲ ಮಾರ್ಕೆಟಲ್ಲಿ ಎವರ್ ಆಗಿರಲಿ, ಯಾವತ್ತೂ ಅವತ್ತು ಇರಲಿ ಅಂತ ಹೇಳ್ಬಿಟ್ಟು ನಾವು ಒಂದು ಮಾಡಿದ್ವಿ. ಓಲ್ಡ್ ಮತ್ತು ಯೂನಿಕ್ ಟೆಕ್ನಾಲಜಿ, ರಿಸರ್ಚು ಎಲ್ಲ ಒಂದು ಕಾನ್ಸೆಪ್ಟ ಮಿಕ್ಸ್ ಮಾಡಿಬಿಟ್ಟು ಎವರ್ಗ್ರೀನ್ ಅಂತ ಒಂದು ಬ್ರ್ಯಾಂಡ್ ಮಾಡಿದ್ದೀನಿ. ಅದು ಎವರ್ಗ್ರೀನ್ ಬ್ರ್ಯಾಂಡ್ ನೋಡಿಬಿಟ್ಟು ಆಗಲೇ ನೀವು ಎಲ್ಲ ನೋಡಿದ್ದೀರಿ ಟೀಸರ್ಸಲ್ಲಿ ಏನೇನೋ ಒಂದು ಇದೆ ಅಂತ ಬಿಟ್ಟು. ಸೊ ಎವರ್ಗ್ರೀನ್ ಬ್ರ್ಯಾಂಡಲ್ಲಿ ಒಂದು ಎವರ್ಗ್ರೀನ್ ಮಾಡೆಲ್ಸ್ ಇದೆ. ಸೊ ಎಲ್ಲ ಮಾಡಲ್ಸು ಡಿಫ್ರೆಂಟ್ ವೆರೈಟಿ ಇದೆ. ಹೌದು, ನೀವು ಬೀಟಾಲಿ ನೋಡಿದ್ದೀರಾ, ಸೇಮ್ ಇರುತ್ತೆ. ಆದರೆ ಮಾಡಲ್ಸು ಡಿಫ್ರೆಂಟ್, ಅಪ್ಗ್ರೇಡೇಷನ್ನು, ಕ್ವಾಲಿಟಿ, ಪ್ರೆಷರು ಎಲ್ಲ ಒಂದು ಡಿಫ್ರೆಂಟ್ ಮಾಡಿದೆ. ಸೊ ಅದಕ್ಕೆ ಒಂದು ಸತಿ ತೋರಿಸ್ತೀನಿ. ಇದು ಒಂದು ಮಾಡಲ್ ಇದೆ ನಮ್ಮ ಹತ್ರ, ಎವರ್ಗ್ರೀನ್ EG1130 ಅಂತ ಇದೆ. ಇದು ಒಂದು ಬೇಸಿಕ್ ಮಾಡಲು. ಪ್ರೈಸು ಹೇಳ್ತೀನಿ, ವೀಕ್ಷಕರು ನಂಗೆ ಗೊತ್ತು ವೇಟ್ ಮಾಡ್ತಿದ್ದೀರಾ, ಹಂಗಾಗಿ ಕುತೂಹಲ ಜಾಸ್ತಿ ಕೊಡೋಣ ನಿಮ್ಮ ವೀಕ್ಷಕರೇ. ಇವಾಗಲೇ ಪ್ರೈಸ್ ಹೇಳ್ಬಿಡ್ತೀನಿ. ಹೌದು, ಈ ಸತಿ ಏನು ಮಾಡ್ತಿದ್ದೆ, ಲಾಸ್ಟ್ ವೀಡಿಯೋನಲ್ಲಿ ಬಂದ್ಬಿಟ್ಟು ಈ ಸತಿ ಅಪ್ಗ್ರೇಡ್ ವೀಡಿಯೋ ಆಗ್ತಂಗೆ ಅಪ್ಗ್ರೇಡು ಮಾರ್ಕೆಟ್ ಆಗ್ತಿದೆ. GST ಇದು ಎಲ್ಲ ಅಪ್ಗ್ರೇಡೇಷನ್ ಆಗ್ತಿದೆ. ಕ್ವಾಲಿಟಿದು ಮತ್ತು ನಾವು ಏನು ರಾ ಮೆಟೀರಿಯಲ್ ತಂದರೂ ಜಾಸ್ತಿ ಆಗ್ತಿದೆ. ಹೈಲಿ ಅಪ್ಗ್ರೇಡ್ ಯಾವತ್ತೂ ಅಷ್ಟೇ, ಇವತ್ತಿದ್ದು ರೇಟ್ ನಾಳೆ ಜಂಪ್ ಆಗಿದೆ. ಸೇಮ್ ಗೋಲ್ಡಿಂಗ್, ಮೈನಿಂಗ್ ಎಲ್ಲ ರೇಟ್ ಇರುತ್ತಲ್ಲ, ಹಂಗಿರುತ್ತೆ. ಬಟ್ ಆದ್ರೂ ಅಷ್ಟೇ, ನಾನು ನಮ್ಮ ವೀಕ್ಷಕರೇ ಒಂದು ಸ್ಟಾಕು ಏನು ಮಾಡಲು ಹೊಸ ಇದ್ರೂ ಹಳೇದಿದ್ರು ಒಂದು ಬೆಸ್ಟ್ ಪ್ರೈಸಲ್ಲಿ ಕೊಡೋದು ನಾನು ನಮ್ಮ ಮೋಟೋ ವರ್ಲ್ಡ್ ಕನ್ನಡಗೆ ಮಾತ್ರ ಕೊಡೋದಿದ್ದು ನಾನು. ಓಕೆ, ಗ್ಯಾರಂಟಿ ವಾರಂಟಿ, ಅಪ್ಗ್ರೇಡೇಷನ್ ಎಲ್ಲ ಚೆನ್ನಾಗಿದೆ. ಸೊ ಫಸ್ಟ್ ನಾನು ಏನು ಮಾಡ್ತೀನಿ ಅಂದರೆ, ನಮ್ಮ ಹತ್ರ EG1130 ಅಂತ ಇದೆ ಮಾಡಲು. 100% ಯೂನಿಕ್ಕು. ನೀವು ಬೀಟಾಲಿ ನೋಡಿದ್ದೀರಾ, ಸೇಮು ಬೀಟಾಲಿಲೂ ಇದೆ. ಬೀಟಾಲಿ ನಾನು ಆಲ್ಮೋಸ್ಟ್ ಮಾರ್ಕೆಟಲ್ಲಿ 8,500 ಮಾರಿದ್ದೀನಿ. ಲಾಸ್ಟ್ ನಿಮಗೆ 6,000 ಕೊಟ್ಟಿದ್ದೀನಿ. ಒಂದು ಫಾರ್ಮ್ ಲಿಕ್ವಿಡು, ಗ್ಯಾರಂಟಿ ವಾರಂಟಿ ಎಲ್ಲ ಕೊಟ್ಟಿದ್ದೀನಿ. ಆದರೆ ಈ ಸತಿ ಏನು ಮಾಡ್ತೀನಿ ಅಂದರೆ, ಎವರ್ಗ್ರೀನ್ ಅಂತ ಒಂದು ಬ್ರ್ಯಾಂಡಿಂಗ್ ಮಾಡಿದರೆ ಡಿಸೆಂಬರ್ ಎಂಡು ಅಂತ ಒಂದು ಆಫರ್. ಹೌದು ವೀಕ್ಷಕರೇ, ಮರಿಬೇಡಿ, ಇದು ಹೇಳ್ತಿರೋ ನಾನು. ಡಿಸೆಂಬರ್ 31, ಜನವರಿ 1 ಇವಾಗ ನಾನು ಏನು ಪ್ರೈಸಿಂಗ್ ಕೊಡ್ತಿದ್ದೀನಿ. ಹೌದು ವೀಕ್ಷಕರೇ, ಇನ್ನೊಂದ್ಸರಿ ಹೇಳ್ತೀನಿ, ನಮ್ಮ ವೀಕ್ಷಕರಿಗೆ ಮಾತ್ರ ಇದು ಆಫರು. ಓನ್ಲಿ ಮೋಟೋ ವರ್ಲ್ಡ್ ಕನ್ನಡಗೆ ಆಫರ್ ಕೊಡ್ತಿರೋದು. ಜನವರಿ 1 ಒಂದು ಡಿಸ್ಕೌಂಟ್ ಆಫರ್ ಕೊಡ್ತಾ ಇದ್ದೀನಿ. ಮೊದಲು ಏನು ಪ್ರೈಸ್ ಇತ್ತು, ಇನ್ನೂ ಜಾಸ್ತಿ ಆಗಬೇಕು, ಅದು ಜಾಸ್ತಿ ಮಾಡಲ್ಲ. ಈ ಸತಿ ಒಂದು ಯೂನಿಕ್ ಓನ್ಲಿ ನಿಮ್ಮ ಚಾನಲ್ಗೆ ಕಿರಣ ಕೊಡ್ತಿರೋದು. ವೀಕ್ಷಕರೇ 100% ನೀವು ಸಪೋರ್ಟ್ ಮಾಡಿದ್ದೀರಾ. ಸ್ಟಾರ್ಟಿಂಗು EG1130 ಮಾರ್ಕೆಟಲ್ಲಿ 8,500 ಮಾರಿದ್ವಿ, 6,000 ಕೊಟ್ಟಿದ್ವಿ. ಈ ಸತಿ ಒಂದು ಧಮಾಕ ಕೊಡ್ತಿದ್ದೀನಿ, ಓನ್ಲಿ 5,499 ರೂಪಾಯಿಗೆ ಮಾತ್ರ. ಹೌದು ವೀಕ್ಷಕರೇ, ಈ ಸತಿ ಬಂದ್ಬಿಟ್ಟು ಧಮಾಕ. ಲಿಕ್ವಿಡ್ ಕೊಡ್ತೀನಿ, ಫಾರ್ಮ್ ಕ್ಯಾನ್ 100%, ಸೋಪ್ ಕ್ಯಾನ್ ಎಲ್ಲ ಇರುತ್ತೆ. ಅದರಲ್ಲಿ ಏನೇನು ಬೇಕು ಎಲ್ಲ ಇರುತ್ತೆ. 6 ಮೀಟರ್ ಪೈಪ್ ಇದೆ, ಎಲ್ಲ ನಿಮ್ಗೆ ಅನ್ಬಾಕ್ಸಿಂಗಲ್ಲಿ ಹಂಗಾದ್ರೂ ಹೇಳ್ತೀನಿ. ಲಾಸ್ಟಲ್ಲಿ ನೋಡಿದ್ರೆ ನೀವು 6 ಮೀಟರ್ ಪೈಪು, ಸೆಕ್ಷನ್ನು, ಗನ್ನು, ಫಿಲ್ಟ್ರು ಎಲ್ಲ ಇದೆ ನೋಡಿ. ಸ್ವಲ್ಪ ಫೋಕಸ್ ಮಾಡಿ ತೋರಿಸ್ಬಿಡಿ ನಿಮ್ಮ ವೀಕ್ಷಕರಿಗೆ. ನೋಡಿ ಎಲ್ಲ ಐಟಮ್ಮು, ಪಿನ್ ಏನೇನೈತೆ, ಏನು ಸೆಕ್ಷನ್ ಪೈಪು, ಇದು ಎಲ್ಲ ಇದೆ. ಸ್ವಲ್ಪ ನಮ್ಮ ಬ್ರ್ಯಾಂಡಿಂಗ್ ನೋಡಿ, ಕ್ವಾಲಿಟಿ ನೋಡಿ, ಕ್ವಾಲಿಟಿ ಹೇಳಿ ನಿಮ್ಮ ವೀಕ್ಷಕರೇ. ಸ್ಟಿಕ್ಕರ್ ಕ್ವಾಲಿಟಿ ನೋಡಿ, ಎಲ್ಲ ನೋಡಿಬಿಟ್ಟು ಒಂದ್ಸತಿ ಹೇಳಿ ನಿಮ್ಮ ಟೀಮ್ಗೆ ಹೇಗಿದೆ ಅಂತ ಬಿಟ್ಟು. ನಿಮ್ಮ ವೀಕ್ಷಕರೇ ಹೇಳಿ, ನಾನು ಹೇಳೋದು ಅದೇ ಅಂತ. ಮತ್ತು ವೈರೂ ಅಷ್ಟೇ. ಸೊ ಹೌಸ್ ಪಿಂಗ್ ಪೈಪ್ ನೋಡಿ,
ಸೂಪರ್ ಆಗಿದೆ. 6 ಮೀಟರ್ ಇದೆ ಸರ್. ಹೌದು 6 ಮೀಟರ್ ಎಸ್ ಕ್ವಾಲಿಟಿ ಆಗಿದೆ. ಸೊ ಫೈನಲ್ ಆಗಿ ಸೊ ಇವಾಗ ನಾನು ಏನು ಹೇಳ್ತೀನಿ ಅಂತ ಹೇಳಿದ್ರೆ ಇನ್ನೂ ತುಂಬ ಇದೆ ಬ್ರ್ಯಾಂಡಿಂಗಲ್ಲಿ ಮಾಡಲಿಂಗಲ್ಲಿ. ಈ ಎವರ್ಗ್ರೀನ್ ಬ್ರ್ಯಾಂಡಲ್ಲಿ ಒಂದು ಮಾಡೆಲ್ ಫಸ್ಟ್ ಆಯಿತು. ಸೆಕೆಂಡ್ ಮಾಡಲ್ ಬಂದ್ಬಿಟ್ಟು ನಂದು EG1140 ಅಂತ ಇದೆ. ಏನು ಡಿಫ್ರೆನ್ಸ್ ಅದನ್ನು ಹೇಳ್ಬಿಡಿ ಸರ್. ಸರ್ ಹೌದು 100%. ಇದರಲ್ಲಿ ಏನು ಡಿಫರೆಂಟ್ ಅಂದ್ರೆ ಮೋಟರ್ ಎಲ್ಲರಿಗೂ ಗೊತ್ತು, ಇದು 1600 ಇತ್ತು ಅಷ್ಟು ದಿವಸದಿಂದ. ಇವಾಗ ಇದು 1800 ಮಾಡಲ್ ಅಪ್ಗ್ರೇಡ್ ಮಾಡಿದ್ವಿ. ಆ 1350ಗೂ ಈ 1350ಗೂ ಡಿಫ್ರೆಂಟ್ ಮಾಡಲ್ ಅಪ್ಗ್ರೇಡೇಷನ್, ಕ್ವಾಲಿಟಿ ಅಪ್ಗ್ರೇಡೇಷನ್ ಎಲ್ಲ ಅಪ್ಗ್ರೇಡೇಷನ್ ಆಗಿದೆ. ಪ್ರೈಸಿಂಗ್ ಯಾಕೆ ಅಂತ ಹೇಳಿದ್ರೆ ಒಂದು ನಾವು ಈ ಬ್ರ್ಯಾಂಡ್ ಮಾಡಿದ್ದೀವಿ, ಹೊಸ ಮಾಡೆಲ್ ಲಾಂಚ್ ಆಗ್ತಿದೆ ಮಾರ್ಕೆಟ್ಗೆ, ಆ ಟೈಮಲ್ಲಿ ಒಂದು ಬೆಸ್ಟ್ ಪ್ರೈಸ್ ಕೊಡೋಣ ಅಂತ ಅಷ್ಟೇ. ಮುಂದೆನೂ ಬೆಸ್ಟ್ ಪ್ರೈಸ್ ಮಾಡ್ತೀನಿ. ಆದರೆ ಈ ಡಿಸೆಂಬರ್ 31 ಜನವರಿ 1 ಇದು ಆಫರ್ ಕೊಡ್ತಾ ಇದ್ದೀನಿ. ಓನ್ಲಿ 5499 ರೂಪಾಯಿ ಮಾತ್ರ, ಪ್ಲಸ್ ಕಾಂಪ್ಲಿಮೆಂಟ್ರಿ. ಆದರೆ 6 ಮಂತ್ ಗ್ಯಾರಂಟಿ. ಹೌದು 6 ಮಂತ್ ಗ್ಯಾರಂಟಿ, 6 ಮಂತ್ ವಾರಂಟಿ. ಆದರೆ ಈ ಸತಿ 6 ಮಂತ್ ಗ್ಯಾರಂಟಿಯಲ್ಲಿ ಏನು ಆ್ಯಡ್ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ ಅಷ್ಟೇ ಸತಿ ಗ್ಯಾರಂಟಿ ಕೊಡಿ. ಈ ಸತಿ ಏನಾದರೂ ಸರ್ವಿಸಲ್ಲಿ ಯಾವತ್ತೂ ಸ್ವಲ್ಪ ಹೆಚ್ಚು ಕಡಿಮೆ ಪ್ರಾಬ್ಲಮ್ ಆಗೇ ಆಗುತ್ತೆ, ವೀಕ್ಷಕರಿಗೆ ಗೊತ್ತು, ಸ್ವಲ್ಪ ಆಗುತ್ತೆ. ಆ ಟೈಮಲ್ಲಿ ಯಾವತ್ತೂ ಅಷ್ಟೇ ನಿಮ್ಗೆ 100%. ಈ ಸತಿ 6 ಮಂತಲ್ಲಿ ಏನಾದರೂ ಹೆವಿ ಪ್ರಾಬ್ಲಮ್ ಆದರೆ ಪೀಸ್ ಟು ಪೀಸ್ ರಿಪ್ಲೇಸ್ಮೆಂಟ್ ಕೊಡ್ತೀನಿ. ಸೂಪರ್. ಪೀಸ್ ಟು ಪೀಸ್ ರಿಪ್ಲೇಸ್ಮೆಂಟ್ ವಿತಿನ್ 6 ಮಂತಲ್ಲಿ ಏನಾದರೂ ಆಗಲಿ 6 ಮಂತಲ್ಲಿ ಪೀಸ್ ಟು ಪೀಸ್ ರಿಪ್ಲೇಸ್ಮೆಂಟ್ ಓನ್ಲಿ ಮೋಟೋ ವರ್ಲ್ಡ್ ಕನ್ನಡ ಚಾನಲ್ಗೆ. ಅದೇ ನಿಮ್ಮ ಚಾನಲ್ಗೆ ನಿಮ್ಮ ವೀಕ್ಷಕರಂತೂ ಸಾಲಿಡ್ ಆಗಿದ್ದಾರೆ. ನಿಮ್ಮ ವೀಕ್ಷಕರಂತೂ ತುಂಬ ಸಪೋರ್ಟ್ ಕೊಟ್ಟಿದ್ದಾರೆ ನನಗೆ. ನಾನು ಅವ್ರಿಗೆ ಸರ್ವಿಸ್ ಕೊಡೋಕ್ಕೆ ಎಷ್ಟೋ ಪ್ರಯತ್ನ ಮಾಡಿ ಈ ಸತಿ ಮಾಡ್ತೀನಿ ವೀಕ್ಷಕರೇ. ನೆಕ್ಸ್ಟ್ ಮಾಡಲಿಕ್ಕೆ ಬರೋಣ. ಇನ್ನೂ ಒಂದು EG1140 ಅಂತ ಹೇಳ್ಬಿಟ್ಟು ಇದರಲ್ಲಿ ಏನೈತೆ ಅಂತ ಹೇಳಿದ್ರೆ 8 ಮೀಟರ್ ಪೈಪ್ ಇರುತ್ತೆ, 2000 ಮೋಟರ್ ಕೆಪಾಸಿಟಿ ಇದೆ. ಅಂದರೆ 2 HP. ಇದರಲ್ಲಿ 2 HP ಗಿಂತ ಸ್ವಲ್ಪ ಕಡಿಮೆ ಇದೆ, ಇದು 2 HP ಗಿಂತ ಜಾಸ್ತಿ. ಇದರಲ್ಲಿ ಪ್ರೆಷರ್ ಸ್ವಲ್ಪ ಕಡಿಮೆ ಇದೆ, ಇದಕ್ಕಿಂತ ಜಾಸ್ತಿ ಪ್ರೆಷರ್ ಇದು. ಅದು 1800. ಹೌದು, ಇದು ಬಂದ್ಬಿಟ್ಟು 1800 ವಾಟ್ಸು, ಇದು ಬಂದ್ಬಿಟ್ಟು 2000 ವಾಟ್ಸು. ವಾಟ್ಸ್ ಅಂತ ಹೇಳಿದ್ರೆ ಇದಕ್ಕೆ 1.8 ವಾಟ್ಸಲ್ಲಿ HPL ಮೋಟರ್ ರನ್ ಆಗುತ್ತೆ, ಇದರಲ್ಲಿ 2 HPಯಲ್ಲಿ ಮೋಟರ್ ರನ್ ಆಗುತ್ತೆ. ಸೊ ಹೈಲಿ 100% ಪ್ಯೂರ್ ಕಾಪರ್ ಇದೆ. ಅದಕ್ಕೆ ಗ್ಯಾರಂಟಿ ವಾರಂಟಿ ಮಾರ್ಕೆಟಲ್ಲಿ ಬಂದ್ಬಿಟ್ಟು ತುಂಬ ಇದೆ. ಗ್ಯಾರಂಟಿ ವಾರಂಟಿ ಕೊಡಲ್ಲ, ಯಾಕಂತ ಹೇಳಿದ್ರೆ ಅವ್ರು ಬಂದ್ಬಿಟ್ಟು ಮಾರ್ಕೆಟ್ ಗಿಮ್ಮಿಕ್ ಅದೆಲ್ಲ. ಅದ್ರಾಗ ಅಲ್ಯೂಮಿನಿಯಂ ಕೊಡ್ತಾರೆ, ಕಾಪರ್ ಕೊಡ್ತಾರೆ, ಅವ್ರವ್ರ ಮೇಲೆ. ನಾನು ಗ್ಯಾರಂಟಿ ವಾರಂಟಿ ಕೊಡ್ತಿದ್ರೆ ಹೈಲಿ ಕ್ವಾಲಿಟಿ ಇರುತ್ತೆ, 100% ಹೈಲಿ ಇರುತ್ತೆ. ಇದರಲ್ಲಿ 8 ಮೀಟರ್ ಪೈಪ್ ಇರುತ್ತೆ. ಇದು ಬಂದ್ಬಿಟ್ಟು EG ಬ್ರ್ಯಾಂಡಲ್ಲಿ ಎವರ್ಗ್ರೀನಲ್ಲಿ ಮಾಡೆಲಲ್ಲಿ ಫಸ್ಟು ಟೈಮ್ ಲಾಂಚ್ ಮಾಡಿದ್ದೀವಿ ಆಲ್ ಓವರ್ ಇಂಡಿಯಾನಲ್ಲಿ. ಸೊ ಈ ಟೈಮ್ ಅದು ಬಂದ್ಬಿಟ್ಟು ಮೋಟೋ ವರ್ಲ್ಡಲ್ಲಂತೂ 100% ಯೂನಿಕ್ಕು. ಇವಾಗ ರೈಟ್ ಎಲ್ಲ ಯೋಚನೆ ಮಾಡ್ತಿರ್ಬೋದು, ಹೇಳ್ತಾರೆ ಜಾಸ್ತಿ ಹೇಳ್ತಾರೆ ಅಂತ. ಇಲ್ಲ ಸರ್, ಗ್ಯಾರಂಟಿ ಹೇಳಲ್ಲ, ಕಡಿಮೆನೇ ಹೇಳೋದು. ಇದರಲ್ಲೂ ಅಷ್ಟೇ ಸೇಮು. ಮಾರ್ಕೆಟಲ್ಲಿ ಬಂದ್ಬಿಟ್ಟು 9500 MRP ಇದೆ. ಸೇಲ್ ಮಾಡೋರು ಬಂದ್ಬಿಟ್ಟು ಲಾಸ್ಟು 7500 ಮಾರಿದ್ದಾರೆ. ಆಲ್ಮೋಸ್ಟ್ ತುಂಬ ಮಾಡಲ್ ಡಿಫ್ರೆಂಟ್ ಇದೆ. ಸೇಮ್ ಇದು ಇಷ್ಟು ಕೆಪಾಸಿಟಿ ಇದೆ ಅಂದರೆ ಎಷ್ಟು ಹೇಳ್ತಾರೆ 140 ಬಾರ್ಗೆ. ಬಟ್ ನಾನು ನಮ್ಮ ವೀಕ್ಷಕರಿಗೆ ಓನ್ಲಿ ಮೋಟೋ ವರ್ಲ್ಡ್ ಬಾರ್ಗೆ ಒಂದು ಒಳ್ಳೆ ಆಫರ್ ಕೊಡ್ತೀನಿ. ಓನ್ಲಿ 5999 ರೂಪೀಸ್ ಅಷ್ಟೇ. ಅದಕ್ಕೂ ಇದಕ್ಕೆ ಜಾಸ್ತಿ ಡಿಫ್ರೆನ್ಸ್ ಇಲ್ಲ. ಡಿಫ್ರೆನ್ಸ್ ಮತ್ತೆ 8 ಮೀಟರ್ ಪೈಪ್ ಇದು. 8 ಮೀಟರ್ ಪೈಪ್ ನೀವು ಪೈಪ್ ಎಕ್ಸ್ಟ್ರಾ ತೊಗೊಂಡಿದ್ದೀರಿ, ನೀವು ವೀಕ್ಷಕರು ತೊಗೊಂಡಿದ್ದೀರಾ ಮಾರ್ಕೆಟಿಗೆ. ಇದೆಲ್ಲ ಆಫರ್ ಬರುತ್ತೆ ಡಿಸೆಂಬರ್ 31 ಜನವರಿ 1 ಬರೀ ಆಫರ್ ಇದು. ಆ ಟೈಮ್ ಜಸ್ಟ್ ಗ್ರಾಬ್ ಮಾಡಿ ಅನ್ನೋದು ನಿಮ್ಮ ವೀಕ್ಷಕರು. ನಾನು ಏನು ಹೇಳ್ತೀನಿ ಅಂತ ಹೇಳಿದ್ರೆ ಬರೇ ಗ್ರಾಬ್ ಮಾಡಿ. ಈ ಆಪ್ಷನ್ ನೆಕ್ಸ್ಟ್ ಸಿಗಲ್ಲ ಯಾವತ್ತೂ. ಅದಕ್ಕೋಸ್ಕರ 31 ನೋಡೋಣ. ನಿಮ್ಮ ಸೇಲು, ನಿಮ್ಮ ಸ್ಟಾಕು, ನಿಮ್ಮ ಇನ್ವೆಂಟ್ರಿ ಇದೆ, ನನ್ನ ಹತ್ರ ಇನ್ವೆಂಟ್ರಿ ಇದ್ದರೆ 100% ಈ ಸ್ಟಾಕ್ ನೆಕ್ಸ್ಟ್ ಫಾರ್ವರ್ಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಬಟ್ ಇವಾಗಂತೂ ಈ ಡಿಸೆಂಬರ್ ಆಫರು ಓಕೆನಾ. ಇದರಲ್ಲಿ ಬಂದ್ಬಿಟ್ಟು ಲಿಕ್ವಿಡ್ ಇರುತ್ತೆ. ಬನ್ನಿ ಸರ್ ನೋಡಿದ್ರಾ, ಇದು ಒಂದು ಫಾರ್ಮ್ ಕ್ಯಾನ್ ಇರುತ್ತೆ, ಫಾರ್ಮ್ ಕ್ಯಾನು. ಮತ್ತು ಇದರಲ್ಲಿ ಒಂದು ಫಿಲ್ಟರ್ ಇರುತ್ತೆ, ಅಡಾಪ್ಟರ್, ಸೆಕ್ಷನ್ ಅಡಾಪ್ಟರ್ ಇರುತ್ತೆ, ಒಂದು ಅಡಾಪ್ಟರ್ ಇರುತ್ತೆ, ಒಂದು ನಾಝಲ್ಲು, ಗನ್ನು ಎಲ್ಲ ಟೋಟಲ್ ಸೆಟ್ಟು. ಇದರಲ್ಲಿ ಸೆಕ್ಷನ್ ಪೈಪು. ಇದರಲ್ಲಿ ಬಂದ್ಬಿಟ್ಟು ನಿಮಗೆ 8 ಮೀಟರ್ ಪೈಪ್ ಬರುತ್ತೆ. ಇದು ಒಳ್ಳೆ ಕ್ವಾಲಿಟಿ ಪೈಪು. ಇದು ಅನ್ಬ್ರೇಕಬಲ್ ಪೈಪ್ ಅಂತೀವಿ ಇದಕ್ಕೆ ನಾವು. ಇದು ಹೌಸ್ ಪೈಪ್. ಏನಂತ ಹೇಳಿದ್ರೆ ತುಂಬಾ ಕ್ವಾಲಿಟಿ, ಮಾರ್ಕೆಟ್ ಅಲ್ಲಿ ರಫ್ ಅಂಡ್ ಟಫ್ ಯೂಸ್ ಮಾಡಬಹುದು. ಮೇಲೆ ಒಂದು ವೆಹಿಕಲ್ ಹೋದ್ರೂ ಕೂಡ ಏನು ಪ್ರಾಬ್ಲಮ್ ಆಗಲ್ಲ, ಏನು ಪ್ರಾಬ್ಲಮ್ ಆಗಲ್ಲ. 100% ಆಲ್ಮೋಸ್ಟ್ ಇಷ್ಟು ಟನ್ ಅಂತ ಬಿಟ್ಟು ನನ್ನ ಕೆಪಾಸಿಟಿ ಇದೆ. ಅದರಲ್ಲಿ 100% ಆಸ್ ಯೂಶುವಲ್ ನಮ್ಮ ಬ್ರ್ಯಾಂಡಿಂಗ್ ಇದೆ. ಒಂದು ಲಿಕ್ವಿಡ್ BMW ಅಂತ ಅವತ್ತು ಮಾಡಿದ್ವಿ, ಇವತ್ತು ಸೇಮ್ ಲಿಕ್ವಿಡ್ ಮಾಡ್ತಾ ಇದೀವಿ ನೋಡಿ. ಜಸ್ಟ್ ಈ ಕಾಂಪ್ಲಿಮೆಂಟರಿ, ಇದು ಕಾಂಪ್ಲಿಮೆಂಟರಿ. ಇದಕ್ಕೂ ಕಾಂಪ್ಲಿಮೆಂಟರಿ ಕೊಡ್ತೀನಿ, ಇದಕ್ಕೂ ಕಾಂಪ್ಲಿಮೆಂಟರಿ ಕೊಡ್ತೀನಿ. ಸೊ ಎರಡಕ್ಕೂ ಕಾಂಪ್ಲಿಮೆಂಟರಿ ಆಗ್ತಾ ಇದೆ. ಇದರಲ್ಲಿ ನಿಮ್ಗೆ ಹೇಳಿದೆ ನಾನು ಓನ್ಲಿ 5999 ಮಾತ್ರ ಪ್ಲಸ್. ಹೌದು, ಗ್ಯಾರಂಟಿ ವಾರಂಟಿ ಅಂತೂ ಬೇಕೇ ಬೇಕು. ಇದರಲ್ಲೂ ಅಷ್ಟೇ 6 ಮಂತ್ ಗ್ಯಾರಂಟಿ, 6 ಮಂತ್ ವಾರಂಟಿ. 6 ಮಂತಲ್ಲಿ ಏನಾದರೂ ಪ್ರಾಬ್ಲಮ್ ಪೀಸ್ ಟು ಪೀಸ್ ರಿಪ್ಲೇಸ್ಮೆಂಟ್ ವೀಕ್ಷಕರೇ ಸ್ವಲ್ಪ ಇದ್ರೆ 100% ಅಲ್ಲೇ ಆಗುತ್ತೆ. ಯಾಕಂದರೆ ಏನು ಮಾಡ್ತಾರೆ ಕಸ್ಟಮರ್ ಅಂತ ಹೇಳಿದರೆ, ಕಸ್ಟಮರ್ ಯಾವತ್ತೂ ಕನ್ಫ್ಯೂಸ್ ಆಗಿರ್ತಾರೆ. ಯಾಕಂದರೆ ಸರ್ ಇದು ಬರ್ತಾ ಇಲ್ಲ, ಯಾಕಂದರೆ ಅದು ಯಾವತ್ತೂ ಇದು ಬಂದುಬಿಟ್ಟು ಫಿಟ್ಟಿಂಗಲ್ಲೇ ಮೇನು. ಫಿಟ್ಟಿಂಗ್ ಕರೆಕ್ಟಾಗಿ ಮಾಡಿಲ್ಲ ಅಂತಂದ್ರೆ ಆನೆ ಆಗಲ್ಲ, ನಿಮಗೆ ನೀರು ತೊಗೊಳಲ್ಲ. ಅವಾಗ ಸರ್ ಮಿಷಿನ್ ಹಿಂಗಾಯ್ತು. ಅದಕ್ಕೆ ನಾವೇನು ಹೇಳ್ತೀವಿ ಅಂದರೆ ಮೊದಲು ಡೆಮೋ ನೋಡಿ. ನಮ್ಮದು ಡೆಮೋ ಪಾರ್ಟ್ ಇದೆ, ಲಾಸ್ಟ್ ವೀಡಿಯೋನಲ್ಲೂ ಇದೆ. ಈ ವಿಡಿಯೋನಲ್ಲೂ ಒಂದು ಸ್ಪ್ಯಾನಾಗಿ ಡೆಮೋ ತೋರಿಸ್ತೀನಿ, ಒಂದು ಮಾಡಲ್ ತೋರಿಸ್ತೀನಿ, ಜಾಸ್ತಿ ತೋರ್ಸೋಕ್ಕಾಗಲ್ಲ. ಒಂದು ಮಾಡಲ್ ತೋರಿಸ್ತೀನಿ, ಒಂದು ಕಮರ್ಷಿಯಲ್ ಮಾಡಲ್ ತೋರಿಸ್ತೀನಿ. ಅದು ನೋಡಿದ್ಮೇಲೆ ಅದು ಗೊತ್ತಾಗ್ಬಿಡುತ್ತೆ. ಆ ಫಿಟ್ಟಿಂಗ್ ನೋಡೋದು ನಮ್ಮ ಟೀಮ್ ಇದ್ದಾರೆ, ತುಂಬ ಟೀಮ್ ಇದೆ. ಟೆಲಿಕಾಲರ್ಸ್ ಡಿಪಾರ್ಟ್ಮೆಂಟ್ ಇದೆ, ಸರ್ವಿಸ್ ಡಿಪಾರ್ಟ್ಮೆಂಟ್ ಇದೆ, ಎಲ್ಲ ನಿಮಗೆ ಹೆಲ್ಪ್ ಮಾಡ್ತಾರೆ. ಸೊ ಫೈನಲಿ ಇಷ್ಟು ಹೇಳ್ತೀನಿ. ನೆಕ್ಸ್ಟು ಹೌದು ವೀಕ್ಷಕರೇ, ಎಲ್ಲ ಆಯಿತು.
ಈ ಬ್ರ್ಯಾಂಡ್ ಅಂತೂ ಸೂಪರ್ ಬ್ರ್ಯಾಂಡು. ಲಾಸ್ಟ್ ಬುಲೆರೆಕ್ಸ್ ಮಾಡಿದ್ದೆ ನಾನು ಬ್ಲೂ ಕಲರ್ ವಿಡಿಯೋನಲ್ಲಿ, ನೋಡಿದ್ದೀರಾ ಬುಲೆರೆಕ್ಸ್? ಹೌದು, ಸಿಕ್ಕಾಪಟ್ಟೆ ಸೇಲು ನಿಮ್ಮ ಕಡೆಯಿಂದ ಅಂತೂ ನಿಮ್ಮ ವೀಕ್ಷಕರಂತೂ 100% ಗ್ರಾಬ್ ಮಾಡ್ಕೊಂಡು 9500 ಇದು ಫಾರ್ಮ್ ಗನ್ನು ಅಂತ ಹಿಡಿದ ತಕ್ಷಣ ಎಲ್ಲರೂ ಒಂದು ಲಿಕ್ವಿಡ್ 1 ಇಯರ್ ಗ್ಯಾರಂಟಿ 1 ಇಯರ್ ವಾರಂಟಿ ಏನೇನೋ ಹೇಳಿದ್ವಿ ಅಂತ ಬಿಟ್ಟೆ. ಸರ್ ಈ ಸತಿ ಬಂದ್ಬಿಟ್ಟು ಯೂನಿಕ್ ಇರಬೇಕು, ಕ್ವಾಲಿಟಿ ಇರಬೇಕು, 100% ಯೂನಿಕ್ ಇದೆ, ಕ್ವಾಲಿಟಿನೂ ಇದೆ. ಅದಕ್ಕೋಸ್ಕರ ಈ ಸತಿ ಬಂದ್ಬಿಟ್ಟು ಈ ಬ್ರ್ಯಾಂಡ್ ಒಂದು ಬೇರೆ ನಮ್ಮ ಎವರ್ಗ್ರೀನ್ ಬ್ರ್ಯಾಂಡಲ್ಲಿ ಒಂದು ಮಾಡೆಲಲ್ಲಿ ಒಂದು ವಿತ್ ಪ್ರೆಷರ್ ಕಂಟ್ರೋಲ್ ಮೋಡಲ್ಲಿ ನೋಡಿ ಸರ್. ನಿಮ್ಮ ವೀಕ್ಷಕರಿಗೆ ಬನ್ನಿ ಸರ್, ಇಲ್ಲಿ ಸ್ವಲ್ಪ ತೋರಿಸಿ ನಿಮ್ಮ ವೀಕ್ಷಕರಿಗೆ. ಇದು ಪ್ರೆಷರ್ ಕಂಟ್ರೋಲರ್ ಇದು. ಲಾಸ್ಟ್ ಟೈಮು ನೋಡಿದಿರಾ. ಈ ಸತಿ ಯೂನಿಕ್ ಇದೆ, ಕ್ವಾಲಿಟಿ ಇದೆ. ಕ್ವಾಲಿಟಿ ಹೇಗಿದೆ ಅಂತ ಒಂದ್ಸತಿ ನಿಮ್ಮ ವೀಕ್ಷಕರಿಗೆ ಹೇಳ್ಬಿಡಿ. ನಿಮ್ಮ ಬಾಯಲ್ಲಿ ಹೇಳಿದ್ರೆ ಇದು. ಸೊ ಇವಾಗ ಏನು ಹೇಳ್ತೀನಿ ಅಂದರೆ ಲೆಸ್ಟ್ ಫೈಲ್ ಆಯಿತು. ಇದರಲ್ಲಿ ಬಂದ್ಬಿಟ್ಟು ಒಂದು ಪೈಪ್ ಬರುತ್ತೆ 8 ಮೀಟ್ರ್. ಇದು ಬಂದ್ಬಿಟ್ಟು ಆ 6 mm ಪೈಪ್ ಇದು 8 mm ಪೈಪ್ ಇರುತ್ತೆ. ಹೈ ಅಪ್ಗ್ರೇಡೇಷನ್ ಮಾಡಲ್, ಅಪ್ಗ್ರೇಡೇಷನ್ ಪ್ರೈಸ್ ಇರುತ್ತೆ, ಪೈಪ್ ಇರುತ್ತೆ, ಫಿಲ್ಟರ್ ಇರುತ್ತೆ. ಸೊ ಇದರಲ್ಲಿ ಏನು ಬರುತ್ತೆ, ಒಂದು ಗನ್ ಬರುತ್ತೆ, ಸೆಕ್ಷನ್ 2 ಫಿಲ್ಟರ್ ಕೊಡ್ತೀವಿ. 1 ಫಿಲ್ಟರ್ ಇರುತ್ತೆ, ನಾವು ಇದರಲ್ಲಿ 2 ಫಿಲ್ಟರ್ ಕೊಟ್ಟಿದ್ದೀವಿ. ನೆಕ್ಸ್ಟ್ ಅಡಾಪ್ಟರ್ ಕೊಟ್ಟಿದ್ದೀವಿ, ಕನೆಕ್ಟರ್ ಕೊಟ್ಟಿದ್ದೀವಿ, ಫುಟ್ಬಾಲ್ ಕೊಟ್ಟಿದ್ದೀವಿ. ಹೌದು ವೀಕ್ಷಕರೇ, ಇದರಲ್ಲಿ ಒಂದು ಎಕ್ಸ್ಟೆನ್ಷನ್ ರಾಡ್ ಕೊಡ್ತೀವಿ, ಪ್ಲಸ್ಸು 1 ಫಿಲ್ಟರ್ ಇದೆ, ಪ್ಲಸ್ ಮಿಷಿನ್ನು, ಸೆಕ್ಷನ್ ಪೈಪು, ಈ ಟೋಟಲ್ಲು ಅದರಲ್ಲಿ. ಹೌದು ನಂಗೆ ಗೊತ್ತು, ನಂಗೆ ಗೊತ್ತು ನಿಮ್ಮ ವೀಕ್ಷಕರಿಗಂತೂ 100% ದಿಲ್ ಮಾಂಗೆ 3 ಅಂತಾರ ಸರ್, ಅದಿರಲೇಬೇಕು ದಿಲ್ ಮಾಂಗೆ 3 ಅಂತ ಬಿಟ್ಟು. ಸೊ ಫೈನಲಿ ಬರ್ತೀನಿ. ಒಂದು ಲಿಕ್ವಿಡ್ ಅಂತೂ ಫ್ರೀ ಕೊಡ್ತೀನಿ ನಿಮ್ಮ ವೀಕ್ಷಕರೇ, 100%. ಒಂದು ಲಿಕ್ವಿಡ್ ಕೊಟ್ವಿ ಫ್ರೀ. ಇನ್ನು ಮೆನ್ಸ್ ಕೊಟ್ಟಬೇಕು, ಅದಕ್ಕೋಸ್ಕರ ಒಂದು ಫಾರ್ಮ್ ಗನ್ನು ಕೊಡ್ತೀನಿ ಬಿ ಸರ್. 100% ನಿಮ್ಮ ಟೈಮ್ಗೆ ನಿಮ್ಮ ವೀಕ್ಷಕರಿಗೆ ನಮ್ಮ ಟೀಮ್ ಕಡೆಯಿಂದ ಫಾರ್ಮ್ ಗನ್ನು ಒಂದು ಯೂನಿಕ್, ಒಂದು ಕ್ವಾಲಿಟಿ ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಇದರಲ್ಲಿ ಒಂದು ಗ್ಲಾಸ್ ಕಪ್ಲರ್ ಬರುತ್ತೆ, ಟೋಟಲಾಗಿ ಫುಲ್ ಫಿಟ್ಟಿಂಗ್ ಇರುತ್ತೆ. ಇದೆಲ್ಲ ಸೆಟ್ಟು ನಿಮ್ಮ ವೀಕ್ಷಕರೇ ಒಂದು ಫಾರ್ಮ್ ಗನ್ನು, ಒಂದು ಲಿಕ್ವಿಡು ನಮ್ಮ ಕಡೆಯಿಂದ ಇದು ನಿಮಗೆ ಫ್ರೀ ಕೊಡ್ತೀವಿ. ಆಲ್ಮೋಸ್ಟ್ ನಾವು ಕೊಟ್ಟಿದ ಮೇಲೆ ಅಂತೂ ತುಂಬ ಜನ ಕೊಡ್ತಿದ್ದಾರೆ. ಕೊಡಲೇಬೇಕು, ಆದರೆ ನಮ್ಗಿಂತ ಜಾಸ್ತಿ ಪ್ರೈಸ್ ಇರುತ್ತೆ. ನಮ್ಮದು ಗ್ಯಾರಂಟಿ ವಾರಂಟಿ ಇದೆ. ಎಲ್ಲರದು ಬೇರೆ ಮಾರ್ಕೆಟಿಂಗಲ್ಲಿ ಏನು ಹೇಳ್ತಾರೆ ಅಂದರೆ ಸರ್, ಮಾರ್ಕೆಟಿಂಗ್ ಗಿಮಿಕ್ ಇರುತ್ತೆ ಯಾವತ್ತೂ. ನಾನು ಹೇಳ್ತಿರೋದು ನೆನಪಿಗೆ, ನಾನು ವೀಕ್ಷಕರು ಏನು ಹೇಳ್ತೀನಿ ಅಂದರೆ ಗ್ಯಾರಂಟಿ ವಾರಂಟಿ ತುಂಬ ವ್ಯತ್ಯಾಸ ಇದೆ. ಗ್ಯಾರಂಟಿನೇ, ವಾರಂಟಿನೇ. ಅದೊಂದು ಹೇಳ್ಬಿಟ್ಟು ತಿಳ್ಕೊಳ್ಳಿ ಸರ್. ಅವ್ರು ಎಷ್ಟೋ ವಾರಂಟಿ ಕೊಡ್ತಿದ್ದಾರೆ ಸರ್. ನಾನು ಕೊಡ್ತೀನಿ, ನಾನು ಗ್ಯಾರಂಟಿ ಕೊಡ್ತೀನಿ, ವಿತ್ ವಾರಂಟಿ ಕೊಡ್ತೀನಿ. ಗ್ಯಾರಂಟಿಯಲ್ಲಿ ಬಂದುಬಿಟ್ಟು ನಿಮ್ಗೆ ಏನಾದ್ರೂ ನಿಮ್ಮ ಮಿಷಿನ್ನ ಏನಾದ್ರೂ ವಿತೌಟ್ 0 ಕಾಸ್ಟಿಗೆ ನಾನು ನಿಮಗೆ ರಿಪೇರಿ, ಸರ್ವಿಸ್ 0 ಕಾಸ್ಟ್, ಸ್ಪೇರ್ 0 ಕಾಸ್ಟ್, 1 ಇಯರ್ ಗ್ಯಾಪ್ನ ಕೇಳಿ. ಅದರಲ್ಲೂ ಅಷ್ಟೇ ಈ ಮಿಷಿನ್ಗೆ 2 ಮಿಷಿನ್ಗೆ ಅದೇ ಮಿಷಿನ್ಗೆ ನಾನು ಸ್ಪೇರ್ಸು ಪೀಸ್ ಟು ಪೀಸ್ ಇದಕ್ಕೆ 1 ವರ್ಷ ಗ್ಯಾರಂಟಿ, 1 ವರ್ಷ ವಾರಂಟಿ. ಏನಾದರೂ ಪ್ರಾಬ್ಲಮ್ಗೆ ಮೈನರ್ ಇದ್ದರೆ ಓಕೆ, ಮೇಜರ್ ಇದ್ದರೆ 100% ಪೀಸ್ ನಿಮಗೆ ಮಾಡಿಕೊಡ್ತೀವಿ. ಪೀಸ್ ಟು ಪೀಸ್ ಓನ್ಲಿ ಮಾರ್ಕೆಟಲ್ಲಿ. ಲಾಸ್ಟ್ ಟೈಮ್ ನೋಡಿದರೆ ಇದೇ ಯೂನಿಕ್ಕು ಬೊಲೋರೆಕ್ಸಲ್ಲಿಂದ ಮಿಷಿನ್ ಅಂತ ಇತ್ತು ಅಂತ ಬಿಟ್ಟೆ, ಅದು ಮಾಡ್ತೀವಿ. ಇದಾಯ್ತದೆ ನಮ್ಮ ಪ್ರಾಡಕ್ಟು. ಬಟ್ ಇದು ಬ್ರ್ಯಾಂಡಿಂಗು ನಮ್ಮದು ಏಮ್ ಸ್ಕೋರಿಂದ ಇನ್ನೂ ಒಂದು ಬ್ರ್ಯಾಂಡು ಸ್ವಲ್ಪ ಲಾಂಚಿಂಗ್ ಆಗಿದೆ ಅಂತ ಹೇಳಿದರೆ ಅದಕ್ಕೂ ಯೂನಿಕ್ ಆಗಿರಬೇಕು. ಸೊ ಅದಕ್ಕೆ ಫೈನಲ್ ಆಗಿ ಇದು ಪ್ರೈಸ್ ಬಂದುಬಿಟ್ಟು ನಿಮಗೆ ಒಂದು ಯೂನಿಕ್ ಪ್ರೈಸ್ ಕೊಡ್ತೀನಿ. ಮಾರ್ಕೆಟಲ್ಲಿ 15,500 ಇದೆ, 17,500ಗೂ ಮಾಡ್ತಿದ್ದಾರೆ. ಇದೆಲ್ಲ ಆಕ್ಸೆಸರೀಸ್ ಕಿಟ್ ಮಾಡಿದ್ರೆ 20,000 ಆಗುತ್ತೆ ಸ್ವಲ್ಪ ಜನ. ಆದರೆ ನನ್ನರಲ್ಲಿ ಅದು ಓನ್ಲಿ ಮೋಟೋ ವರ್ಲ್ಡ್ ಕಿರಣ್ ಅವ್ರು ಬಂದಿದ್ದಾರೆ, ಕರೆದಿದ್ದೀನಿ, ಕೊಡಲೇಬೇಕು ಸರ್. ಡಿಸೆಂಬರ್ ಆಫರ್ ಕೊಟ್ಟೇ ಕೊಡ್ತೀನಿ. ನಿಮ್ಮ ಗಾಡಿ ವೆಹಿಕಲ್ಗೆಲ್ಲ ನೀವು ಒಳ್ಳೆ ಒಂದು ಆಫರ್ ಕೊಡ್ತಿದ್ದೀರ ಅಂತ ನಿಮಗೆಲ್ಲ ನಾನು ನಿಮ್ಮ ಚಾನಲ್ ನೋಡ್ತಾ ಇದ್ದೀನಿ. ನಾನು ಅಷ್ಟೇ ಒಂದು ಡಿಸ್ಕೌಂಟ್ ಕೊಟ್ಟೇ ಕೊಡ್ತೀನಿ. ಸೊ ಫೈನಲಿ ಏನು ಹೇಳ್ತೀನಿ ಅಂತ ಹೇಳಿದರೆ, ಲಾಸ್ಟಲ್ಲಿ 1 ಇಯರ್ ಗ್ಯಾರಂಟಿ ವಾರಂಟಿ ವಿತ್ 1 ಇಯರ್ ಗ್ಯಾರಂಟಿನಲ್ಲಿ ರಿಪ್ಲೇಸ್ಮೆಂಟ್ ಇರುತ್ತೆ. ಇದೆಲ್ಲ ಪ್ಯಾಕೇಜು ನಿಮಗೋಸ್ಕರ 8,999 ರೂಪಾಯಿ ಮಾತ್ರ. ಹೌದು ವೀಕ್ಷಕರೇ, ಲಾಸ್ಟ್ ಟೈಮ್ 9,000 ಕೊಟ್ವಿ, 10,000 ಕೊಟ್ವಿ, ಎಲ್ಲ ಇದೆ ಇರ್ಬೋದು. ಈ ಸತಿ ಒಂದು ಧಮಾಕ ಆಫರು 8,999 ರೂಪಾಯಿ ಮಾತ್ರ ವೀಕ್ಷಕರೇ. ಹೌದು, ಈ ಸತಿ ನಾನು ಹೇಳ್ತೀನಿ ಕಾಂಪಿಟೇಷನಲ್ಲಿ ನೋಡ್ತಾರೆ ಎಲ್ಲ ಜನ. ಕಾಂಪಿಟೇಷನ್ ಏನಪ್ಪ ಮಾಡಿರೋದು ಎಲ್ಲ ಬಂದ್ಬಿಟ್ಟು. ಹೌದು, ಕಾಂಪಿಟೇಷನ್ ಇದೆ ಬಿಸ್ನೆಸ್ಸು. ಯಾಕೆ ಕಾಂಪಿಟೇಷನ್ ಮಾಡ್ತೀನಿ ಅಂತಾರೆ, ನಮ್ಮ ವೀಕ್ಷಕರಿಗೆ ಮಾತ್ರ ಇದು ಒಂದು ಬೆನಿಫಿಟ್ ಆಗಲಿ ಅಂತ ಬಿಟ್ಟೆ. ಕಾಂಪಿಟೇಷನ್ ತುಂಬ ಇದೆ ಸರ್ ಮಾರ್ಕೆಟಲ್ಲಿ. ನಮ್ಮ ವೀಕ್ಷಕರ ಜೊತೆ ನನ್ನ ಕಸ್ಟಮರ್ ಜೊತೆ ನಾನು ಕಾಂಪಿಟೇಷನ್ ಮಾಡಿದ್ರೆ ನಾನು ಉದ್ಧಾರ ಆಗಲ್ಲ ಅಂತೀನಿ. ಅದಕ್ಕೆ ನನ್ನ ಮೊದಲು ಬೆನಿಫಿಟ್ಟು ನಮ್ಮ ಕಾಂಪಿಟೇಷನ್ ಮಾರ್ಕೆಟಲ್ಲಿ ಇರೋರು ಅವ್ರಿಗಲ್ಲ, ನಮ್ಮ ಕಸ್ಟಮರ್ಗೆ ಬೆನಿಫಿಟ್ ಆಗಬೇಕು. ಅದಕ್ಕೋಸ್ಕರ ನೀವು ಮಾಡ್ತಿರೋದು ಅಷ್ಟೇ, ನಿಮ್ಮ ಕಸ್ಟಮರ್ಗೆ ಬೆನಿಫಿಟ್ಗೆ ನಾನು ಮಾಡಿಬಿಡ್ತೀನಿ ಅಷ್ಟೇ. ಇದು ಫೈನಲ್ ಆಯಿತು. ಫೈನಲ್ ಬನ್ನಿ, ಇದು ಹೊಸ ಮಾಡಲು ಒಂದು ನೋಡಿದ್ರಿ, EG1140 ಅಂತ ಬಿಟ್ಟು. ಇನ್ನವರೆಗೂ ಮಾರ್ಕೆಟಲ್ಲೇ ನೋಡಿಲ್ಲ ನೀವು. ಬನ್ನಿ ಹೇಳ್ತೀನಿ, ತೋರಿಸ್ತೀನಿ. ಬನ್ನಿ ಸ್ವಲ್ಪ ಮುಂದೆ ಹಂಗೆ ಬಂದ್ಬಿಡಿ. ಮೊದಲು ಫೋಕಸ್ ತೋರಿಸ್ತೀವಿ ಮಿಷಿನ್ನು. ಸೊ ಈ ಮಿಷಿನ್ಗೆ ಹೆಂಗಂತ ಹೇಳಿದ್ರೆ, ನಾನು ಇದು ಆಚೆನೆ ಇಟ್ಬಿಡ್ತೀನಿ, ಅವಾಗ ನನಗೆ ತೃಪ್ತಿ. ಇದಕ್ಕೆ ಇದು ಬ್ರಾಸ್ ಚೇಂಬರ್ ಅಂತ ನಾನು ಇದರ ಹೆಸರಿದ್ದೀನಿ. ಬ್ರಾಸಲ್ಲಿ ಇನ್ನೂ ಬಂದ್ಬಿಟ್ಟು ನಿಮಗೆ ಸೆಮಿ ಕಮರ್ಷಿಯಲ್ ಬರುತ್ತೆ. ಇದು ಡೆಮೋಸ್ಟಿಕ್. ಇವಾಗ ನಾನು ಏನು ಹೇಳ್ತೀನಿ ಎಲ್ಲ ಡೆಮೋಸ್ಟಿಕ್. ಇವಾಗ EG1150 ಅಂತ ಆಗ್ಬಿಟ್ಟು, ಈ EG1150 ನಿಮಗೆ ಮತ್ತೆ 1 ಅವರಿಂದ ಹೆಚ್ಚು ಕಡಿಮೆ 55 ಮಿನಿಟ್ಸಿಂದ 65 ಮಿನಿಟ್ಸ್ವರೆಗೂ ಓಡುತ್ತೆ. ಆಲ್ಮೋಸ್ಟ್ 1 ಅವರ್ ಎಬೋ.
ಇವಾಗ ಈ ಮಿಷಿನು ಈ ಕ್ವಾಲಿಟಿ ನೋಡಿ, ಬ್ರಾಸ್ ಚೆಂಬರು ಎಲ್ಲ ಬಂದ್ಬಿಟ್ಟು ಇದರಲ್ಲೂ ಅಷ್ಟೇ 6 ಮೀಟ್ರ್ ಪೈಪು ಎಲ್ಲದರಲ್ಲಿ ಇರೋದು, 8 ಮೀಟ್ರ್ ಪೈಪ್ ಇದು. ಇದರ 8 ಮೀಟರ್ 8 ಮೀಟ್ರ್ ಪೈಪು ಪ್ಲಸ್ಸು ಗನ್ನು, ನಿಮಗೆ ಫುಲ್ ಕನೆಕ್ಟರ್ ತೋರಿಸಿದ್ದು ಬ್ರಾಸ್. ಇದು ಬಂದ್ಬಿಟ್ಟು ಬ್ರಾಸ್. ಇದು ಯಾಕೆ ಇದು ಬ್ರಾಸ್ ಮಾಡಿದ್ದೀವಿ, ಇದಕ್ಕೆ ನೀವು ಕ್ವಶನ್ ಕೇಳ್ತೀರಾ ಸರ್ ಎಲ್ಲಾದ್ರಿಂದ ಬ್ರಾಸ್ ಮಾಡಿದ್ರೆ ಏನು ಅಂತಾರೆ. ಬ್ರಾಸಲ್ಲಿ ಬಿಟ್ಟರೆ ತುಕ್ಕು ರೆಸ್ಟು ಏನೂ ಪ್ರಾಬ್ಲಮ್ ಆಗಲ್ಲ. ಯಾಕೆಂದರೆ ಬ್ಲಾಕೇಜ್ ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು ಸ್ವಲ್ಪ, ಅದಕ್ಕೋಸ್ಕರ ಸಮ್ಮ ಬೀಡಲ್ಲಿ ಮಾಡಿದ್ವಿ ನಾವು. ಬೀಡ್ ಅಂತ ಹೇಳಿದ್ರೆ ಮೆಟಲ್ ಡಿಫ್ರೆಂಟ್ ಮೆಟಲ್ ಇದೆ. ಈ ಸತಿ ಒಂದು ಬ್ರಾಸ್ ಬೀಡಿಂಗ್ ಅಂತ ಬಿಟ್ಟು ನಾವು ಮಾಡಿದ್ದೀವಿ. ಇದರಲ್ಲಿ ಏನಾಯ್ತು ಅಂತ ಹೇಳಿದ್ರೆ ಸಾಲ್ಟಿಂಗ್ ಕಂಟೆಂಟ್ ಆಗಲ್ಲ, ರಸ್ಟ್ ಕಂಟೆಂಟ್ ಆಗಲ್ಲ. ಆ ಟೈಮಲ್ಲಿ ಸೆಕ್ಷನ್ನು ಜಾಮ್ ಆಗಲ್ಲ, ಜಾಸ್ತಿ ಪ್ರೆಷರ್ ಜಾಮ್ ಆಗಲ್ಲ. ಅದಕ್ಕೋಸ್ಕರ ಮಾಡಿದ್ದೀವಿ. ಇಷ್ಟೆಲ್ಲ ಮಾಡಿದ್ರೆ ರೈಟ್ ಜಾಸ್ತಿ ಇರ್ಬೋದು. 100% ಇಲ್ಲ ವೀಕ್ಷಕರೇ, 100% ಕಡಿಮೆಗೆ ಕೊಡೋದು, ಕಡಿಮೆಗೆ ಕೊಡ್ತೀನಿ, ಅದಕ್ಕಿಂತ ಜಾಸ್ತಿ ನಾನು ಕೊಡಲ್ಲ. ಹೌದು ವೀಕ್ಷಕರೇ, ಈ ಮಾಡಲು ಬಂದ್ಬಿಟ್ಟು ನಾನು ಒಂದು ಮಾರ್ಕೆಟಲ್ಲಿ ಬಂದ್ಬಿಟ್ಟು ನಿಮಗೆ 25,000 ಇದೆ ಸರ್, ತುಂಬ ರೇಟ್ ಇದೆ. ಆದರೆ ಬಟ್ ಇದರಲ್ಲಿ ನಾನು ಏನೇನು ಕೊಡ್ತೀನಿ ಫಸ್ಟ್ ಹೇಳ್ತೀನಿ. ಪೈಪು, ಗನ್ನು, ಒಂದು ಎಕ್ಸ್ಟೆನ್ಷನ್ ರಾಡು, ಫಿಲ್ಟ್ರು, ಒಂದು 2 ಫಿಲ್ಟ್ರ್, ಒಂದು ಫಿಲ್ಟರ್ ಎಕ್ಸ್ಟ್ರಾ ಕೊಡ್ತೀನಿ ಸರ್. ಪೈಪು, ಹೌದು, ಒಂದು ಸೆಕ್ಷನ್ ಪೈಪು, ಫುಟ್ಬಾಲು ಬೇಕಿದೆಯಲ್ಲ. ಇವಾಗೆಲ್ಲ ಇದು ಕಾಣಿಸ್ತಿದೆ, ಆದರೂ ಅಷ್ಟೇ ಫೋಟೋ ಹಾಕಿದ್ದಾರೆ ಕಿರಣ್ ಸರ್ ಅವರು. ಇನ್ನೊಂದು ಅಂಗ ಕಡೆ ನನ್ನ ಕಡೆಯಿಂದ ಇಲ್ಲ, ಇದೆಲ್ಲ ಕೊಟ್ಟಿದ ಮೇಲೆ ದಿಲ್ ಮಾಂಗೆ ಮೋರ್ ನೀವು ವೀಕ್ಷಕರ ಕೊಡ್ತೀನಿ ಸರ್, ನಾನು ನಿಮ್ಮ ಟೀಮ್ ಕೊಡಲೇಬೇಕು. ಒಂದು ಲಿಕ್ವಿಡು, ಒಂದು ಫಾರ್ಮ್ ಗನ್ನು. ನಮ್ಮ ಈ ಆಕ್ಸೆಸರೀಸ್ಗೆ ನಮ್ಮ ಕಡೆಯಿಂದ ಇದು ಫ್ರೀ. ಪ್ಲಸ್ ಗ್ಯಾರಂಟಿ ವಾರಂಟಿ, 100% ಗ್ಯಾರಂಟಿ ವಾರಂಟಿ ಅದರಲ್ಲಿ ಎಲ್ಲ ಹೇಳಿದ್ದೀನಿ ವೀಕ್ಷಕರೇ. ಕರೆಕ್ಟಾಗಿ ನಾನು ಮೆನ್ಷನ್ ಮಾಡಿ ಹೇಳಿದ್ದೀನಿ. ಹಂಗಾದ್ರೂ ನಿಮ್ಗೆ ಏನಾದ್ರು ಕನ್ಫ್ಯೂಸ್ ಆದರೆ ನಾನು ಡೀಟೇಲ್ಸ್ ಕೇಳಿ. ನಮ್ಮ ಟೆಲಿಕಾಲರ್ ಇದ್ದಾರೆ, ನಮ್ಮ ಸರ್ವಿಸ್ ಡಿಪಾರ್ಟ್ಮೆಂಟ್, ನಾನು ಲೀಡರ್ಸ್ ಇದ್ದಾರೆ, ನಮ್ಮ ಸ್ಟಾಫ್ ಇದ್ದಾರೆ, ಎಲ್ಲ ನಿಮಗೆ ಸಪೋರ್ಟ್ ಮಾಡ್ತಾರೆ. ಅದಕ್ಕೋಸ್ಕರ ಫೈನಲಾಗಿ ಏನು ಹೇಳ್ತೀನಿ ಅಂತ ಹೇಳಿದ್ರೆ, ಇಷ್ಟೆಲ್ಲ ಆಕ್ಸೆಸರೀಸು ಪ್ಲಸ್ 1 ಇಯರ್ ಗ್ಯಾರಂಟಿ ವೀಕ್ಷಕರೇ. ಗ್ಯಾರಂಟಿ, ವಾರಂಟಿ ಅಲ್ಲ ನಾನು ಹೇಳ್ತಿರೋದು, ಗ್ಯಾರಂಟಿ. ವಾರಂಟಿ ತುಂಬ ಜನ ಕೊಡ್ತಾರೆ ವೀಕ್ಷಕರಿಗೆ, 2 ವರ್ಷ ಕೊಡ್ತಾರೆ, ನಾನು ನೋಡಿದ್ದೀನಿ, 4 ವರ್ಷನೂ ಕೊಡ್ತಾರೆ ಇರ್ಬೋದು. ಆದರೆ ವಾರಂಟಿ ಅದು ಎಲ್ಲದಕ್ಕೂ ದುಡ್ಡು ಹಾಕ್ತಾರೆ ವೀಕ್ಷಕರೇ. ಸಿಂಪಲ್ ಆಗಿ ಹೇಳೋದು ನಾನು. ನಂತರಲ್ಲಿ ನಿಮಗೆ ಗ್ಯಾರಂಟಿಯಲ್ಲಿ ಫ್ರೀ ಕಾಸ್ಟು ಏನಾದರೂ ಆಗಲಿ ಫ್ರೀ, ಅದೇನಾದರೂ ಇರಲಿ, ಮೋಟ್ರು ಗೀಟ್ರು ಏನಾದರೂ ಹೋಗಲಿ ಫ್ರೀ. ಆದರೆ ಫಿಸಿಕಲ್ ಡ್ಯಾಮೇಜ್ ಇರಲ್ಲ. ಇನ್ನೊಂದ್ಸತಿ ಎಲ್ಲದೂ ಅಷ್ಟೇ, ಮೋಟ್ರಿಗೆ ಫಿಸಿಕಲ್ ಡ್ಯಾಮೇಜ್ ಇರಲ್ಲ. ಆ ಫಿಸಿಕಲ್ ಡ್ಯಾಮೇಜ್ಗೆ ನಾವು ಹೊಣೆ ಅಲ್ಲ, ಅದೊಂದು ಜ್ಞಾಪನ ಕೇಳಿ. ನಮ್ಮದು ಟ್ರಾನ್ಸ್ಪೋರ್ಟಿಂಗಲ್ಲಿ ಏನಾದರೂ ಡ್ಯಾಮೇಜ್ ಆದರೆ ಅದಕ್ಕೆ ನಾವು ಹೊಣೆ, ನಾವು ತೊಗೊಳ್ತೀವಿ. ಡ್ಯಾಮೇಜ್ ಕಳಿಸಿದ್ದೀವಿ, ಹೊಸ ಪೀಸ್ ಕಳಿಸಿದ್ದೀವಿ, ನೀವು ಅನ್ಬಾಕ್ಸ್ ಮಾಡಿದ್ದೀವಿ, ಅಲ್ಲಿ ಹೊಡೆದೋಯ್ತು ಮುರಿದೋಯ್ತು, 100% ವಾಪಸ್ ತೊಗೊಂಡು ಬೇರೆ ಕೊಡ್ತೀವಿ. ಅದಕ್ಕೆ ಇನ್ನೊಂದು ಸತಿ ನಮ್ಮ ಟೀಮ್ಗೆ ಹೇಳ್ತೀನಿ ನಾನು, ದಯವಿಟ್ಟು ಟೀಮ್ ಅವ್ರಿಗೆ ನಾನು ಹೇಳೋದು ಅಂತೀನಿ, ಚಾರ್ಜಸ್ ಏನು ಮಾಡಬೇಡಿ, ಚಾರ್ಜಸ್ಗೆ ಅಷ್ಟೇ ಫಿನಿಶ್ ಮಾಡಿ. ಇದೆಲ್ಲ ಆದಮೇಲೆ 1 ಇಯರ್ ಗ್ಯಾರಂಟಿ, 1 ಇಯರ್ ವಾರಂಟಿ. ಹೌದು, ಸೇಮ್ ಪ್ರಾಬ್ಲಮ್ ಆದರೆ ದಿಲ್ ಮಂಗೆ ನಂಗೆ ಗೊತ್ತು. ಪೀಸ್ ಟು ಪೀಸ್ ರಿಪ್ಲೇಸ್ಮೆಂಟ್, ಮೈನರ್ ಇದ್ದರೆ ರಿಪೇರಿ ಮಾಡ್ಕೊಡ್ತೀವಿ, ಇಲ್ಲಾಂದರೆ ಮೇಜರ್ ಇದ್ದರೆ 100% ಏನಾಗಲ್ಲ. ಯಾಕಂದರೆ ನಾನು ಯಾವಾಗಲೂ ಹೇಳಿದೆ, ಮೈನರ್ ಯಾಕೆ ಹೇಳ್ತೀನಿ ಅಂತಂದರೆ ಕಸ್ಟಮರ್ ಕನ್ಫ್ಯೂಸ್ ಮಾಡ್ಕೊಳ್ತಾರೆ ಫಿಟ್ಟಿಂಗ್ ಮಾಡ್ಬೇಕಾದ್ರೆ. ಇದಕ್ಕೆಲ್ಲ ಮಿಷಿನ್ ಅದು ಪ್ರಾಬ್ಲಮ್. 1 ಇಯರ್ ಗ್ಯಾರಂಟಿ ವಾರಂಟಿ, ಪೀಸ್ ಟು ಪೀಸ್ ರಿಪ್ಲೇಸ್ಮೆಂಟ್ ಕೊಡ್ತೀನಿ ಅಂತ ಹೇಳಿದ್ರೆ ಆ ಕ್ವಾಲಿಟಿ ಹಂಗಿದೆ, ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇಲ್ಲ. ಇದರಲ್ಲಿ ಕ್ವಾಲಿಟಿ ಹಂಗಿದೆ, ಕ್ವಾಲಿಟಿ ಇದೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಗ್ಯಾರಂಟಿ ವಾರಂಟಿ ಕೊಡ್ತೇನೆ. ಸ್ವಲ್ಪ ಕನ್ಫ್ಯೂಸ್ ಆಗಿರುತ್ತೆ, 100% ಹಂಗೂ ಏನಾದರೂ ಪ್ರಾಬ್ಲಮ್ ಇದೆ, ಪೀಸ್ ಟು ಪೀಸ್ ರಿಪ್ಲೇಸ್ಮೆಂಟ್ ಕೊಡ್ತೀನಿ. ಸೊ ಆಯಿತು. ಲಾಸ್ಟು ಡೆಮೋಸ್ಟಿಕಲ್ಲಿ 1 ಬ್ರ್ಯಾಂಡು 3, 1, 2, 3, 4 ನೋಡಿದೆ. ಹೌದು, ಇನ್ನೂ ಒಂದು ಬ್ರ್ಯಾಂಡ್ ನನಗಂತೂ ಫುಲ್ಲು ಆ ಬ್ರ್ಯಾಂಡ್ ಮೇಲೆ ತುಂಬ ಇಷ್ಟ. ಯಾಕಂದರೆ ಕಮರ್ಷಿಯಲ್ ಥರ ಪ್ರೆಷರ್ ವಾಷರ್, ಕಮರ್ಷಿಯಲ್ ಸರ್. 50,000 ಕೊಟ್ಟಿದ್ದೀನಿ, 1 ಲಕ್ಷ ಕೊಟ್ಟಿದ್ದೀನಿ, 1.5 ಲಕ್ಷ ಕೊಟ್ಟಿದ್ದೀನಿ ನಾನು ಮಾರ್ಕೆಟಲ್ಲಿ ಅಂತ ಹೇಳಿದ್ರೆ. ಹೌದು, ನನ್ನ ಹತ್ರ ಅಷ್ಟಕ್ಕಿಲ್ಲ ಸರ್. ಆದರೆ ಡೆಮೋಸ್ಟಿಕ್ ಇದು ಕ್ಯಾಪ್ಟನ್ ಡೆಮೋಸ್ಟಿಕಲ್ಲಿ ಏನಂತ ಹೇಳಿದ್ರೆ ನೋಡಿ, ಅದು 25 ಮಿನಿಟ್ಸಿಂದ 30 ಮಿನಿಟ್ಸ್ ಓಡುತ್ತೆ, ಇದು 30ಇಂದ 40 ಮಿನಿಟ್ಸ್ ಓಡುತ್ತೆ, ಇದು 1 ಅವರಿಂದ 1 ಅವರ್ 5 ಮಿನಿಟ್ಸ್ ಓಡುತ್ತೆ, ಇದು ಬಂದುಬಿಟ್ಟು 1 ಅವರಿಂದ 1 ಅವರ್ 10 ಮಿನಿಟ್ಸ್ 1 ಅವರ್ 20 ಮಿನಿಟ್ಸ್ ಓಡುತ್ತೆ. ಇವಾಗ ನೆಕ್ಸ್ಟ್ ಫೈಲಲ್ಲಿ ಒಂದು ಮಾರ್ಕೆಟಿಗೆ ಬಂದಿದೆ ಕಮರ್ಷಿಯಲ್ ಥರ, ಆದರೆ ಕಮರ್ಷಿಯಲ್ ಅಲ್ಲ ವೀಕ್ಷಕರೇ, ಡೆಮೋಸ್ಟಿಕಲ್ಲಿ ಯೂಸ್ ಮಾಡೋದು. ಈ ಮಿಷಿನ್ ಅಂತೂ ನನಗಂತೂ ತುಂಬ ಇಷ್ಟ. ಏನೇನೋ ಕಲರ್ ಏನೇನೋ ಹಾಕಿದ್ದೀವಿ ನೋಡಿ ವೀಕ್ಷಕರೇ. ಈ ಮಿಷಿನ್ ಮುಂದೆ ಇಗ್ಬೇಕು, ನಾನು ಅವಾಗಲೇ ನಂಗೆ ನಂದಿ, ಅದಕ್ಕೋಸ್ಕರ ಮೋಟೋ ಒಳಗೆ ಈ ಮಿಷಿನ್ ತೋರಿಸಿ, ಒಂದು ಫೋಕಸ್ ತೋರಿಸಿ ನೋಡೋಕ್ಕೆ ಒಂದು ಮಟ್ಟಿ ಒಂದು ಹೈಡ್ರೋ ಥರ ಒಂದು ಏನೋ ಲುಕ್ಕಲ್ಲೇ ಅಂತದ್ದು ಏನದು. ಅದಕ್ಕೋಸ್ಕರ ಟೀಮ್ ಎಫರ್ಟ್ ಮಾಡಿದೆ, ಎಲ್ಲ ಟೀಮು ಡಿಸೈನಿಂಗ್ ಎಲ್ಲ ತುಂಬ. ಇದೇನು ಹೇಳ್ತೀನಿ ಅಂತ ಹೇಳಿದ್ರೆ, ಈ ಮಾಡಲ್ಸ್ಗೋಸ್ಕರ, ಈ ಡಿಸೈನಿಂಗೋಸ್ಕರ ನಮ್ಮ ಟೀಮು ತುಂಬ ಸ್ಯಾಕ್ರಿಫೈಸ್ ಮಾಡಿದ್ದಾರೆ, ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ, ಡಿಟರ್ಮಿನೇಷನ್ ಕೊಟ್ಟಿದ್ದಾರೆ. ಅದಕ್ಕೆ ಇದ್ರ ಬಗ್ಗೆ ನಾನು ಹೇಳಿದಾಗ ತುಂಬ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಮಾಡೋಣ ಅಂತ ಬಿಟ್ಟು ನಾವು ಪ್ರೈಸಿಂಗ್ ಯಾವತ್ತು ಅಂತ ಹೇಳಿದ್ರೆ ಮಾರ್ಕೆಟಲ್ಲಿ ತುಂಬ ರೇಟ್ ಇದೆ. ನಾನು ಬೇರೆ ಕಂಪ್ನಿ ಬಗ್ಗೆ ಹೇಳೋಕ್ಕೆ ಹೋಗಲ್ಲ, XYZ ಕಂಪ್ನಿ ತುಂಬ ಇದೆ, ಅವ್ರ ಹತ್ರ 50,000, ಅವ್ರ ಹತ್ರ 1.5 ಲಕ್ಷ 2.5 ಲಕ್ಷ ಇದೆ ಸರ್. ನನ್ನ ಹತ್ರ ಜಾಸ್ತಿ ಮ್ಯಾಕ್ಸಿಮಮ್ ಅಂದರೆ 75,000, ಅದಕ್ಕಿಂತ ಜಾಸ್ತಿ ಮ್ಯಾಕ್ಸಿಮಮ್ ಇರಲ್ಲ, ಅದೆಲ್ಲ ಹೇಳ್ತೀನಿ. ಸೊ ಇಷ್ಟಾಯಿತು. ಸೊ ಈ ಮಿಷಿನ್ ಬಂದುಬಿಟ್ಟು ಒಂದು ಮಾಡಲಲ್ಲಿ ಹೊಸ ಮಾಡಲ್ಸ್ ಇದೆಲ್ಲ ಎವರ್ಗ್ರೀನ್ ಕಡೆಯಿಂದ ಅಪ್ಗ್ರೇಡನ್ನು EG1180 ಅಂತ ಬಿಟ್ಟು 1180 ಅಂದರೆ 180 ಬಾರ್. ಹೌದು ವೀಕ್ಷಕರೇ, 180 ಬಾರ್ ಪ್ರೆಷರಲ್ಲಿ ಹೋಗೋದಿದು. ಇದರಲ್ಲಿ ಮೋಟ್ರು ಬಂದುಬಿಟ್ಟು 2.8 ಆಲ್ಮೋಸ್ಟ್ 3 HP ವರೆಗೆ ಆಗುತ್ತೆ. ಇದು ಬಂದ್ಬಿಟ್ಟು 2.6 ಸೇಮ್, ಸಾರಿ ಇದು ಬಂದ್ಬಿಟ್ಟು ಸೇಮ್ 2.8, 160 ಬಾರ್ ಇದ್ರು. ಇದು ಬಂದ್ಬಿಟ್ಟು ಅದು 150 ಬಾರು 2.6, ಇದು 60 ಬಾರು 2.8, ಇದು ಅಷ್ಟೇ 180 ಬಾರು.
ಹೆವಿ. ಇದರಲ್ಲಿ ಏನಾಗುತ್ತೆ, ವಾಟರ್ ಔಟ್ಪುಟ್ ಎಕ್ಸ್ಟ್ರಾ ಹಾಕಿದ್ದೀನಿ, ಅದಕ್ಕೋಸ್ಕರ ಇದರಲ್ಲಿ ಸ್ವಲ್ಪ ವಾಟರ್ ಕಡಿಮೆ ತೊಗೊಳುತ್ತೆ, ಇದರಲ್ಲಿ ಸ್ವಲ್ಪ 10 ಲೀಟರ್ಸ್ ತೊಗೊಳುತ್ತೆ, ಇದರಲ್ಲಿ 12 ಲೀಟರ್ಸ್ ತೊಗೊಳುತ್ತೆ. ಅದಕ್ಕೋಸ್ಕರ ಪ್ರೆಷರ್ ಜಾಸ್ತಿ ಬರುತ್ತೆ 180 ಬಾರಲ್ಲಿ. ಕಮರ್ಷಿಯಲ್ನಲ್ಲಿ ಏನೈತೆ ಪ್ರೆಷರ್ ಇದೆ, ಪ್ರೆಷರ್ ಫೀಲ್ ಮಾಡಿ ಡೆಮೋ ನೋಡಿ ಅವಾಗ ತೊಗೊಂಡೋಗಿ. ಮಾರ್ಕೆಟಲ್ಲಿ ಪ್ರೈಸ್ ಬಂದ್ಬಿಟ್ಟು ಹೌದು ಡೆಮೋಸ್ಟಿಕ್ ಅಂತ ಹೇಳಿದ್ರೆ 25,000, 30,000, 35,000 ವರೆಗಿದೆ. ಆದರೆ ನನ್ನಲ್ಲಿ ಓನ್ಲಿ ಮೋಟೋ ವರ್ಲ್ಡ್ ಕನ್ನಡಗೆ, ಓನ್ಲಿ ನಿಮ್ಮ ಚಾನಲ್ಗೆ ಸರ್, ನಿಮ್ಮ ವೀಕ್ಷಕರು ಅದಕ್ಕೆ ನಾನು ಹೇಳ್ತೀನಿ, ಒಂದು ಯೂನಿಕ್ ಒಂದು ಆಫರ್ ಪ್ರೈಸಲ್ಲಿ ಕೊಡ್ತಾ ಇದ್ದೀನಿ. ಒಂದು ಬೆಸ್ಟ್ ಪ್ರೈಸ್ ಹೇಳ್ತೀನಿ ನಾನು. ಬೆಸ್ಟ್ ಅಂತ ಒಂದು ಅದೇ ಹೇಳಿದ್ನಲ್ಲ ಆಗಿಂದ ಲಾಸ್ಟ್ ಡಿಸೆಂಬರ್, ಈ ಆಫರ್ ಡಿಸೆಂಬರ್ 31 ಗ್ರಾಬ್ ಅನ್ ಆಪರ್ಚುನಿಟಿ. ಈ ಆಪರ್ಚುನಿಟಿ ಪುನಃ ಸಿಗಲ್ಲ. ಜಸ್ಟ್ ಬನ್ನಿ, ತೊಗೊಳ್ಳಿ, ಕೊರಿಯರ್ ಡೆಲಿವರಿ ಎಲ್ಲ ನೀವು ಏನು ಫೆಸಿಲಿಟೀಸ್ ಬೇಕು ನಿಮ್ಮ ಡೋರ್ ಸ್ಟೆಪ್ಗೆ ಮಾಡ್ಕೊಳೋದು ನನ್ನ ಜವಾಬ್ದಾರಿ. ಆದರೆ ಅದ್ರ ಪ್ರೈಸಿಂಗ್ ಇರುತ್ತೆ, ಟ್ರಾನ್ಸ್ಪೋರ್ಟಿಂಗ್ ಚಾರ್ಜಸ್ ಇರುತ್ತೆ, ಅದೇನಿರುತ್ತೆ ಅದ್ರ ಬಗ್ಗೆ ನಮ್ಮ ಟೀಮ್ ನಿಮಗೆ ಕಾಲ್ ಮಾಡಿದಾಗೆಲ್ಲ ನಿಮ್ಗೆ ಅಪ್ಡೇಟ್ ಮಾಡ್ತಾರೆ. ಆ ಟೈಮಲ್ಲಿ ನೀವು ಪೇ ಮಾಡಿ 100% ನಿಮ್ಗೆ ಮಾಡ್ಕೊಡ್ತೀವಿ. ಇಲ್ಲಾಂದರೆ ಆಲ್ ಓವರ್ ಕರ್ನಾಟಕದಲ್ಲಿ ನಮ್ಮ ಸ್ಟೋರ್ಸ್ ಇದೆ, ಕಾಲ್ ಮಾಡಿ. ಸ್ಟೋರ್ಸ್ ಇದೆ, ಎಲ್ಲೆಲ್ಲಿದೆ, ದಾವಣಗೆರೆ ಇದೆ, ತುಮಕೂರು ಇದೆ, ಬ್ಯಾಂಗ್ಳೂರು ಇದೆ, ಮೈಸೂರು ಇದೆ, ಶಿವಮೊಗ್ಗ ಇದೆ, ಆಲ್ಮೋಸ್ಟ್ ಇನ್ನೂ ಅಪ್ಗ್ರೇಡ್ ಆಗ್ತಾ ಇದೆ. ಬಳ್ಳಾರಿಯಲ್ಲಿ ಆಗಿದೆ, ಮಂಗಳೂರಲ್ಲಿ ಆಗಿದೆ. ಸೊ ಅದೆಲ್ಲ ಏನೇನಿದೆ ಸ್ಟೋರ್ಸ್ ಎಲ್ಲ ಹೇಳಿ ನಾವು ಅಪ್ಗ್ರೇಡ್ ಮಾಡ್ತೀವಿ. ಅದು ಲೊಕೇಶನ್ ಅಪ್ಡೇಟ್ ಕೊಡ್ತೀವಿ, ನಿಮಗೆ ಅಪ್ಡೇಟ್ ಮಾಡ್ತೀವಿ. ಎಲ್ಲ ಆದಮೇಲೆ ನೀವು ಅಲ್ಲೇ ಹೋಗಿ ಡೆಮೋ ಹೋಗ್ಬಿಟ್ಟು ತೊಗೊಳ್ಳಿ. ಸೊ ಇದು ಲಾಸ್ಟ್ ಫೈನಲ್ಗೆ ಏನು ಹೇಳ್ತೀನಿ ಅಂದರೆ, ಮಾರ್ಕೆಟಲ್ಲಿ ರೈಟ್ ತುಂಬ ಇದೆ, ಹೆವಿ ಕ್ವಾಲಿಟಿ ಎತ್ತಕ್ಕಾಗಲ್ಲ ಸರ್. ಕಮರ್ಷಿಯಲ್ ಥರ ಅಂತ ಹೇಳಿದ್ರೆ ಸರಿಯಾಗಿದೆ ಸರ್, ವೆಯ್ಟ್ ಇದು ಕ್ವಾಲಿಟಿ ಚೆನ್ನಾಗಿದೆ. ಕ್ವಾಲಿಟಿ ಮೋಟ್ರು ಎಲ್ಲ ಹೆವಿ ಇದೆ, ಎಲ್ಲ ಅದು ಪ್ರೆಷರ್ ಜಾಸ್ತಿ ಬೇಕಂತ ಬಿಟ್ಟು ಮಾರ್ಕೆಟಲ್ಲಿ ಬಂದರೆ ತುಂಬ ಜಾಸ್ತಿ ರೇಟ್ ಇದೆ. ಆದರೆ ನನ್ನ ಹತ್ರ ಜಾಸ್ತಿ ಇಲ್ಲ. ಇದು 180 ಬಾರು ಫುಲ್ಲು ನಿಮಗೆ ಫುಲ್ ಆಕ್ಸೆಸರಿ 8 ಮೀಟ್ರ್ ಪೈಪ್, ಇದೂ 8 ಮೀಟ್ರ್ ಪೈಪು, ಅದು 8 mm, ಒಂದು ಗನ್ನು, ಎಕ್ಸ್ಟೆನ್ಷನ್ ರಾಡು, 1-2 ಫಿಲ್ಟ್ರು, ಅಡಾಪ್ಟ್ರು, ಎಲ್ಲ ಫೋಟೋ ಇದೆ. ಇವಾಗೆಲ್ಲ ಹೇಳಿದರೆ ಲೈಟ್ ವೀಡಿಯೋ ಬರುತ್ತೆ ಎಲ್ಲ ನಿಮ್ಗೆ ಆಗ್ಲಿಂದ ನಾನು ಹೇಳಿದಲ್ಲ, ಎಲ್ಲ ನಾನು ಮಾತಾಡ್ತಾ ಇರ್ಬೇಕಾದ್ರೆ ಅದೆಲ್ಲ ಸೆಟ್ ನಿಮ್ಗೆ ತೋರಿಸ್ತಿದ್ದಾರೆ ಕಿರಣ್ ಸರ್ ಅವರು. ಆದ್ರೂ ನನ್ನ ಕಡೆಯಿಂದ ಒಂದು ಎಕ್ಸ್ಟ್ರಾ ಹೇಳಬೇಕಲ್ವ, ಅದಕ್ಕೆ ಹೇಳ್ತೀನಿ. ಫೈನಲಾಗಿ ಇದೆಲ್ಲ ಆದಮೇಲೆ ಹಲ ದಿಲ್ ಮಾಂಗೆ ಬೋರ್, ಅದು ನನಗೂ ಗೊತ್ತು, ನನ್ನ ವೀಕ್ಷಕರಿಗೆ ಒಂದು ಲಿಕ್ವಿಡು ನಮ್ಮ ಕಡೆಯಿಂದ ಒಂದು ಫಾರ್ಮ್ಗೇನು ಇದಕ್ಕೂ ಕೊಡ್ತೀವಿ. ಇದಕ್ಕೂ ಫುಲ್ ಆಫರು. ಇದರಲ್ಲಿ ಎಕ್ಸ್ಟ್ರಾ ಏನು ಕೊಡ್ತಿದ್ದೀವಿ ಅಂತ ಹೇಳಿದ್ರೆ, ಒಂದು ಮ್ಯಾಲಿಕ್ ಬ್ರಷ್ ಅಂತಾರೆ ಇದು, ಸೊ ಒಂದು ಕ್ಲೀನ್ ಆಗಲಿ ಅಂತ ಬಿಟ್ಟು ಒಂದು ಸ್ಪೆನ್ಸರ ಕುಷನ್ ಥರ ಮಾರ್ಕೆಟಲ್ಲಿ ಬಂದ್ಬಿಟ್ಟು 600 ರೂಪೀಸ್ವರೆಗೂ ಇದೆ. ನಾನು ಇದು ಬಂದ್ಬಿಟ್ಟು ಕ್ವಾಲಿಟಿ ಇದೆ. ಕ್ವಾಲಿಟಿಗೆ ಹೇಳಿ ಒಂದ್ಸತಿ ವೀಕ್ಷಕರೇ, ನೋಡ್ತಿದ್ದೆ ಸರ್ ಅವಾಗಲಿಂದ ನಾನು, ಚೆನ್ನಾಗಿದೆ ಕ್ವಾಲಿಟಿ. ನೀವು ತೊಗೊಂಡೋಗಿ ಸರ್, ಹಂಗಾರೆ ತೊಗೊಂಡೋಗಿ. ಇದು ಕ್ವಾಲಿಟಿ ಇದೆ, ತೋ ಸೂಪರ್ ಆಗಿದೆ ಇದೆಲ್ಲ ಫೈಲ್. ಈ ಮಾರ್ಕೆಟಲ್ಲಿ ರೇಟು ತುಂಬ ಇದೆ ನನ್ನ ಕಡೆಯಿಂದ. ಅದು ಮೋಟೆ ವರ್ಲ್ಡ್ ಕನ್ನಡಗೆ ಮಾತ್ರ 10,499 ರೂಪಾಯಿ ಮಾತ್ರ. ಹೌದು ವೀಕ್ಷಕರೇ, 10,499 ರೂಪಾಯಿ, 10,499 ಮಾತ್ರ. ಸೇಮ್ 1 ವರ್ಷ ಗ್ಯಾರಂಟಿ, 1 ವರ್ಷ ವಾರಂಟಿ. ಗ್ಯಾರಂಟಿಯಲ್ಲಿ ನಿಮಗೆ ಫ್ರೀ ಇರುತ್ತೆ ಸ್ಪೇರ್ಸು, ಸರ್ವಿಸು. ವಾರಂಟಿಯಲ್ಲಿ ನಿಮಗೆ ಬಂದ್ಬಿಟ್ಟು ಸರ್ವಿಸ್ ಫ್ರೀ ಇರುತ್ತೆ, ಅದು ಕಾಸ್ಟಿಂಗ್ ಆಗುತ್ತೆ. ಪ್ಲಸ್ 1 ವರ್ಷಗೆ ಗ್ಯಾರಂಟಿ. ಮೈನರ್ ಇದ್ದರೆ ರೆಡಿ ಮಾಡ್ಕೊಡ್ತೀವಿ, ಮೇಜರ್ ಇದೆ ಪೀಸ್ ಟು ಪೀಸ್ ರಿಪ್ಲೇಸ್ಮೆಂಟ್ 100% ಕೊಟ್ಟೆ ಕೊಡ್ತೀವಿ. ನಮ್ಮ ಚಾನಲ್ ಇದೆ, ನಮ್ಮ ಚಾನಲ್ ಲಿಂಕ್ ಆಗಿಬಿಡಿ. ನಮ್ಮ ಚಾನಲ್ ಲಿಂಕ್ ಆಗಿ ನಿಮಗೆ ನೆಕ್ಸ್ಟ್ ಅಪ್ಗ್ರೇಡೇಷನ್ ಏನೇನು ಪ್ರಾಡಕ್ಟ್ ಹೊಸ ಬರ್ತಿದೆ, ಏನೇನು ನಮ್ಮ ಹತ್ರ ಯೂಟ್ಯೂಬು, ಟ್ವಿಟ್ಟರು, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು ಎಲ್ಲ ಇದೆ, ಸೋಷಿಯಲ್ ಮೀಡಿಯಾ ಎಲ್ಲ ಪ್ಲಾಟ್ಫಾರ್ಮ್ ಇದೆ. ನಮ್ಮದು ಚಾನಲ್ ಇದೆ, ಎಲ್ಲ ಲಿಂಕ್ ಕೊಡ್ತಾ ಇದೀವಿ. ಲಿಂಕ್ ಹಾಕಿ ಎಲ್ಲ ನೋಡಿ 100% ನಿಮ್ಗೆ ಗೊತ್ತಾಗುತ್ತೆ. ನಮ್ಮದು ಇನ್ನೊಂದು ಮಾಡೆಲ್ದು ಏನೇನಿದೆ, ನಮ್ಗೆ SKUs ಏನೇನಿದೆ ಅದ್ರ ಡೀಟೇಲ್ಸ್ ಎಲ್ಲ ಬರೋದು ನಿಮಗೆ ಮುಂದೆ ಹೇಳ್ತೀವಿ. ಸೊ ಫೈನಲಿ ಇಷ್ಟು ಎಲ್ಲ ಬಂದ್ಬಿಟ್ಟು ನಾನು ಹೇಳಿದ್ದು ಅಂದರೆ ಡೆಮೋಸ್ಟಿಕ್ ಮಾಡಲು. ಹೌದು, ಕಮರ್ಷಿಯಲ್ ಮಾಡಲಿಕ್ಕೆ ಹೋಗಲೇಬೇಕು. ಕಮರ್ಷಿಯಲ್ ಸಿಂಪಲಾಗಿ ಒಂದು ಮಾಡಿಬಿಡ್ತೀನಿ ಒಂದು, ಓಕೆನಾ ವೀಕ್ಷಕರೇ? ಯೂಶಲಿ ವಿಡಿಯೋದಲ್ಲಿ ನಮ್ಮ ಇಕ್ಬಾಲ್ ಸರು ಇಲ್ಲಾಂದರೆ ಮುಬಾರಕ್ ಸರು ಯಾವಾಗಲೂ ವಿಡಿಯೋದಲ್ಲಿ ಬರ್ತಾರೆ. ಬಟ್ ನಿಮಗೆ ಸರ್ವಿಸ್ ಕೊಡಬೇಕು ಅಂತ ಹೇಳಿದ್ರೆ ಅಷ್ಟು ಜನಕ್ಕೆ 30 ಲಕ್ಷ ಜನ ನೋಡಿದ್ದೀರಾ, ಅದರಲ್ಲಿ ಒಂದು 10% ಜನ ಬಂದಿದ್ದೀರಾ ಅಂತ ಹೇಳಿದ್ರು ಕೂಡ ಅವ್ರಿಗೆಲ್ಲರಿಗೂ ಸರ್ವಿಸ್ ಕೊಡಬೇಕಂತ ಹೇಳಿದ್ರೆ ತುಂಬಾ ದೊಡ್ಡ ಟೀಮ್ ಬೇಕು. ಎಸ್, ಇವ್ರ ಹತ್ರ ದೊಡ್ಡ ಟೀಮ್ ಇದೆ ಆ್ಯಕ್ಚುಲಿ ಹೇಳಬೇಕಂದ್ರೆ. ಸೊ ನಮ್ಮ ಇಕ್ಬಾಲ್ ಸರು ಅವ್ರ ಬಗ್ಗೆ ಇಂಟ್ರಡಕ್ಷನ್ ಕೊಟ್ಬಿಡ್ತಾರೆ ನಿಮಗೆ. ಸರ್ ನಮಸ್ಕಾರ, ಹೇಳಿ ಸರ್. ನಮಸ್ತೆ ಎಲ್ಲ ವೀಕ್ಷಕರು, ನಮಸ್ತೆ ಸರ್, ನಿಮಗೂ ನಮಸ್ತೆ. ತೋ ಮೋಟೋ ವರ್ಲ್ಡ್ ಎಲ್ಲರಿಗೂ ಗೊತ್ತು, ತೋ ಏಮ್ ಸ್ಕೋರ್ ಅದು ಎಲ್ಲರಿಗೂ ಗೊತ್ತು. ಸೊ ನಾನು ಜಾಸ್ತಿ ಟೈಮ್ ತೊಗೊಳಕ್ಕೆ ಹೋಗಲ್ಲ, ನನ್ನ ಟೀಮ್ ಇದೆ. ಟೀಮ್ ಅಂತೂ ತುಂಬ ದೊಡ್ಡದಿದೆ. ನಾನು ಜಸ್ಟ್ ಒಂದು ಫೋಕಸ್ ಏನು ಮಾಡ್ತೀನಿ ಅಂತಂದರೆ, ತೋ ನಮ್ಮ ಟೀಮು, ತೋ ನಮ್ಮ ಲೀಡರ್ಸ್ ಇವರು, ನಮ್ಮ ಏಮ್ ಸ್ಕೋರ್ ಕಾರ್ಪೊರೇಷನ್ ಬ್ಯಾಕ್ ಬೋನ್ ಇವರು. ತೋ ನೆಕ್ಸ್ಟ್ ಬಂದುಬಿಟ್ಟು ಸರ್ವಿಸ್ ಬ್ಯಾಕ್ ಆ್ಯಂಡ್ ಟೀಮ್ ಇದೆ, ಎಲ್ಲ ಡಿಸ್ಪ್ಯಾಚಿಂಗ್ ಏನೇನಾಗುತ್ತೆ ಅದೆಲ್ಲ ನೋಡ್ಕೊಂಡಾಗ ಸೇಲ್ ಅದು. ಮಿಕ್ಕಿದ್ದು ನಮ್ಮದು ಟೆಕ್ನಿಕಲ್ ಟೀಮು ಮತ್ತು ಅಕೌಂಟೆನ್ಸಿ ಟೀಮು ಎಲ್ಲನೂ ಏನಿದೆ ಟೋಟಲ್ ಎಂಟೈರ್ ಬ್ಯಾಕ್ ಎಂಡ್ ಟೀಮು ಓನ್ಲಿ ಮಾಡಿರ್ತದೆ. ಮತ್ತು ರೆಸ್ಟ್ ಆಫ್ ವೇರ್ ಹೌಸಲ್ಲಿ ಟೀಮು, ಇದು ಟೀಮು ತುಂಬ ಜಾಸ್ತಿ ವೀಡಿಯೋಸ್ ಎಲ್ಲ ಜಾಸ್ತಿ ಆಗುತ್ತೆ. ಸೊ ಫೈನಲಿ ಮುಂದೆ ಇನ್ನೂ ಅಪ್ಗ್ರೇಡೇಷನ್ ಐತೆ, ಇನ್ನೂ 100% ಮೋಟೋ ವರ್ಲ್ಡಲ್ಲಿ ಇದು ವೀಡಿಯೋ ಬರ್ತಾ ಇರುತ್ತೆ. ಇನ್ನೂ ನೋಡ್ತಾ ಇರ್ತೀರ ನೀವು, ನಂಗೆ ಖುಷಿ ಆಗ್ತಾ ಇರುತ್ತೆ ನಮ್ಮ ವೀಕ್ಷಕರು ನಂಗೆ ಮಾಡೋದು. ಸೊ ಲಾಸ್ಟ್ ಟೈಮ್ ಏನು ವೀಡಿಯೋ ಹೋಯ್ತು ಆಲ್ಮೋಸ್ಟ್ ಗುಡ್ ಮಿಲಿಯನ್ಸ್, 3 ಮಿಲಿಯನ್ ಅಂತ ಹೇಳಿದ್ರು, 3.8 ಆಗಿದೆ ಮಿಲಿಯನು. ಸೊ ಥ್ಯಾಂಕ್ ಯು ಫಾರ್ ಸಪೋರ್ಟು, ಗುಡ್ ಕಮೆಂಟ್ಸು.
ಸೊ ಸಪೋರ್ಟ್ ಸ್ವಲ್ಪ ಏನಾದರೂ ಹೆಚ್ಚು ಕಡಿಮೆ ಆಗಿರುತ್ತೆ. ನನ್ನ ಟೀಮ್ ಇದೆ, ಇನ್ನೂ ಎಕ್ಸ್ಪ್ರೆಷನ್ ಆಗ್ತಾ ಇದೆ, ಇನ್ನೂ ಟೀಮ್ ಸ್ಟ್ರಾಂಗ್ ಆಗ್ತಾ ಇರುತ್ತೆ. ಸೊ ಫೈನಲಿ ತುಂಬ ಸ್ಟ್ರಾಂಗ್ ಆಗ್ತೀವಿ, ನಿಮಗೆ ಸರ್ವಿಸ್ ಕೊಟ್ಟೇ ಕೊಡ್ತೀವಿ ವೀಕ್ಷಕರೇ. ಪ್ರಾಡಕ್ಟ್ ಹೊರಗಡೆ ನೋಡಿದ್ರಿ, ಕಂಪ್ಲೀಟ್ ಸ್ಟಡಿಯಾಗಿ ಕಾಣುತ್ತೆ ಹೊರಗಡೆಯಿಂದ. ಈವನ್ ಲಾಸ್ಟ್ ವಿಡಿಯೋದಲ್ಲಿ ಕಮೆಂಟ್ ಮಾಡಿದಾಗಲೂ ಕೂಡ ತುಂಬ ಜನ ಅದನ್ನೇ ಕಮೆಂಟ್ ಮಾಡಿದ್ರಿ, ಸರ್ ಹೊರಗಡೆಯಿಂದ ಸ್ಟಡಿಯಾಗಿ ಕಾಣ್ತಾ ಇದೆ, ಒಳಗಡೆ ಏನಿದೆಯೋ ಗೊತ್ತಿಲ್ಲ ಸರ್ ಅಂತ ಹೇಳಿ. ಸೊ ಹಾಗಾಗಿ ಡೈರೆಕ್ಟಾಗಿ ವೇರ್ ಹೌಸ್ಗೆ ಬಂದಿದ್ದೀವಿ. ಕಂಪ್ಲೀಟಾಗಿ ನಿಮಗೆ ಒಂದು ಅಸೆಂಬ್ಲಿ ಪ್ರೊಸೆಸ್ ತೋರಿಸೋಣ ಅಂತ ಹೇಳಿ. ಸೊ ಇಲ್ಲಿ ಪ್ರೊಸೆಸ್ ನಡೀತಿದೆ, ಅದನ್ನು ಇಕ್ಬಾಲ್ ಸರ್ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾರೆ. ಸರ್ ಹೇಳಿ ಯಾವ ಥರ ನಡೆಯುತ್ತೆ ಅಂತ. ಇದು ನಮ್ಮ ಬಂದ್ಬಿಟ್ಟು ಒಂದು ವೇರ್ ಹೌಸ್, ಇದು ಅಸೆಂಬ್ಲಿಂಗ್ ಯೂನಿಟ್. ಸೊ ನಾನು ಹೇಳಿದೆ ಮ್ಯಾನುಫ್ಯಾಕ್ಚರಿಂಗ್ ಎಲ್ಲ ಬಿಟ್ಟು ಕೊಲಾಬ್ರೇಷನು, ಇಟಾಲಿ ಮತ್ತು ಜರ್ಮನು ಟೆಕ್ನಾಲಜಿ ಎಲ್ಲ ಯೂಸ್ ಮಾಡೋದಿದ್ದು. ಟೋಟಲ್ ಎಕ್ಸ್ಪೋರ್ಟ್ ಆಗುತ್ತೆ, ಎಕ್ಸ್ಪೋರ್ಟ್ ಇಂಪೋರ್ಟ್ ಆಗುತ್ತೆ. ಸೊ ಸಮ್ ಐಟಮ್ಸು ಇಂಡಿಯಾದಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ. ಫಾರ್ ಎಕ್ಸಾಂಪಲ್ ಮೋಟರ್ಸು, ಸಮ್ ಓರಿಂಗ್ಸು, ಬೈರಿಂಗ್ಸು ಎಲ್ಲ. ಬಟ್ ಹೆಡ್ಡು ಎಲ್ಲ ಬಂದ್ಬಿಟ್ಟು ಇಟಾಲಿಯನ್ ಮೇಡ್ ನಮ್ದೆಲ್ಲ. ಸೊ ಮೇನ್ಲಿ ಅದ್ಬಿಟ್ಟು ಸೊ ಅಸೆಂಬ್ಲಿ ಆಗ್ತಿದೆ. ಸೊ ನಮ್ಮ ಟೀಮ್ ಅಸೆಂಬ್ಲಿ ಮಾಡ್ತಿದ್ದಾರೆ. ಸೊ ಇದು ಅಸೆಂಬ್ಲಿಂಗ್ ಯೂನಿಟು. ನೆಕ್ಸ್ಟ್ ಇಲ್ಲಿ ಬನ್ನಿ, ಇದು ಒಂದು ಪ್ಯಾಕೇಜಿಂಗ್ ಆಗಿದೆ. ಸೊ ಪ್ಯಾಕೇಜಿಂಗ್ ಎಲ್ಲ ಇದೆ ಆಲ್ಮೋಸ್ಟ್. ನಮ್ಮ ಬೀಟಾಲಿನೂ ಮೊದಲಿಂದನೇ ಇದೆ. ಅಥವಾ ಬೀಟಾಲಿದ್ದು ಎಸ್ ಕೆ ಎಸ್ ಬೊಲೋರೆಕ್ಸ್ ಇದೆ. ಸೊ ಆಲ್ಮೋಸ್ಟ್ ಎಲ್ಲ ಎಸ್ ಕೆ ಎಸ್ ಇಲ್ಲೇ ಇದೆ ಕಾಣಿಸಿದೆ. ಸೊ ಫೈನಲ್ ಏನು ಹೇಳ್ತೀನಿ ಅಂತ ಹೇಳಿದ್ರೆ, ಇಲ್ಲಿ ನಾನು ಏನು ಹೇಳ್ತೀನಿ ಅಂತ ಹೇಳಿದ್ರೆ, ಇವಾಗ ಜಸ್ಟ್ ಇವಾಗ ಸ್ಪೇರಿಂಗಲ್ಲಿ ಏನೇನಿರುತ್ತೆ ಎಲ್ಲ ಬಂದ್ಬಿಟ್ಟು ಒಂದು ಸ್ವಿಚ್ ಇರುತ್ತೆ. ಸೊ ಅದು ಏನು ಹೊಸದಿರುತ್ತೋ ಅದು ಅಸೆಂಬ್ಲಿ ಆಗೋದು, ಸ್ಟ್ರಕ್ಚರು, ಬೋಲ್ಟು, ಸ್ಪೇರ್ಸ್, ಅದ್ರ ಏನಿರುತ್ತೆ ಆ ಸ್ಪೇರ್ಸ್ ಇರುತ್ತೆ. ಸ್ಪೇರ್ಸ್ದು ಅಲ್ಲಿ ನಮ್ಮ ಇನ್ವರ್ಟರ್ ಇರುತ್ತೆ. ಸೊ ಎಲ್ಲ ಆಗಿ ಸೆಕ್ಷನ್ ಆಗಿದ ತಕ್ಷಣ ಅದು ಒಂದು ಆಗಿ ಒಂದೊಂದು ಪ್ರಾಡಕ್ಟ್ನ ನೀವು ಇಲ್ಲಿ ನಮ್ಮ ಪ್ಯಾಕಿಂಗ್ ಯೂನಿಟಲ್ಲಿ ಚೆಕ್ ಮಾಡ್ತಾರೆ. ಮತ್ತು ಎಲೆಕ್ಟ್ರಿಕ್ ಸೆಕ್ಷನ್ ಚೆಕ್ ಮಾಡ್ತಾರೆ, ಟೋಟಲ್ ಏನಿದೆ ಹೆಂಗಿದೆ ಅಂದ್ಬಿಟ್ಟು. ಸೊ ಮೋಟ್ರು ನಾನು ಹೇಳಿದೆ ಕಾಪರು, ಟೋಟಲಿ ಪ್ಯೂರ್ ಕಾಪರ್ ಇದು. ಸೊ ನಾನು ಬೇರೆಯವ್ರು ಹೇಳ್ತಾರೆ ಅಲ್ಯೂಮಿನಿಯಂ ಹಿಂಗೆ ಅಂತ ಬಿಟ್ಟು 100% ಪ್ಯೂರ್ ಕಾಪರ್. ನೋಡಿ ತೋರಿಸಿ, ಪ್ಯೂರ್ ಕಾಪರ್. ಸೊ ಇವಾಗ ಇದು ಜಸ್ಟ್ ಹಿಂಗೆ ಮಾಡಿದ್ರು ನಿಮಗೆ ಫುಲ್ ಪ್ಯೂರ್ ಕಾಪರ್ ಇದು. ಸೊ ಅವಾಗ ಎಕ್ಸ್ಚೇಂಜ್ ಅಂತ ನೆಕ್ಸ್ಟ್ ಆಗುತ್ತೆ. ಅದಾದಮೇಲೆ ಇನ್ನೊಂದು ಹೇಳಿದೆ, ಎಲ್ಲ ಮೋಡ್ ಹೇಳಿದೆ. ಇನ್ನೂ ಒಂದು ನಮ್ಮ ಹತ್ರ EG 1150 ಪ್ರೆಷರ್ ಕಂಟ್ರೋಲ್ ನೋಡಿದ್ದೀರ ನೀವು. EG 1150 ವಿತ್ ಪ್ರೆಷರ್ ಕಂಟ್ರೋಲ್. ಅದು ಬಂದ್ಬಿಟ್ಟು ಮಾರ್ಕೆಟಲ್ಲಿ ತುಂಬ ಇದೆ. ವಿತೌಟ್ ಪ್ರೆಷರ್ ಕಂಟ್ರೋಲ್ ತುಂಬ ಜನ ಹತ್ರ ಇಲ್ಲ. ಸೊ ಅದಕ್ಕೋಸ್ಕರ ವಿತೌಟ್ ಪ್ರೆಷರ್ ಕಂಟ್ರೋಲ್ ಆಗಲೇ ರೆಡಿ ಆಗಿದೆ ಆಲ್ಮೋಸ್ಟ್. ಇವಾಗ ನೀವು ಆರ್ಡ್ರ್ ಮಾಡಬಹುದು, ಪ್ಯಾಕಿಂಗ್ ಇನ್ನೂ ಮಾಡಿಲ್ಲ ಅಂತ ಹೇಳ್ಬಿಟ್ಟು ನಾನು ಅಷ್ಟೇ. ನಮ್ಮ ಟೀಮ್ ಎಲ್ಲ ರಿಸರ್ಚ್ ಮಾಡಿದೆ, ಎಲ್ಲ ಕ್ಲೋಸ್ ಆಗಿದೆ. ಸೊ ಆಲ್ಮೋಸ್ಟ್ ರಿಸರ್ಚ್ ಟೀಮಿಂದ ಏನು ಹೇಳಿದೆ ಅಂತ ಹೇಳಿದ್ರೆ 100% ಇದು ರೆಡಿ ಟು ಫಿಟ್ ಅಂತ ಹೇಳ್ಬಿಟ್ಟು. ಇದಕ್ಕೆ ನಾನು ಏನು ಹೇಳ್ತೀನಿ ಅಂತ ಹೇಳಿದ್ರೆ, ಈ ಮಿಷಿನ್ ಸೇಮು EG ಬೊಲೋರೆಕ್ಸ್ ನೀವು ನೋಡಿದ್ರಿ ಫಸ್ಟು, EG 1150 ಅದು ಪ್ರೆಷರ್ ಕಂಟ್ರೋಲ್ ಮೋಡ್ ಇರುತ್ತೆ. ಫಾರ್ ಎಕ್ಸಾಂಪಲ್ ಪ್ರೆಷರ್ ಕಂಟ್ರೋಲ್ ಮೋಡು, ಆ ಪ್ರೆಷರ್ ಕಂಟ್ರೋಲ್ ಮೋಡ್ ಅಂದರೆ ಹೀಗೆ ಇರುತ್ತೆ. ಪ್ರೆಷರ್ ಕಂಟ್ರೋಲ್ ಮೋಡು, ಈ ಪ್ರೆಷರ್ ಕಂಟ್ರೋಲ್ ಮೋಡು. ಪ್ರೆಷರ್ ಕಂಟ್ರೋಲ್ ಮೋಡು ಇದು ವಿತೌಟು. ಇದು ಪ್ರೈಸ್ ಬಂದ್ಬಿಟ್ಟು ಮಾರ್ಕೆಟಲ್ಲಿ ಬಂದ್ಬಿಟ್ಟು ಅದು 15,500 ಇದು 12,500 13,500 ಇರುತ್ತೆ. ಇದು ಒಂದು ಬೆಸ್ಟು. ಸೇಮ್ ನಮ್ಮದ್ರಲ್ಲಿ ಏನೇನೈತೆ 8 ಮೀಟ್ರ್ ಪೈಪು, 7 ಫಿಲ್ಟ್ರು, ಒಂದು ಎಕ್ಸ್ಟೆನ್ಷನ್ ರಾಡು, ಲಿಕ್ವಿಡು, ಪ್ಲಸ್ ನಮ್ಮ ಕಡೆಯಿಂದ ಲಿಕ್ವಿಡ್ ಫಾರ್ಮ್ ಗನ್ನು. ಈ ಟೋಟಲ್ ಪ್ಯಾಕೇಜ್ ಬಂದ್ಬಿಟ್ಟು 8,499 ರುಪೀಸ್ ಆಗುತ್ತೆ ಇದು. ಬಟ್ ಇವಾಗ ಕೊಡೋದು ಈ ನೆಕ್ಸ್ಟ್ ಇವಾಗ ಇದು ಡಿಸೆಂಬರ್ವರೆಗೂ ಹೌದು ವೀಕ್ಷಕರೇ, ಇನ್ನೊಂದ್ಸರಿ ಡಿಸೆಂಬರ್ವರೆಗೂ 31st ನಿಮಗೆ ಓನ್ಲಿ ಮೋಟೋ ವರ್ಲ್ಡ್ ಕನ್ನಡ ಚಾನಲ್ಗೆ 7,999 ರುಪೀಸ್ ಓನ್ಲಿ ಅಷ್ಟೇ. ಎಲ್ಲ ಆಫರ್ ಇದು ಐತೆ, ಅಷ್ಟು ಹೇಳಿದ್ದೀನಿ. ಇದು ಒಂದು ಆ್ಯಡ್ ಮಾಡಿಬಿಡೋಣ ಅಂತ ಆಗ್ಬಿಟ್ಟು ನೆಕ್ಸ್ಟ್ ಲಾಂಚ್ ಮಾಡೋಣ ಇದೆ. ಇವಾಗ ಮೋಟೋ ನಮ್ಮ ವೇರ್ ಹೌಸ್ಗೆ ಬಂದುಬಿಟ್ಟಿದ್ದಾರೆ. ಇವಾಗ ತೋರಿಸ್ಲೇಬೇಕು, ನಾನು ಇವಾಗ ಕೊಳ್ಳೇಬೇಕು. ಇವಾಗ ಇಷ್ಟ ಆಗ್ತಿದೆ. ಓಕೆ, ನಮ್ಮ ಟೀಮ್ಗೆ ಇನ್ನೂ ಹೇಳ್ತೀನಿ, ಆಸ್ ಸೂನ್ ಆಸ್ ಪಾಸಿಬಲ್ ಎಲ್ಲ ಆಗಿಬಿಡುತ್ತೆ. ನೆಕ್ಸ್ಟ್ ನಿಮ್ಮ ಆರ್ಡ್ರ್ ಕೊಟ್ಟಿದ್ದೆ ಡಿಸ್ಪ್ಯಾಚಿಂಗ್ ಟೀಮ್ಗೆ ರೆಡಿ ಆಗಿರುತ್ತೆ. ಓಕೆನಾ ವೀಕ್ಷಕರೇ, ಇದಾಯಿತು. ಇವಾಗ ಲಾಸ್ಟಿಗೆ ಏನಾಯ್ತು ಅಂತ ಹೇಳಿದ್ರೆ, ಇದೆಲ್ಲ ನೋಡಿದ್ದೀರಾ ನೀವು, ಇಲ್ಲಾಗುತ್ತೆ ಸ್ಪೇರ್ಸು ಎಲ್ಲ ನೋಡಿದ್ರೆ, ಬ್ಯಾಕಿಂಗು, ಬಾಕ್ಸಿಂಗ್ ಎಲ್ಲ ನೀವು ನೋಡಿ, ಬಾಕ್ಸಿಂಗು ಇದು ಎಲ್ಲ ಎಲ್ಲ ನಮ್ಮ ಹತ್ರ ಇರುತ್ತೆ. ಎಲ್ಲ ಟೋಟಲ್ ಏನೈತೆ ಬೇರೆ. ಇದು ಅಸೆಂಬ್ಲಿ ಆಗೋದು ಯೂನಿಟ್ ಎಲ್ಲ ಐತೆ. ಇಲ್ಲಿಂದ ಸ್ವಲ್ಪ ಫಾರ್ ಐತೆ. ನೆಕ್ಸ್ಟ್ ಟೈಮ್ 100% ಅದು ಯೂನಿಟ್ ತೋರಿಸ್ತೀನಿ ನಿಮಗೆ. ಎಲ್ಲ ಇದೆ, ಇನ್ನು ಮುಂದೆ ಹೋಗ್ತಾ ಇದೆ. ಇದೆಲ್ಲ ಇವಾಗ ನೋಡಿದ ಮೇಲೆ ನೆಕ್ಸ್ಟ್ ಡೆಮೋ ಇಸ್ ವೆರಿ ಇಂಪಾರ್ಟೆಂಟ್ ಸರ್. ನಾನೇನು ಹೇಳ್ತೀನಿ ಅಂದರೆ, ಇದೆಲ್ಲ ಒಂದು ಮಾತಿಗೆ ಡೆಮೋ ಅಂದರೆ ತುಂಬ ಇಂಪಾರ್ಟೆಂಟ್. ಡೆಮೋನು ಮಾಡೋಣ. ಡೆಮೋಗೆ ಇವಾಗ ನೆಕ್ಸ್ಟ್ ನಮ್ಮ ಟೀಮ್ ಇದ್ದಾರೆ, ಎಲ್ಲ ಇದ್ದಾರೆ. ನಾನು ಕಮರ್ಷಿಯಲ್ ತೋರಿಸ್ತೀನಿ, ಎಷ್ಟು ಕಮರ್ಷಿಯಲ್ ಇದೆ ನನ್ನ ಹತ್ರ ಬ್ರ್ಯಾಂಡು, ಆ ಕಮರ್ಷಿಯಲ್ ಬ್ರ್ಯಾಂಡ್ ತೋರಿಸ್ತೀನಿ. ಅದರಲ್ಲಿ ಇವಾಗ ಏನೇನು ಮಾಡಲ್ಸ್ ಇದೆ. ಬ್ರಾಡ್ನಲ್ಲಿ ಬೀಟಲ್ಲಿ ಇದೆ, ಬೊಲೋರೆಕ್ಸ್ ಇತ್ತು. ಇವಾಗ ಜಸ್ಟ್ ಪ್ರೆಸೆಂಟ್ ಎವರ್ಗ್ರೀನ್. ಹೌದು ವೀಕ್ಷಕರೇ, ಎವರ್ಗ್ರೀನ್ ಬ್ರ್ಯಾಂಡ್ ಇದೆ. ಮಾಡಲ್ಸು ಡಿಫ್ರೆಂಟ್ ವೆರೈಟೀಸ್. ಅದರಲ್ಲಿ ಇರೋದು ಎಸ್ಕ್ಯೂಸ್ ಇದರಲ್ಲಿ ಇರಲ್ಲ, ಇದರಲ್ಲಿ ಇರೋದು ಅದರಲ್ಲಿ ಇರಲ್ಲ. ಆದರೆ ಎಲ್ಲ ಆದಮೇಲೆ ಇನ್ನೂ ಅಪ್ಗ್ರೇಡ್. ಹೌದು, ನಿಮ್ಗೆ ಗೊತ್ತಿಗೆ ಏಮ್ ಸ್ಕ್ವೇರ್ ಕಾರ್ಪೊರೇಷನ್ ಅಂದರೆ ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ವರ್ಕ್ ಮಾಡ್ತೀವಿ. ಸೊ ರಿಸರ್ಚ್ ಆಗಿದೆ, ಡೆವಲಪ್ ಮಾಡಿದ್ದೀವಿ, ಪ್ರಾಡಕ್ಟ್ನ ಕ್ವಾಲಿಟಿಯನ್ನು ಮೇಂಟೈನ್ ಮಾಡಿದ್ದೀವಿ. ನಮ್ಮ ಗುರಿ ಯಾವತ್ತೂ ಅಷ್ಟೇ, ಕ್ವಾಲಿಟಿನ ಕಾಂಪ್ರಮೈಸ್ ಇಲ್ಲ. ಸೊ ಅದೇ ವೀಕ್ಷಕರೇ, ನಾನು ಯಾವತ್ತು ಹೇಳೋದು, ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಇಲ್ಲ. 100% ಅಪ್ಗ್ರೇಡ್ ವರ್ಷನ್ನ ನಾನು ತೋರಿಸಿದ್ದೀನಿ. ಲಾಸ್ಟ್ ಲೈಕ್ ಫಾರ್ ಎಕ್ಸಾಂಪಲ್ ನಿಮ್ಗೆ ಹೇಳಿದ್ದು EG 2170 ಇದೆ, EG 2160 ಇದೆ, EG 2200 ಇದೆ, EG 2230 ಇದೆ, 3 ಫೇಸಿಂದು. ಇದೆಲ್ಲ ಬಂದ್ಬಿಟ್ಟು ಒಂದೊಂದು ಮೋಟ್ರು 3 HP, 4 HP, 4.5 HP, 5 HP ವರ್ಗಿದೆ. ಸೊ ಟೋಟಲಿ ಎಲ್ಲ ವೀಡಿಯೋಸ್ ನೋಡಿದ್ದೀರಾ ನೀವು ಮೊದಲೇ.
ಅದು ವಿಡಿಯೋ ನಾನು ಹೋಗೋ ಇರ್ತಾ ಇವಾಗ ಇದೆ ಆ ಬರ್ಬಿಟ್ ಮಾಡಿ ಫೈನಲಿ ಎಷ್ಟಾಯಿತು ಡೆಮೋಗೆ ಹೋಗೋಣ ಬನ್ನಿ. ಸೂಪರ್ ಸರ್, ಬನ್ನಿ. ವೀಕ್ಷಕರೇ, ಇಕ್ಬಾಲ್ ಸರ್ ನನಗೆ ಪ್ರತಿಯೊಂದು ಡೆಮೋ ತೋರಿಸ್ತಾರೆ. ನೋಡಿ ಎಷ್ಟು ವೆರೈಟಿ ಆಫ್ ಪ್ರಾಡಕ್ಟ್ಸ್ ಇದೆ ಅಂತ ಹೇಳಿ. ಸೊ ಕಂಪ್ಲೀಟ್ ಡೊಮೆಸ್ಟಿಕ್ದು ಕ್ಲೀನಾಗಿ ತೋರಿಸಿದ್ದಾರೆ. ಸೊ ಇವಾಗ ಕಮರ್ಷಿಯಲ್ದು ಡೈರೆಕ್ಟಾಗಿ ಡೆಮೋನೇ ತೋರಿಸ್ಬಿಡ್ತಾರೆ ಒಂದೆರಡು ಪ್ರಾಡಕ್ಟ್ದು. ಹೇಳಿ ಸರ್, ತೋರಿಸಿ. ಹೌದು ವೀಕ್ಷಕರೇ, ಫೈನಲಿ ವೇರ್ ಹೌಸ್ ನೋಡಿದ್ರಿ. ವೇರ್ ಹೌಸಲ್ಲಿ ಹೆಂಗೆ ಅಸೆಂಬ್ಲಿ ಆಗ್ತಿದೆ ಎಲ್ಲ ನಮ್ಮ ಟೀಮ್ ಅವರೆಲ್ಲ ಹೇಳಿದ್ದಾರೆ. ಫೈನಲಿ ಇವಾಗ ಏನಂತ ಹೇಳಿದ್ರೆ ಡೆಮೋ ಪಾಟ್ ಯಾಕೆ ಹೇಳ್ತಿದೆ ಅಂತಂದರೆ, ಡೆಮೋ ಪಾಟ್ ಯಾವತ್ತೂ ಬಂದ್ಬಿಟ್ಟು ನಮ್ಮ ವೀಕ್ಷಕರೇ ಮುಖ್ಯವಾದ ವಸ್ತು. ಅದಕ್ಕೋಸ್ಕರ ನಾನು ಹ್ಯಾಮರ್ ಮಾಡೋದೇ ಯಾವತ್ತೂ ಬಂದ್ಬಿಟ್ಟು ಅಸೆಂಬ್ಲಿಂಗ್ ಯೂನಿಟ್ಟು ಸೆಕೆಂಡ್ ಆಗಿದ್ದ ತಕ್ಷಣ ಹೌದು ಪ್ರಾಡಕ್ಟ್ ನಿಮ್ಮ ಹತ್ರ ಆಟೋಮೆಟಿಕ್ ಬಂದ್ಬಿಡುತ್ತೆ. ಅದು ಏನಾಗುತ್ತೆ, ಹೆಂಗೆ ಯೂಸ್ ಆಗುತ್ತೆ ಅಂತ ಗೊತ್ತಾಗಬೇಕಂತ ಹೇಳಿದ್ರೆ ನೀವು ಫೈನಲಿ ಅದು ಡೆಮೋ ಗೊತ್ತಾಗಲೇಬೇಕು. ಅದಕ್ಕೆ ಜಸ್ಟ್ ಡೆಮೋ ಬಂದಿದ್ದೀನಿ. ಇಲ್ಲಿ ರಾಶಿ ಇದೆ ನಿಮ್ಮ ಹತ್ರ ಎಲ್ಲ ಟೋಟಲಾಗಿ. ನಂದು ಕಮರ್ಷಿಯಲ್ ಮಾಡಲಿದ್ದೆ. ನಾನು ಏನು ಹೇಳ್ತೀನಿ ಅಂತ ಹೇಳಿದ್ರೆ ಕಮರ್ಷಿಯಲ್ ಮಾಡ್ಲಿಕ್ಕೆ ಬರ್ತೀನಿ ಫಸ್ಟು. ಬನ್ನಿ ಇಲ್ಲಿಂದ. ಬೇಸಿಕ್ ಮಾಡಿದ್ರೆ ಇದು 160 ಬಾರು. ಇದು 160 ಬಾರು 2400 ವಾಟ್ಸ್. ಇದು ಆಲ್ಮೋಸ್ಟ್ 3 HP ಥರ ಇದು. ಇದು ಆಲ್ಮೋಸ್ಟ್ ಒಂದು 2 ಗಂಟೆ ರನ್ ಆಗುತ್ತೆ. ಇದು ಬಂದ್ಬಿಟ್ಟು 2800 ಕಮರ್ಷಿಯಲ್. ಇದು ಆಲ್ಮೋಸ್ಟ್ 3 HP ಮೇಲೆ. ಇದು 170 ಬಾರು. ಇದು ಹೆವಿ 3 ಅಬೋವ್ ಆಲ್ಮೋಸ್ಟ್ 3 HP ಥರ ಇರುತ್ತೆ. ಇದನ್ನು ಸೇಮ್ ಇದು ಹೆವಿ ಇರುತ್ತೆ. ಅದಕ್ಕೋಸ್ಕರ ಇದೇನು ಹೇಳ್ತೀನಿ ಅಂತ ಹೇಳಿದ್ರೆ ನಿಮಗೆ 12 ಲೀಟರ್ಸ್ ಬರುತ್ತೆ. ಇದು 170 ಬಾರ್. ಇದು ನೆಕ್ಸ್ಟ್ ಇಲ್ಲಿಗೆ ಬನ್ನಿ. ಇದು 180 ಬಾರು. 180 ಬಾರ್ ಬಂದ್ಬಿಟ್ಟು ನಿಮ್ಗೆ ಆಲ್ಮೋಸ್ಟ್ ಹೆವಿ. ಇದು ಹೆವಿ ಕಮರ್ಷಿಯಲ್ 24 ಅವರ್ಸ್ ಆಗುತ್ತೆ. ನೆಕ್ಸ್ಟ್ ಇನ್ನೂ ಒಂದಿದೆ. ಆಲ್ಮೋಸ್ಟ್ ಇದು 220 ಬಾರ್ವರೆಗೂ ಬರುತ್ತೆ. ನೆಕ್ಸ್ಟ್ ಇದು ಬರುತ್ತೆ ನಿಮಗೆ ಆಲ್ಮೋಸ್ಟ್ 230 ಬರುತ್ತೆ. ಟೋಟಲಿ ಮಿಕ್ಕಿದ್ದು ಇದೆಲ್ಲ ನೀವು ಆಗಲೇ ಡೆಮೋಸ್ಟಿಕಲ್ಲಿ ನೋಡಿದ್ದೀರಾ. ಕಮರ್ಷಿಯಲ್ ಎಲ್ಲ ನೋಡಿದ್ದೀರಾ. ಇವಾಗ ನಾನು ಏನು ಹೇಳ್ತೀನಿ ಅಂತಂದರೆ ಬಿಸ್ನೆಸ್ ಪರ್ಪಸ್ಗೆ ಕಮರ್ಷಿಯಲ್ ಯಾವತ್ತು ಬೇಕು. ನನ್ನ ಹತ್ರ ಒಂದು ಚಿಕ್ಕ ಮಾಡಲು ಸ್ಟಾರ್ಟಿಂಗ್ ಪ್ರೈಸ್ ಬಂದ್ಬಿಟ್ಟು 28,000ದಿಂದ 55,000ವರೆಗಿದೆ. ಫೈನಲ್ ಆಗಿದೆ. ನಾನು ಇವಾಗ ನಿಮಗೆ ಒಂದು ಸಿಂಪಲ್ಲಾಗೆ ಒಂದು ಮಾಡಿ ಹೇಳ್ತೀನಿ. 160 ಬಾರು 28,000 ಇದೆ. ಡೀಟೇಲ್ಸ್ ಕಳಿಸ್ತೀನಿ ಎಲ್ಲಾನು ಹಂಗೆ ಹೇಳ್ತೀನಿ. ಇನ್ನೊಂದು ಬಂದ್ಬಿಟ್ಟು 28,000 ಇದೆ ಡಬಲ್ ಮಾಡಲದು. ಇನ್ನೊಂದು 30,000 ಇದೆ, 42,000 ಇದೆ, 45,000 ಇದೆ, 47,000 ಇದೆ. ಟೋಟಲಾಗೆ ಮತ್ತು ಡೆಮಾಸ್ಟಿಕ್ ಎಲ್ಲ ಇದೆ. ಇದೆಲ್ಲ ಬಂದ್ಬಿಟ್ಟು ಎಲ್ಲದಕ್ಕೂ ಹೌದು ವೀಕ್ಷಕರೇ ಕಮರ್ಷಿಯಲಿ ಗ್ಯಾರಂಟಿ ವಾರಂಟಿ ಕೊಡ್ತೀನಿ. ಗ್ಯಾರಂಟಿ ಕೊಡ್ತೀನಿ, ವಾರಂಟಿ ಕೊಡ್ತೀನಿ, ಎರಡೂ ಕೊಡ್ತೀನಿ. ಪೀಸ್ ಟು ಪೀಸ್ ರಿಪ್ಲೇಸ್ಮೆಂಟ್ ಇರೋಲ್ಲ. ಯಾಕೆ ಇರೋಲ್ಲ ಅಂತ ಹೇಳಿದರೆ 100% ಸ್ಪೇಸ್ನ ನಾನು ಆಲ್ಮೋಸ್ಟ್ ನಿಮಗೆ ಒಂದು ಬೆಸ್ಟ್ ಪ್ರೈಸಲ್ಲಿ ಹಾಕ್ಕೊಡ್ತೀನಿ. ಅದಕ್ಕೋಸ್ಕರ ಕಮರ್ಷಿಯಲ್ ಯಾವತ್ತೂ ಬಂದ್ಬಿಟ್ಟು ಯೂಸೇಜ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಹೆವಿ ಇರುತ್ತೆ. ನಾನು ಏನಕ್ಕೆ ಅದು ಹೇಳ್ತಾರೆ, ಯಾವತ್ತೂ ನೀವು ಹೋದಾಗ ಕರೆಂಟ್ ಯಾವತ್ತೂ ಎಕ್ಸೆಸ್ ಆಫ್ ಕರೆಂಟ್ಸ್ ಇರುತ್ತೆ, ಫ್ಲಕ್ಚುಯೇಷನ್ ಇರುತ್ತೆ. ಅದಕ್ಕೆ ಕಮರ್ಷಿಯಲ್ ನಾನು ಅದಕ್ಕೆ ಗ್ಯಾರಂಟಿ ವಾರಂಟಿ ಕೊಡ್ತೀನಿ. ಪೀಸ್ ಟು ಪೀಸ್ ರಿಪ್ಲೇಸ್ಮೆಂಟ್ ಇರಲ್ಲ. ಅದು ಬೆಸ್ಟ್ ಪ್ರೈಸಲ್ಲಿ ಇರುತ್ತೆ. ಇದೆಲ್ಲ 100% ಬೆಸ್ಟ್ ಪ್ರೈಸ್ ಇರುತ್ತೆ. ವಿತ್ ಇದೆಲ್ಲ ಇನ್ಕ್ಲೂಡಿಂಗ್ ನಾವು ಏನಿರುತ್ತೆ ವಿತ್ GST ಹೇಳ್ತಿರೋದು. ವಿತೌಟ್ GST ನಾವು ಯಾವುದೂ ಇಲ್ಲ. ವಿತ್ GST ಎಲ್ಲ ಬಿಲ್ಲು ನಾನು ಏನು ಪ್ರೈಸ್ ಇದೆ ಅದು ವಿತ್ GST ಬರುತ್ತೆ ವೀಕ್ಷಕರೇ. ಬನ್ನಿ ವೀಕ್ಷಕರೇ, ಫಸ್ಟು ಡೆಮೋಸ್ಟಿಕ್ ಮಾಡಲಿಂದ ನಾನು ನಿಮಗೆ ಡೆಮೋ ಸ್ಟಾರ್ಟ್ ಮಾಡೋದ ಕಮರ್ಷಿಯಲಿಂದ ಮಾಡ್ತೀನಿ. ಓಕೆ ವೀಕ್ಷಕರೇ ಮಾಡಲ್ ನೋಡಿ. ಇದು ನೋಡಿ ಪ್ರೆಷರ್ ನೋಡಿದಿರೋದು. ಪ್ರೆಷರು ಸೆಕ್ಷನ್ ಆಗಿದೆ. ಹೇಗಿದೆ ಹೇಳಿದ್ದೀವಿ. ಸೂಪರ್ ಆಗಿದೆ. ಒಂದು ನಾರ್ಮಲ್ ಇದು ನಂದಿರು. ಇದು ನಾರ್ಮಲ್ ಒಂದು ಕಮರ್ಷಿಯಲಲ್ಲಿ ನಾರ್ಮಲ್ ಕಮರ್ಷಿಯಲ್. ಇದು ಸೆಮಿ ಕಮರ್ಷಿಯಲ್ ಥರನೇ ಇದು. ಇದು ನಾನು ಹೇಳಿದ್ರೆ ಕಮರ್ಷಿಯಲ್ ಫುಲ್ ಹೇಳಲ್ಲ, ನಾರ್ಮಲಲ್ಲಿ ಇದು ಪ್ರೆಷರ್ ಇರೋದು ಫುಲ್ ಪ್ರೆಷರು. ಬಟ್ ನಮ್ಮ ಲಾಸ್ಟ್ ಟೈಮ್ ವಿಡಿಯೋದಲ್ಲಿ ನಮ್ಮ ವೀಕ್ಷಕರು ಕಮೆಂಟ್ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ ಹೌದು ಗಾಡಿಗೇನು ಪ್ರಾಬ್ಲಮ್ ಆಗಲ್ವಾ? 100% ಪ್ರಾಬ್ಲಮ್. ನಾನು ಏನು ಹೇಳ್ತಿದ್ರೆ ಇದು ರೆಡ್ ನಾಸಲ್ ಯಾವತ್ತು ಡೇಂಜರ್ ಅನ್ನೋದು. ನಾನು ಪ್ರೆಷರ್ ಯಾವತ್ತು ಜಾಸ್ತಿ ಇರುತ್ತೆ. ಬೇರೆ ನಾಸಲ್ ನೋಡಿ, ಈ ನಾಸಲ್ ಎಲ್ಲ ಎವ್ರಿ ನಾಸಲ್ ಕೊಟ್ಟಿರ್ತೀವಿ. ಇದರಲ್ಲಿ ನಿಮಗೆ ಈ ನಾಸಲ್ ಯಾವತ್ತು ಬಂದ್ಬಿಟ್ಟು ರೆಡ್ ನಾಸಲ್, ಮೇನ್ಲಿ ರೆಡ್ ನಾಸಲ್ ಬಂದ್ಬಿಟ್ಟು ಅಂಡರ್ ಬಾಡಿ ಕ್ಲೀನಿಂಗ್ ಕೇಳಿ, ಅಂಡರ್ ಬಾಡಿಗೆ. ಆಮೇಲೆ ರೀಪೈಂಟ್ ಆಗ ಗಾಡಿಗೆ ಯಾವತ್ತೂ ಡೈರೆಕ್ಟಾಗಿ ರೆಡ್ ಯೂಸ್ ಮಾಡಬೇಡಿ. ಯಾಕಂದರೆ ಪಾಯಿಂಟ್ 100% ಇದೆ. ಇದರಲ್ಲಿ ಗ್ರೀನ್ ಇರುತ್ತೆ ನೋಡಿ, ಕ್ಲೀನಾಗಿ ಸ್ಪ್ರೇ ಆಗುತ್ತೆ. ಸ್ಪ್ರೇ ಆಗುತ್ತೆ. ಅವಾಗ ಏನು ಅಷ್ಟು ನಿಮಗೆ ಡ್ಯಾಮೇಜ್ ಆಗೋ ಚಾನ್ಸಸ್ ಇರಲ್ಲ. ಅದಕ್ಕೋಸ್ಕರ ಹೇಳ್ತೀನಿ ನೋಡಿ. ರೆಡ್ ಬಂದು ಕಂಪ್ಲೀಟ್ ಎಲ್ಲೆಲ್ಲಿ ಮಣ್ಣು ಕೂತಿರುತ್ತೆ ಹೌದು ಅದಕ್ಕೆಲ್ಲ ಯೂಸ್ ಮಾಡಕ್ಕೆ ಅಂಡರ್ ಬಾಡಿ ಯೂಸ್ ಮಾಡ್ಬೋದು. ಹೌದು. ಇದರಲ್ಲಿ ಬಂದ್ಬಿಟ್ಟು ಎಲ್ಲ ಸ್ಪೇಸ್ ಇದೆ. ಟೋಟಲ್ ಇಷ್ಟು ಸ್ಪೇಸ್ ಕೊಟ್ಟು ರೆಡ್ ಅಲ್ಲಿ ಇನ್ನೊಂದ್ಸಲಿ ಪ್ರೆಷರ್ ತೋರಿಸ್ಬಿಡೋಣ. ರೆಡ್ ಅಲ್ಲಿ ಒಂದ್ಸಲಿ ಪ್ರೆಷರ್ ತೋರಿಸ್ಬಿಡೋಣ. ಬನ್ನಿ ವೀಕ್ಷಕರಿಗೆ ನೋಡಿ. ವೀಕ್ಷಕರೇ ಪ್ರೆಷರ್ ನೋಡಿ. ವೀಕ್ಷಕರೇ ಪ್ರೆಷರ್ ನೋಡಿ. ನಾನು ಇವಾಗ ಜಾಸ್ತಿ ಮಾಡಿದ್ರೆ ತೂತಾಗ್ಬಿಡುತ್ತೆ. ಇಲ್ಲಿ 100% ತೂತಾಗತ್ತೆ. ಅದು ಮಳೆ ಮಾಡಿ ನೋಡಿ ವೀಕ್ಷಕರ ಫ್ರೇಮ್. ಇದು ಬಂದ್ಬಿಟ್ಟು ಕಮರ್ಷಿಯಲಲ್ಲಿ ನಿಮಗೆ ಪ್ರೆಷರಲ್ಲಿ ಇದು ಬೇಸಿಕ್ ತೋರಿಸಿರೋದು. ಹೆವಿ ವಿಡಿಯೋ ಲೆಂತ್ ಆಗುತ್ತೆ. ಅದಕ್ಕೋಸ್ಕರ ನಾನು ಗೊತ್ತು ವಿಡಿಯೋಸ್ ಲೆಂತ್ ಆಗಬೇಡ ಅಂತ. ಬನ್ನಿ, ನಾನು ಏನು ಹೇಳ್ತಿದ್ರೆ ನಾವು ಆಲ್ ಓವರ್ ಕರ್ನಾಟಕದಲ್ಲಿ ನಮ್ಮ ಸ್ಟೋರ್ಸ್ ಇದೆ.
ಅಲ್ಲಿ ವಿಸಿಟ್ ಮಾಡಿ, ಡೆಮೋ ನೋಡಿ, ಡೆಮೋ ನೋಡಿಬಿಟ್ಟು ಆದಮೇಲೆ ನಿಮಗೆ ನಮ್ಮ ಮೋಟೋ ವರ್ಲ್ಡ್ ವೀಕ್ಷಕರಿಗೆ ಸ್ಟಾಟಿಫಿಕೇಶನ್ ಆದರೆ ಅವಾಗ ಪರ್ಚೇಸ್ ಮಾಡಿ. ಅದು ಒಂದು ಬೆಸ್ಟ್ ಪ್ರೈಸಲ್ಲಿ ಗ್ಯಾರಂಟಿ ವಾರಂಟಿ ಜೊತೆ. ಕಿರಣ್ ಅವರೇ ಹೇಳಿ ನಿಮ್ಗೆ ಎಲ್ಲ ಕ್ವಾಲಿಟಿ ಹೇಗಿದೆ ಅಂತ ಒಂದ್ಸತಿ ನಿಮ್ಮ ವೀಕ್ಷಕರು ಹೇಳಿ. ಅವಾಗ ನನಗೆ ಕ್ವಾಲಿಟಿ ಅಂತ ನಾನು ಹೇಳೋದೇ ಬೇಕಾಗಿಲ್ಲ, ಹಂಗಿದೆ. ಲಾಸ್ಟ್ ಟೈಮ್ ನೋಡಿರ್ತಾರೆ. ಸೊ ಓನ್ಲಿ ಥಿಂಗ್ ಇಸ್ ಅವ್ರಿಗೆ ಏನಂದ್ರೆ ಬರೀ ಇಷ್ಟೊಂದು ಚೆನ್ನಾಗಿ ಕ್ಲೀನ್ ಆಗುತ್ತಲ್ಲ, ಗಾಡಿಗೇನು ಹಾನಿ ಆಗಲ್ಲ ಅಂತ ಹೇಳಿ ಅದಕ್ಕೆ ಮಾಡಿದ್ದೀರಾ ಆಲ್ರೆಡಿ. ಹಾನಿ ಆಗಲ್ಲ ನೋಡಿ. ಇದು ಬಂದ್ಬಿಟ್ಟು ಹೊಸ ಗಾಡಿ ತರ ಇದು. ಆಲ್ಮೋಸ್ಟ್ ಜಾಸ್ತಿ ಬ್ರ್ಯಾಂಡಿಂಗ್ ಬೇರೆ ಹೇಳೋದು ಬೇಡ ನಾವು. ಬಟ್ ಏನ್ ಹೇಳ್ತೀವಿ ಅಂದ್ರೆ ಪೈಂಟ್ ಹೋಗಲ್ಲ, ಯಾಕಂದ್ರೆ ಇದು ಒರಿಜಿನಾಲಿಟಿ ಪೈಂಟ್. ರೀಪೈಂಟ್ ಅಂದ್ರೆ 100% ಹೋಗೋ ಚಾನ್ಸಸ್ ಇರುತ್ತೆ ವೀಕ್ಷಕರೇ. ಸೊ ಹಾಗಾಗಿ ಬಾಡಿ ಮೇಲೆ ಹೊಡೆಯಕ್ಕೆ ಹೋಗ್ಬೇಡಿ, ಗ್ರೀನ್ ಯೂಸ್ ಮಾಡಿ ಅಂತ ಹೇಳ್ತೀರಾ. ಹೌದು ಹೌದು. ಓಕೆ, ಇದರಲ್ಲಿ ಫಾರ್ಮಿಂಗ್ ಹೆಂಗ್ ಬರುತ್ತೆ ಅಂತ ಒಂದ್ಸತಿ ತೋರಿಸ್ಬಿಡ್ತೀನಿ. ಫಾರ್ಮಿಂಗ್ ನೋಡಿ, ಇದು ಫಾರ್ಮ್ ಕ್ಯಾನು. ನಾನು ಕಮರ್ಷಿಯಲ್ ಯಾವ್ದಾದ್ರು ತೊಳಿ ಈ ಫಾರ್ಮ್ ಕ್ಯಾನು ಮತ್ತೆ ಒಂದು ಲಿಕ್ವಿಡ್ ನನ್ನ ಕಡೆಯಿಂದ ನಮ್ಮ ಟೀಮ್ ಕಡೆಯಿಂದ ಫ್ರೀ ಕೊಡ್ತೀವಿ. ಅದು ಓನ್ಲಿ ಬಂದ್ಬಿಟ್ಟು ಮೋಟೋ ವರ್ಲ್ಡ್ ಕನ್ನಡ ಚಾನಲ್ಗೆ ಅಷ್ಟೇ. ಸೊ ಬನ್ನಿ ವೀಕ್ಷಕರೇ, ನೋಡಿ ಇವಾಗ ಜಸ್ಟ್ ನಾನು ತೋರಿಸ್ತೀನಿ. ಇದರಲ್ಲಿ ಬಂದ್ಬಿಟ್ಟು ಅಡ್ಜಸ್ಟ್ಮೆಂಟ್ ಇರುತ್ತೆ. ಇದು ಬಂದ್ಬಿಟ್ಟು ನಾಸಲ್ ಅಡ್ಜಸ್ಟ್ಮೆಂಟ್ ಇರುತ್ತೆ, ಸ್ಲೀಸಿಂಗ್ ಅಡ್ಜಸ್ಟ್ಮೆಂಟ್ ಎಲ್ಲ ಇರುತ್ತೆ. ಇವಾಗ ನಾನು ಫಸ್ಟ್ ಟೈಟ್ ಮಾಡಿದ್ರೆ ಬರೇ ಫಾರ್ಮ್ ಬರುತ್ತೆ. ಫಾರ್ಮು ಬರೀ ಇದು ಮಾಡಿದರೆ ಬರೀ ನೀರು ಬರುತ್ತೆ. ಸೊ ಅದಕ್ಕೆ ಇವಾಗ ನಾನು ಫಾರ್ಮಿಂಗ್ ತೋರಿಸ್ತೀನಿ. ಫಾರ್ಮಿಂಗಲ್ಲಿ ಅಡ್ಜಸ್ಟ್ಮೆಂಟ್ ಇದೆ. ಅಡ್ಜಸ್ಟ್ಮೆಂಟು ನೋಡಿ ಸರ್, ತೋರಿಸಿ ನೀವು ವೀಕ್ಷಕರೇ. ಬನ್ನಿ ಮುಂದೆ ಬಂದು ತೋರಿಸಿದ್ರೆ 2 ಸೆಕೆಂಡಲ್ಲಿ ಫುಲ್ ಕಾರ್ ಹೊಡ್ಬಿಡ್ಬೋದು. ಐಸ್ ಥರ ಇದೆ. ಐಸು ನಾನೇನು ಹೇಳ್ತೀನಿ ಅಂದರೆ ಫಾರ್ಮಿಂಗು, ನನ್ನ ಗನ್ ಫಾರ್ಮಿಂಗ್ ಲಿಕ್ವಿಡು ಏನು ಫ್ರೀ ಕೊಡ್ತೀನಿ, ಒಂದು ಕ್ವಾಲಿಟಿ ಥರ ಇರುತ್ತೆ. 100% ನೋಡೋಕ್ಕೆ ನೋಡಿ ಹೇಗಿದೆ, ಐಸ್ ಥರ ಇದೆ. ಓಕೆನಾ? ಇದರಲ್ಲಿ ಕಲರ್ ಫಾರ್ಮಿಂಗು ಇರುತ್ತೆ, ನನ್ನ ಹತ್ರ ಅವೈಲೇಬಲ್ ಇದೆ. ಒಂದು ಬ್ಲೂ ಕಲರ್ ಇದು ಆಲ್ಮೋಸ್ಟ್. ಫಾರ್ಮಿಂಗ್ ಕ್ವಾಲಿಟಿ ತೋರಿಸಿ. ಓಕೆ ವೀಕ್ಷಕರೇ, ಕಮರ್ಷಿಯಲ್ ಫಸ್ಟು ತೋರಿಸಿದೆ. ಯಾಕೆ ಅಂತ ಹೇಳಿದರೆ ಇವಾಗ ಡೆಮೋಸ್ಟಿಕ್ ಬರೋಣ. ಡೆಮೋಸ್ಟಿಕಲ್ಲಿ ಒಂದು ಬ್ರ್ಯಾಂಡ್ ತೋರಿಸ್ತೀನಿ ನನಗೆ. EG 1140 ಎಲ್ಲದೂ ಸೇಮ್. 1130 ಸೇಮು. 1130 ನಿಮಗೆ ಆಗಲೇ ಡೆಮೋನಲ್ಲಿ 1150 ನಿಮಗೆ ಆಗಲೇ ಡೆಮೋನಲ್ಲಿ ಇದೆ. ಅದಕ್ಕೆ ಇನ್ನೂ ಬಂದ್ಬಿಟ್ಟು ತುಂಬ ಮಾಡಲಿದೆ. ಸೇಮ್ ಫಿಟ್ಟಿಂಗು, ಸೇಮು ಪ್ರೆಷರ್ ಇರುತ್ತೆ. ಒಂದು 8 ಮೀಟ್ರದ್ದು ಸೆಕ್ಷನ್ ಹೆಂಗೆ ಮಾಡಬೇಕು ಅಂತ ಬಿಟ್ಟು ನಮ್ಮ ವೇರ್ ಹೌಸಲ್ಲಿ ನಿಮ್ಗೆ ಆಗಲೇ ತೋರಿಸಿದ್ದಾರೆ ನಮ್ಮ ಟೆಕ್ನಿಷಿಯನ್ ಹೆಂಗೆ ಸಂಬಳ ಆಗುತ್ತೆ ಅಂತ ಬಿಟ್ಟು. ಅದೇ ಮಾಡಿ. ನೆಕ್ಸ್ಟ್ ಏನಾದರೂ ಕನ್ಫ್ಯೂಸ್ ಆದರೆ ನೀವು ನಮ್ಮ ಕಾಲೇಜ್ ಟೀಮಲ್ಲಿ ಇಲ್ಲಾಂದರೆ ನನಗೆ ಯಾರು ನಮ್ಮ ಟೀಮು, ನಮ್ಮ ಮ್ಯಾನೇಜಿಂಗ್ ಟೀಮು ನಿಮಗೆ ವೀಡಿಯೋ ಅಂತ ಕಳಿಸಿದ್ರೆ ವೀಡಿಯೋ ಡೀಟೇಲ್ಸ್ ಕಳಿಸ್ತಾರೆ, ಫಿಟ್ಟಿಂಗ್ ಡೀಟೇಲ್ಸ್ ಕಳಿಸ್ತಾರೆ. ಓಕೆ ವೀಕ್ಷಕರೇ, ಈಗ ಫಿಟ್ಟಿಂಗ್ ಆಯಿತು. ಇದ್ರ ಪ್ರೆಷರ್ ಇದು 140 ಬಾರು ನೋಡಿ ಹೇಗಿದೆ ನೋಡಿ, ಕಮರ್ಷಿಯಲ್ ಥರನೇ ಕಾಣಿಸ್ತಿದೆ. ಅಡ್ಜಸ್ಟ್ಮೆಂಟ್ ಇರುತ್ತೆ ಇದರಲ್ಲೇ ಮುಂದೆನೇ ಅಡ್ಜಸ್ಟ್ಮೆಂಟ್ ಇರುತ್ತೆ. ಲೈಟ್ ಆಗಿ ಬೇಕಾದ್ರೆ ಮಾಡ್ಕೊಬೋದು. ಹೌದು, ಸ್ಪ್ರಿಂಕಲ್ ತರ ಮಾಡ್ಬೋದು. ಇವಾಗ ಲಾಸ್ಟಿಗೆ ಏನು ಹೇಳ್ತೀನಿ ಅಂತ ಹೇಳಿದ್ರೆ, ಇವಾಗ ಇದು ವಾಶ್ ಇದಾಗತ್ತೆ. ಅಗ್ರಿಕಲ್ಚರ್ ಅವ್ರು ಬೇಕಾದ್ರೆ ನೀವು ಸ್ಪ್ರಿಂಗ್ ಮಾಡೋ ಪೆಟ್ಟು ಕ್ಲೀನಿಂಗು, ಮನೆ ಕ್ಲೀನಿಂಗು, ಇಂಡಸ್ಟ್ರಿ ಕ್ಲೀನಿಂಗ್ ಎಲ್ಲದಕ್ಕೂ ಯೂಸ್ ಆಗುತ್ತೆ. ಫೈನಲಿ ಸ್ಪ್ರೇ ನಾನು ನೋಡಿದ್ದೀನಿ ಅಷ್ಟೇ. ಅಗ್ರಿಕಲ್ಚರಲ್ಲಿ ಬಂದ್ಬಿಟ್ಟು ಪೆಸ್ಟಿಸೈಡ್ಸ್ ಸ್ಪ್ರೇ ಮಾಡೋಕ್ಕೋಸ್ಕರ ತುಂಬ ಜನ ವೀಕ್ಷಕ ಕೇಳ್ತಾರೆ. ಸೊ ಫೈನಲಿ ನಾನು ಹೇಳ್ತಿದ್ದೆ ನೋಡಿ, ಸ್ಪ್ರೇನು ಮಾಡ್ಕೊಬೋದು. ಅದಕ್ಕೆ ಈ ಥರ ಮಾಡಿ. ಹೌದು, ಟೋಟಲ್ ಇದಲ್ಲ ಫಿಟ್ಟಿಂಗ್ ಎಲ್ಲ ನೋಡಿದ್ರಿ. ಟೋಟಲಿ ವೀಕ್ಷಕರೇ ಇದು ಬಂದ್ಬಿಟ್ಟು ಒಂದು ಸೂಪರು ಕ್ವಾಲಿಟಿ ಗಿಲಿಟಿ ಎಲ್ಲ ಐತೆ. ಹೌದು ವೀಕ್ಷಕರೇ, ಗ್ಯಾರಂಟಿ ವಾರಂಟಿ ಇದು. ಪ್ರೆಷರ್ ತೋರಿಸ್ಬಿಡಿ ಸರ್. ಲಾಸ್ಟ್ ಟೈಮ್ ಪ್ರೆಷರ್ ತೋರಿಸಿದ್ವಲ್ಲ, ಅವಾಗ ಗೊತ್ತಾಗಿದ್ದು ಜನಕ್ಕೆ ಎಷ್ಟು ಅಂತ. 100% ಪ್ರೆಷರ್ ತೋರಿಸಿ. ನಾರ್ಮಲ್ ಮಿಷಿನ್ ಅಲ್ಲಿ ತೋರಿಸ್ತೀನಿ ನಿಮಗೆ, ಕಮರ್ಷಿಯಲ್ ಬೇಡ. ಕಮರ್ಷಿಯಲ್ ಆಬ್ವಿಯಸ್ಲಿ ಬಂದೇ ಬರುತ್ತೆ. ನಾರ್ಮಲ್ ಅಲ್ಲಿ ನಾರ್ಮಲ್ ಅಲ್ಲಿ ನೋಡಿ ವೀಕ್ಷಕರೇ ತೋರಿಸ್ತಾರೆ. ನಾರ್ಮಲ್ ಅಲ್ಲಿ ತೋರಿಸ್ತೀನಿ ನೋಡಿ. ಇದು ನಾರ್ಮಲ್ ಅಲ್ಲೇ ಕಟ್ ಆಗ್ತಾ ಇದೆ. ಕ್ರೇಜಿ ಇದು. ನಾರ್ಮಲಲ್ಲೇ ಒಂದು ಪ್ರೆಷರು, ಒಂದು ರೆಟ್ಟು ಆಲ್ಮೋಸ್ಟ್ 7 ಲೇಯರ್ ರೆಟ್ಟು ಆಲ್ಮೋಸ್ಟ್ ಕುಯ್ತಿದೆ ಅಂತ ಹೇಳಿದ್ರೆ, ಬಾಟ್ಲು ಗಿಟ್ಲು ಅಷ್ಟೇ. ಬಾಟ್ಲು ಪ್ಲಾಸ್ಟಿಕ್ಕು ಸ್ವಲ್ಪ ಗೇಜ್ ಕಡಿಮೆ 100%. ಕಮರ್ಷಿಯಲಲ್ಲಿ ಏನಾದರೂ ಇಲ್ಲಿ 100% ಪೈಂಟ್ ಹೊಡೆದೋಗ್ಬಿಡುತ್ತೆ ಅಂತ ಹೇಳಿದ್ರೆ, ಪ್ರೆಷರ್ ಏನು ಡಿಪ್ತ್ ಪ್ರೆಷರ್ ಇರುತ್ತೆ. ಡೈರೆಕ್ಟ್ 140 ಬಾರ್ 134 ಬಾರ್ ನಿಮ್ಗೆ ಬರ್ಬೇಕಾದ್ರೆ 100% ಆ ಪ್ರೆಷರ್ಗೆ ದಯವಿಟ್ಟು. ಹೌದು ವೀಕ್ಷಕರೇ, ಸೇಫಾಗಿ ಮಾಡಿದ್ದು. ಎಲ್ಲಿ ಬೇಕಾದ್ರೂ ಮೈ ಮೇಲೆ ಬಂದ್ರೂ ಅದು ಪ್ರೆಷರು 100% ಸ್ಕಿನ್ ಔಟ್ ಆಗೋ ಚಾನ್ಸಸ್ ಇರುತ್ತೆ. ನೋಡ್ಬಿಟ್ಟು ಸೇಫಾಗಿ ಮಾಡಿ ವೀಕ್ಷಕರೇ. ಟೋಟಲಿಗೆ ಡೆಮೋ ಆಯಿತು. ಇದೆಲ್ಲ ಬ್ರ್ಯಾಂಡಿಂಗ್ ನಾನು ಯಾಕೆ ಅಂತ ಹೇಳಿದ್ರೆ ನೆಕ್ಸ್ಟ್ ಡೆಮೋ ಕೊಡ್ಬೋದು, ವಿಡಿಯೋ ಲೆಂತ್ ಆಗೋದು ಅಂತ ನಾನು ಕೊಡ್ತಾ ಇಲ್ಲ. ಇಂಡಿವಿಜುವಲ್ ಡೆಮೋ ಬಂದು ಇವ್ರ ಚಾನಲ್ ಇರುತ್ತೆ. ಅಂಡ್ ಬೇಕು ಅಂದ್ರೆ ಡೈರೆಕ್ಟ್ ಆಗಿ ಇವ್ರು ಕಾಲ್ ಮಾಡಿದ್ರೆ ನೀವು ಅವ್ರು ನಿಮಗೆ ಇಂಡಿವಿಜುವಲ್ ವಿಡಿಯೋ ಕಳಿಸ್ಕೊಡ್ತಾರೆ. ಆ ಥರ ನೀವು ನೋಡ್ಕೊಬೋದು.
ಸೊ ಆಸ್ ಯೂಶುವಲ್ ನಿಮ್ಗೆ ಎಲ್ಲ ಫುಲ್ ಡಿಸ್ಟರ್ಬೆನ್ಸ್ ಆಗ್ತಿದೆ, ಯಾಕಂತ ಹೇಳಿದ್ರೆ ಕ್ರೌಡ್ ಇದೆ, ಇವತ್ತು ಬಿಸ್ನೆಸ್ ಇದೆ, ಲಾಂಚ್ ಆಗ್ತಿದೆ, ಎಲ್ಲದೂ ಇದೆ. ಅದಕ್ಕೋಸ್ಕರ ಕ್ರೌಡಿಯೇ ಇದೆ. ಪ್ಲೀಸ್ ವೀಕ್ಷಕರೇ, ಸ್ವಲ್ಪ ನಮ್ಮ ಕಡೆನೇ ಯಾವ್ದು ಸ್ಮಾಲ್ ಏನಾದ್ರು ಮಿಸ್ಕಮ್ಯುನಿಕೇಶನ್, ಮಿಸ್ ಗ್ಯಾಪ್ ಆಗಿದ್ರೆ ನೀವು ಕಾಲ್ ಮಾಡಿ, ನಮ್ಮ ಟೀಮಿಗೆ ಎಲ್ಲರಿಗೂ ಅಪ್ಡೇಟ್ ಮಾಡ್ತಾರೆ ವೀಕ್ಷಕರೇ. ಸೊ ಫೈನಲಿ ಎಲ್ಲ ಆಯಿತು. ಸೊ ನೀವು ನೋಡಿದ್ರಿ, ನಮ್ಮ ಇಂಟ್ರೊಡಕ್ಷನ್ ನೋಡಿದ್ರಿ, ನಮ್ಮ ಡೊಮೆಸ್ಟಿಕ್ ಪ್ರಾಡಕ್ಟ್ ನೋಡಿದ್ರಿ, ಕಮರ್ಷಿಯಲ್ ಪ್ರಾಡಕ್ಟ್ ನೋಡಿದ್ರಿ, ಎಲ್ಲ ಆದ್ಮೇಲೆ ವೇರ್ ಹೌಸ್ ನೋಡಿದ್ವಿ. ವೇರ್ ಹೌಸಲ್ಲಿ ನಾನು ನಿಮಗೆ ಏನಂತ ಹೇಳಿದ್ರೆ, ನಿಮಗೆ ಕಮರ್ಷಿಯಲ್ ಮಾಡೆಲ್ದು ಹೆಂಗಿದೆ, ಮತ್ತು ನಮ್ಮ ವ್ಯಾಕ್ಯೂಮ್ ಕ್ಲೀನರು, ನಮ್ಮ ಕಂಪ್ರೆಷರು, ಟೋಟಲ್ ಓವರ್ ಆಲ್ ಎಲ್ಲ ಪ್ರಾಡಕ್ಟ್ಸ್ನ ನಾವು ನಿಮಗೆ ಜಸ್ಟ್ ನಿಮಗೆ ತೋರಿಸಿದ್ದೀವಿ. ಸೊ ಇದು ಎಲ್ಲ ಇದೆ. ನಿಮಗೆ ಡೀಟೇಲ್ಸ್ ಬೇಕಿದೆ, ಫಸ್ಟು ಬಂದ್ಬಿಟ್ಟು ನಿಮಗೆ ನಾನು ಇನ್ನೊಂದು ಇದೆ, ಪ್ರೆಷರ್ ವಾಷರ್ ಇದೆ, ವ್ಯಾಕ್ಯೂಮ್ ಕ್ಲೀನರ್ಸ್ ಇದೆ, ಕಮರ್ಷಿಯಲ್ ಡೊಮೆಸ್ಟಿಕ್ ಎರಡೂ ಇದೆ, ಮತ್ತು ನಮ್ಮ ಕಂಪ್ರೆಷರ್ ಇದೆ, ಏರ್ ಕಂಪ್ರೆಷರು, ಆಯಿಲು ಇದೆ, ವಿತೌಟ್ ಆಯಿಲು ಇದೆ, ಎಲ್ಲ ಫೈನಲಿ. ಇದಾದ್ಮೇಲೆ ಡ್ರಿಲ್ಲಿಂಗ್ ಮಿಷಿನ್ಸ್ ಇದೆ, ಬ್ಲೋವರ್ಸ್ ಇದೆ, ಅಗ್ರಿಕಲ್ಚರ್ ಪ್ರಾಡಕ್ಟ್ಸ್ ಇದೆ, ಪವರ್ ಟೂಲ್ಸ್ ಇದೆ, ಹೋಮ್ ಅಪ್ಲೈನ್ಸ್ ವಾಷಿಂಗ್ ಮಿಷಿನ್ಗು, ಗೀಸರು, ಗ್ರೈಂಡರು, ಆಲ್ಮೋಸ್ಟ್ ಇನ್ನು ಯೂನಿಕ್ ಪ್ರಾಡಕ್ಟ್ಸು. ಸೊ ಇನ್ನು ಮುಂದೆ ಲಾಂಚ್ ಆಗ್ತಿದೆ. ಸೊ ಅದು ನಾನು ಯಾಕೆ ಹೇಳ್ತೀನಿ ಅಂತಂದರೆ, ನೀವು ಕುತೂಹಲನ ನೋಡ್ತಾ ಇರ್ತೀರಾ, 100% ಅಪ್ಡೇಟ್ ಆಗ್ತಾ ಇರುತ್ತೆ. ನನ್ನ ಟೀಮ್ ರಿಸರ್ಚ್ ಅಂತಿದೆ, ಎಲ್ಲ ಫೈನಲ್ ಇದೆ. ನಾನು ಇವಾಗ ಏನು ಆ್ಯಡ್ ಮಾಡೋಣ ಅಂತಂದರೆ, ನನ್ನ ಟೀಮ್ ಅವರು ಇದೆಲ್ಲ ಇದ್ದಾರೆ, ಫೈನಲಿ ಇದು ಒಂದು ಆ್ಯಡ್ ಮಾಡೋಕ್ಕೆ ನಾನು ಇಷ್ಟಪಡ್ತೀನಿ. ಸೊ ಎಲ್ಲ ಡೆಮೋಸ್ ಎಲ್ಲ ಆದಮೇಲೆ ಸೊ ನನಗೆ 100% ನನ್ನ ವೀಕ್ಷಕರಿಂದ ಗ್ಯಾರಂಟಿ ಇದೆ, ನನ್ನ ಪ್ರಾಡಕ್ಟ್ ಇಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು. ಲಾಸ್ಟಿಗೆ ಫೈನಲಿಗೆ ಏನಿರ್ತದೆ, ಡಿಸೆಂಬರ್ ಧಮಾಕ 2022 2022 ಇದು ಲಾಸ್ಟ್ ಧಮಾಕ. ಡಿಸೆಂಬರ್ 31 ಫುಲ್ ಆಫರ್ ಪ್ರೈಸಲ್ಲಿ ವಿತ್ ಲಾಟ್ ಆಫ್ ಗ್ಯಾರಂಟಿ, ವಾರಂಟಿ, ಲಾಟ್ ಆಫ್ ನಿಮಗೆ ಫುಲ್ ಕಾಂಪ್ಯೂಟರ್ ಜೊತೆ ನನ್ನ ಟೀಮು ಎಲ್ಲ ಕೊಡ್ತಿದ್ದೆ. ಲಾಸ್ಟಿಗೆ ಏನು ಇಷ್ಟಪಡೋಕ್ಕೆ ನಾನು ಹೇಳ್ತೀನಿ ಅಂತ ಹೇಳಿದ್ರೆ, ವೀಕ್ಷಕರೇ ಹೌದು, ನಾವು ಕೊರಿಯರ್ ಮಾಡಬೇಕಾದ್ರೆ ನಿಮಗೆ ಹೇಳ್ತೀರಾ ಪೇಮೆಂಟು 1 ದಿವಸ 2 ದಿವಸ ಲೇಟ್ ಆಗಿದೆ. ಯಾಕೆ ಲೇಟ್ ಆಗಿದೆ ಅಂತಂದರೆ, ಕೊರಿಯರ್ ಪಾರ್ಟ್ನರ್ಸ್ ಕಡೆಯಿಂದ ಸ್ವಲ್ಪ ಡಿಲೇ ಆಗಿದೆ. ಯಾಕೆಂದರೆ ಎಲ್ಲ ಕಡೆ ಆಗಲ್ಲ. ಫಾರ್ ಎಕ್ಸಾಂಪಲ್ XYZ ಡಿಸ್ಟ್ರಿಕ್ಟ್ ಇರುತ್ತೆ, ABCD ಒಂದು ಡಿಸ್ಟ್ರಿಕ್ಟ್ ಇರುತ್ತೆ. ABCD ಡಿಸ್ಟ್ರಿಕ್ಕಲ್ಲಿ ಟೀಮ್ ಚೆನ್ನಾಗಿರುತ್ತೆ, ಅವರು ಡಿಸ್ಪ್ಯಾಚ್ ಮಾಡಿಬಿಟ್ಟು ಡೆಲಿವರಿ ಕೊಟ್ಬಿಡ್ತಾರೆ. XYZ ಅಲ್ಲಿ ಸ್ವಲ್ಪ ಲೇಟ್ ಆಗುತ್ತೆ, ಯಾಕಂದರೆ ಅಲ್ಲಿ ಒಂದೊಂದು ಸತಿ ವೈಂಡಪ್ ಆಗಿರುತ್ತೆ, ಏನಾದರೂ ಆ ಸರ್ವಿಸ್ ಏನಾದ್ರು ರೂಟ್ ಸರಿ ಇರಲ್ಲ, ಏನಾದರೂ ಎಂಪ್ಲಾಯ್ಮೆಂಟ್ಸ್ ಪ್ರಾಬ್ಲಮ್ ಇರುತ್ತೆ, ಆ ಕಡೆ ಡಿಲೇ ಆಗುತ್ತೆ. ಬಟ್ ಫೈನಲಿ ನಿಮ್ಮ ಅಮೌಂಟು, ನಿಮ್ಮ ಪ್ರಾಡಕ್ಟು, ನಿಮ್ಮ ಏನಿದ್ರು ಸೇಫ್ ಆಗಿರುತ್ತೆ. ಏಮ್ ಸ್ಕೋರ್ ಕಡೆಯಿಂದ ನಮ್ಮ ಟೀಮ್ ಇದೆ, ಎಲ್ಲನೂ ನಮ್ಮ ಟೀಮ್ ಮುಬಾರಕ್ ಇದ್ದಾರೆ, ಬನ್ನಿ ಮುಬಾರಕ್ ಅವರೇ. ನಮ್ಮ ಟೀಮ್ ಅವರು ಆಲ್ಮೋಸ್ಟ್ ಜಿಯಾ ಅಂತ ಇದ್ದಾರೆ, ಮೊಹಮ್ಮದ್ ಜಿಯಾರು. ಇವ್ರಿಗಂತೂ ಇಂಟ್ರೊಡಕ್ಷನ್ ಮಾಡ್ತೀವಿ, ಮೊಹಮ್ಮದ್ ಜಿಯಾ. ಇವ್ರು ಬರೀ ಟೆಕ್ನಿಕಲ್ ಡಿಪಾರ್ಟ್ಮೆಂಟ್ ನೋಡ್ತಾರೆ. ಇನ್ನೊಂದು ಶಾಬಾಜ್ ಅಂತ ಇದ್ದಾರೆ, ಇವರು ನಮ್ಮ ಸರ್ವಿಸ್ ಇಂಜಿನಿಯರ್ ಡಿಪಾರ್ಟ್ಮೆಂಟ್ ನೋಡ್ತಾರೆ. ಇನ್ನೊಬ್ರು ಸುಹೇಲ್ ಅಂತ ಇದ್ದಾರೆ, ನಮ್ಮ ಅಕೌಂಟ್ ಡಿಪಾರ್ಟ್ಮೆಂಟ್ನ ಏನಿದ್ರು ಟೋಟಲಾಗಿ ನೋಡ್ತಾರೆ. ಇನ್ನು ಫೈನಲ್ ನಮ್ಮ ಶಾಜಾನ್ ಅಂತ ಇದ್ದಾರೆ, ಶಾಜಾನ್ ಅವರು. ಸೊ ಮೇನ್ ನನ್ನ ಟೀಮ್ನ ಅಕೌಂಟ್ ಟ್ಯಾಲಿನೇಷನ್ಗೆ ಮತ್ತು ಪ್ರಾಡಕ್ಟ್ ಡಿಸೈನಿಂಗ್ಗೆ ಎಲ್ಲ ಬಂದುಬಿಟ್ಟು ಶಾಜಾನ್ ಮಾಡ್ತಾರೆ. ಸೊ ಫೈನಲ್ ಇನ್ನೂ ಟೀಮ್ ಇದೆ. ನಾನು ಇವಾಗ ಮಾತಾಡ್ಕೊಂಡು ಹೋದರೆ ತುಂಬ ಜ್ಯೂಸ್ ಆಗ್ತಿದೆ. ನನ್ನ ಬ್ಯಾಕ್ ಬೋನ್ ನಾನು ನೋಡಿದೆ, ನೀವಾಗಲೇ ನನ್ನ ಟೀಮೇ ನನ್ನ ಬ್ಯಾಕ್ ಬೋನ್ ಆಫ್ ಎ ಟೀಮ್ ಅಂತ ಹೇಳಿದೆ ನನ್ನ ಸ್ಟಾಫು. ಸೊ ಅದರಲ್ಲಿ ಆಗಲೇ ನೋಡಿದ್ದೀರಾ ನಮ್ಮ ಸ್ಟಾಫ್ಗೂ. ಸೊ ಸ್ಟಾಫ್ಗೆ ಆ್ಯಡ್ ಮಾಡಿದ್ದೀವಿ. ಇನ್ನೊಂದು ಫೀಮೇಲ್ ಸ್ಟಾಫು ನೋಡಿದ್ದೀರಾ. ಇನ್ನೂ ಸ್ಟಾಫ್ ಇದೆ ನಮ್ಮದು, ವೇರ್ ಹೌಸಲ್ಲಿದೆ, ಇದರಲ್ಲಿದೆ, ಎಲ್ಲ ಇದೆ, ಸರ್ವಿಸ್ ಟೆಕ್ನಿಷಿಯನ್ ಡಿಪಾರ್ಟ್ಮೆಂಟ್ ಇದೆ. ಸೊ ಟೋಟಲಿಗೆ ಎಲ್ಲ ಇಷ್ಟ ಆಯಿತು. ನಾನು ಏನು ಇಷ್ಟ ಹೇಳೋಕ್ಕೆ ಇಟ್ಪಡ್ತೀನಿ ಅಂತ ನಮ್ಮ ವೀಕ್ಷಕರಿಗೆ ಎಲ್ಲರಿಗೂ. ಹೌದು, ತುಂಬ ಜನ ಹೇಳ್ತಾರೆ ಬಾರ್ಗೇನ್. ಸಾರಿ ಸರ್, ಅಥವಾ ಫೈನಲ್ ಇದು ಬಾರ್ಗೇನ್ ಆಗಲ್ಲ. ಯಾಕೆಂದರೆ ಎಲ್ಲ ಆಫರ್ಸು ಧಮಾಕ ಎಲ್ಲ ಕೊಟ್ಬಿಟ್ಟಿದ್ದೀನಿ ನಾನು. ಇದಕ್ಕಿಂತ ಕಡಿಮೆ ಯಾವತ್ತೂ ಕೊಡೋಕ್ಕಾಗಲ್ಲ ಸರ್. ಒಂದು ಆಫರ್ ಕೊಟ್ಟಿದ್ದೀರಾ, ಒಂದು ಲಿಕ್ವಿಡ್ ಕೊಟ್ಟಿದ್ದೀರಾ, ಇನ್ನೊಂದು ಕೊಡಿ, ದಯವಿಟ್ಟು ಆಗಲ್ಲ ಸರ್. ಕೊಟ್ಟಿರೋದು ಕೊಟ್ಟಿದ್ದೀನಿ ಸರ್. ಒಂದು ಫಾರ್ಮ್ ಏನು ಕೊಟ್ಟಿದ್ದೀರಾ, ಇನ್ನೊಂದು ಕೊಡಿ, ಆಗಲ್ಲ ಸರ್. ಅದು ಪ್ರೈಸ್ ಇರುತ್ತೆ, ಆ ಪ್ರೈಸನ್ನು ಕೊಡಲೇಬೇಕು. ಸೊ ಫೈನಲಿಗೆ ನನ್ನ ಹತ್ರ ಸ್ಪೇರ್ಸು ಇಷ್ಟೆಲ್ಲ ಆದಮೇಲೆ ಎಲ್ಲದೂ ಸ್ಪೇರ್ಸು, ಎಲ್ಲದೂ ಸರ್ವಿಸು. ಅದರಲ್ಲಿ ಅಡ್ಜಸ್ಟಬಲ್ ರಾಡ್ಸು, ಅಂಡರ್ ಚಾಸಿ, ಗ್ಲಾನ್ಸು. ನಾನು ವೀಡಿಯೋ ಲೆಂತ್ ಆಗೋದಂತೆಲ್ಲ ಮಾಡ್ತಾಯಿಲ್ಲ. ನೆಕ್ಸ್ಟು ಇದೆಲ್ಲ ಆದಮೇಲೆ ಸಪ್ರೇಟ್ ಸ್ಪೇರ್ಸ್ದೇ ವೀಡಿಯೋ, ಬರೀ ಆಟೋಮೊಬೈಲ್ಸ್ ಚಾನಲ್ ಇದು. ಅದಕ್ಕೆ ಅದು ಏನೇ ಸ್ಪೇಸ್ ಇದೆ ಅದು 100% ವೀಡಿಯೋ ಕಿರೋನವ್ರು ನೆಕ್ಸ್ಟ್ ಬನ್ನಿ ನೀವು ದಯವಿಟ್ಟು. ಖಂಡಿತ ಅದೇ ಬರೀ ಸ್ಪೇಸ್ ವೀಡಿಯೋ ಮಾಡೋಣ ಒಂದು. ಟೈಟಲ್ ಇದು ಅಲ್ಲ, ಟ್ರಾನ್ಸ್ಪೋರ್ಟಿಂಗ್ ಇರುತ್ತೆ ನಮ್ಮದ್ರಲ್ಲಿ. VR ಟ್ರಾನ್ಸ್ಪೋರ್ಟಿಂಗ್, KSRTC, ನಮ್ಮ ಕಾರ್ಗೋ, ಶಿಪ್ ರಾಕೆಟು, ಡೆಲಿವರಿ, ಅದೆಲ್ಲ ಆದಮೇಲೆ KSRTC, ನಮ್ಮ ಕಾರ್ಗೋ, ಮತ್ತು ಹೋಮ್ ಡೆಲಿವರಿ, ಪ್ರೊಫೆಷ್ನಲ್ DTDC ಇದೆ, ಶಿಪ್ ರಾಕೆಟ್ಸ್ ಎಲ್ಲ ಇದೆ. ಎಲ್ಲ ಆದಮೇಲೆ ನೀವು ನಮ್ಮ ಆಫೀಸ್ಗೆ ಡೆಮೋ ನೋಡ್ಬೋದು, ಬಂದು ವಿಸಿಟ್ ಮಾಡಿಬಿಟ್ಟು ನಿಮ್ಗೆ ಇಷ್ಟ ಆದರೆ ತೊಗೊಬೋದು. ಇದೆಲ್ಲ ಆದಮೇಲೆ ಅದ್ರದ್ದು ಚಾರ್ಜಸ್ಸು ನೀವು ಬಂದಾಗ ಇರೋಲ್ಲ. ನೀವು ಬಂದಿಲ್ಲ ಅಂತಂದರೆ ನಿಮ್ಮ ಹೋಮ್ ಡೆಲಿವರಿ ಕೊಡಬೇಕಂತಂದರೆ ಚಾರ್ಜಸ್ ಇರುತ್ತೆ. ಓನ್ಲಿ ತುಮಕೂರಲ್ಲಿ ನೀವು ಬಂದಾಗ ನಿಮಗೆ ಚಾರ್ಜಸ್ ಇರೋಲ್ಲ, ಬ್ಯಾಂಗ್ಳೂರಲ್ಲಿ ಇರೋಲ್ಲ. ಮಿಕ್ಕಿದ ಇವಾಗ ನಮ್ಮದು ದಾವಣಗೆರೆ ಇದೆ, ನಿಮಗೆ ನಾನು ಕೊಡ್ತೀನಿ ಡಿಸ್ಕ್ರಿಪ್ಷನ್ ಹಾಕಿ. ನಮ್ಮ ದಾವಣಗೆರೆ ಇದೆ, ಶಿವಮೊಗ್ಗ ಇದೆ, ಮೈಸೂರು ಇದೆ, ಬಳ್ಳಾರಿ ಇದೆ. ಇವಾಗ ನೆಕ್ಸ್ಟು ಬ್ಯಾಂಗ್ಳೂರಲ್ಲಿ 4 ಯೂನಿಟ್ ಇದೆ. ಇನ್ನು ಅಪ್ಗ್ರೇಡ್ ಮಂಗಳೂರಲ್ಲಿದೆ. ಇನ್ನು ಅಪ್ಗ್ರೇಡೇಷನ್ ಆಗ್ತಾ ಇರುತ್ತೆ. ಆ ಅಪ್ಗ್ರೇಡೇಷನ್ ಆದಂಗೆ ನಿಮಗೆ ಅಲ್ಲಿರುತ್ತೆ. ಬಟ್ ಇಲ್ಲೇ ನಾವು ಒಂದು ಚಾರ್ಜ್, ಒಂದು ಫಾರ್ ಎಕ್ಸಾಂಪಲ್ 500 ರೂಪೀಸ್ ಚಾರ್ಜ್ ಮಾಡ್ತಿದ್ದೀವಿ ಒಂದು 10 ಕಿಲೋ ವೆಯ್ಟ್ಗೆ ಅಂತ ಹೇಳಿದರೆ. 1 kg ಕೊರಿಯರ್ ಹೋಮ್ ಡೆಲಿವರಿ 90 ರೂಪೀಸ್ ಏನೋ ಇದೆ. ಬಟ್ ನಮಗೆ ನಮ್ಮ ಕೊರಿಯರ್ ಪಾರ್ಟ್ನರ್ಸು ಒಂದು ಆಲ್ಮೋಸ್ಟ್ 45 ಡಿಸ್ಕೌಂಟ್ ಕೊಡ್ತಿದ್ದಾರೆ. ನೀವು ಹಾಕಿದರೆ 10 kg 1 kg 90 ರೂಪೀಸ್ ಇರುತ್ತೆ. ನಾವು ಹಾಕಿದರೆ 1 kg 55 ರೂಪಾಯಿಂದ 60 ರೂಪಾಯಿ ತೊಗೊಳ್ತಾರೆ ನಮಗೂ.
ಸೇಮು ಅದು ಏನು ವೇಟ್ ಆಗುತ್ತೆ ಅದ್ರ ಮೇಲೆ ನಿಮಗೆ ಚಾರ್ಜ್ ಮಾಡ್ತೀವಿ. ನಮ್ಮ ಟೆಲಿಕಾಲ್ ಡಿಪಾರ್ಟ್ಮೆಂಟ್ ಫೋನ್ ಮಾಡಿ, ನಮ್ಮ ಟೀಮ್ ಇದ್ದಾರೆ, ನಮ್ಮೆಲ್ಲ ಡಿಸ್ಕಸ್ ಮಾಡ್ತೀನಿ ನಿಮಗೆ. ಟೋಟಲ್ ಇಷ್ಟಾದಮೇಲೆ ನಾನು ಏನು ಇಷ್ಟ ಮಾಡ್ತೀನಿ ಅಂದರೆ ಪೇಮೆಂಟು ನೀವು ಆನ್ಲೈನು ಮಾಡ್ಬೋದು, ಆಫ್ಲೈನು ಮಾಡ್ಬೋದು. ಕ್ಯಾಶ್ ಆನ್ ಡೆಲಿವರಿ ಸದ್ಯಕ್ಕೆ ಇಲ್ಲ. ಹೌದು ವೀಕ್ಷಕರೇ, ಕ್ಯಾಶ್ ಆನ್ ಡೆಲಿವರಿ ಸದ್ಯಕ್ಕೆ ಇಲ್ಲ. ನೀವು ಪೇಮೆಂಟ್ ಮಾಡಿ, ನೀವು ಪೇಮೆಂಟ್ ಸೇಫ್ ಆಗಿರುತ್ತೆ. ನೀವು ಪೇಮೆಂಟ್ ಮಾಡಬಹುದು. ಮಾಡಿದ ಮೇಲೆ ನಿಮಗೆ ಡಿಸ್ಪ್ಯಾಚಸ್ ಮಾಡ್ತೀವಿ. ಡೀಟೇಲ್ಸ್ಗೆ ಟೀಮ್ ಇದೆ, ಎಲ್ಲ ಟೀಮ್ ನೋಡ್ಕೊಳ್ತಾರೆ. ನಿಮ್ಗೆ 100% ಆಗುತ್ತೆ. ಲಾಸ್ಟ್ ಏನಂತ ಹೇಳ್ತೀನಿ ಅಂದರೆ, ನೀವು ಔಟ್ಸ್ಕಟ್ಟು ನಮ್ಮದು ಹೆಡ್ ಆಫೀಸ್ ಬಿಟ್ಟು ಔಟ್ಸ್ಕಟ್ ಎಲ್ಲಿ ತೊಗೊಂಡ್ರು, ಬ್ಯಾಂಗ್ಳೂರು ಹೆಡ್ ಆಫೀಸ್ ಬಿಟ್ಟು ಬೇರೆ ಕಡೆ ಎಲ್ಲಿ ತೊಗೊಂಡ್ರು ನೀವು ಕೊರಿಯರ್ ಚಾರ್ಜಸ್ ಇರಲ್ಲ. ಬಟ್ ಇಲ್ಲಿಂದ ಟ್ರಾನ್ಸ್ಪೋರ್ಟಿಗೆ ಹೋಗಿರುತ್ತೆ ನನ್ನ ಸ್ಟಾಕು. ಆ ಟ್ರಾನ್ಸ್ಪೋರ್ಟಿಗೆ ಸ್ವಲ್ಪ ಚಾರ್ಜಸ್ ಇರುತ್ತೆ. ಫಾರ್ ಎಕ್ಸಾಂಪಲ್ ನೀವು ಕೊರಿಯರ್ಗೆ ಇವಾಗ ಒಂದು 500 ರೂಪೀಸ್ ಪೇ ಮಾಡ್ತೀರಿ ಅಂದರೆ ಅಲ್ಲಿ 250 ಪೇ ಮಾಡಿಬಿಟ್ಟು ತೊಗೊಳ್ಬೇಕಾಗುತ್ತೆ. ಯಾಕಂದರೆ ಈ ಟ್ರಾನ್ಸ್ಪೋರ್ಟಿಂಗ್ ಚಾರ್ಜಸ್ ಅಲ್ಲಿ ಆ್ಯಡ್ ಆಗುತ್ತೆ. ನಮ್ಮ ಫ್ರಾಂಚೈಸೀಸ್, ನಮ್ಮದು ಏಮ್ ಸ್ಕ್ವೇರ್ ಫ್ರಾಂಚೈಸೀಸ್, ಎವರ್ಗ್ರೀನ್ ಬ್ರ್ಯಾಂಡಿಂಗ್ ಫ್ರಾಂಚೈಸೀಸ್ ಎಲ್ಲಿರುತ್ತೆ ಅಲ್ಲಿ ಟ್ರಾನ್ಸ್ಪೋರ್ಟಿಂಗ್ ಚಾರ್ಜಸ್ ಅಂತ ಬಿಟ್ಟು ತೊಗೊಳ್ತಾರೆ. ಅದು ಓನ್ಲಿ ಇನ್ ಅಪಾರ್ಟ್ ಫ್ರಮ್ ಕರ್ನಾಟಕದಲ್ಲಿ ತುಮಕೂರು, ಬ್ಯಾಂಗ್ಳೂರು ಬಿಟ್ಟು ಮಿಕ್ಕಿದ ಸ್ಟೇಟಲ್ಲಿ ಆಗುತ್ತೆ ನಿಮಗೆ, ಡಿಸ್ಟ್ರಿಕಲ್ಲಿ ಆಗುತ್ತೆ ವಿಷಯ. ಸೊ ಫೈನಲ್ ಇಷ್ಟೆಲ್ಲ ಹೇಳಕ್ಕೆ ಬಂದೆ. ನನ್ನ ಟೀಮ್ ಇದ್ದಾರೆ ಸಪೋರ್ಟು. ಎಲ್ಲ ಆಗಿದ್ಮೇಲೆ ಕಿರಣ್ ಅವರೇ ನೀವು ಒಂದು ಬ್ಯಾಡ್ ಬಂದ್ಬಿಡಿ ನಮ್ಮ ಜೊತೆ, ಆ್ಯಡ್ ಬಂದ್ಬಿಟ್ಟು ನೀವೇನಾದ್ರು ಒಂದು ಮಾತಾಡ್ಬಿಟ್ಟು ನಮ್ಮ ಟೀಮ್ಗೆ ಹೇಳಿ. ಖಂಡಿತ ತುಂಬಾ ಚೆನ್ನಾಗಿದೆ ಟೀಮ್. ಥ್ಯಾಂಕ್ ಯು. ಫಸ್ಟ್ ಟೈಮ್ ಬಂದಾಗ ಟೀಮ್ ಬಂದು ಸ್ವಲ್ಪ ಚಿಕ್ಕದಾಗಿತ್ತು, ಇವತ್ತು ತುಂಬಾ ದೊಡ್ಡದಾಗಿದೆ. ಅಲ್ಲ, ಚಿಕ್ಕದಾಗಿಲ್ಲ ಇತ್ತು ಟೀಮ್ ಆಗ್ಲೂ, ಬಟ್ ತೋರ್ಸಕ್ಕೆ ಅದು ಆಗ್ಲಿಲ್ಲ, ಎಕ್ಸ್ಪೆಕ್ಟೇಷನ್ ಇರಲಿಲ್ಲ. ಈ ಸತಿ ಬಂದ್ಬಿಟ್ಟು ನಾನು ಟೀಮ್ ತೋರಿಸ್ಬಿಟ್ಟು ಸ್ವಲ್ಪ ಟೀಮ್ಗೆ, ಯಾಕಂದ್ರೆ ಟೀಮ್ ತೋರಿಸಿದ್ರೆ ಗೊತ್ತಾಗುತ್ತೆ ಎಲ್ಲರಿಗೂ. ಜನ ಇಲ್ಲಿ ಬಂದವರಿಗೆ ಮುಖ ಪರಿಚಯ ಇರುತ್ತೆ. ಹೌದು. ತುಂಬಾ ಚೆನ್ನಾಗಿ ಪ್ಲಾನ್ ಮಾಡ್ಕೊಂಡಿದ್ದೀರಾ. ಅಂಡ್ ಕಂಗ್ರಾಚುಲೇಷನ್ಸ್ ಅಂಡ್ ಆಲ್ ದ ಬೆಸ್ಟ್ ನಿಮ್ಗೆಲ್ಲ. ಥ್ಯಾಂಕ್ ಯು ಸರ್. ಸೊ ವೀಕ್ಷಕರೇ, ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಆ್ಯಂಡ್ ಯುನೀಕ್ ಪ್ರಾಡಕ್ಟ್ಸ್ನ ನೋಡಿದ್ದೀರಾ. ಒಂದ್ಸಲಿ ಇಲ್ಲಿ ಬನ್ನಿ, ಖಂಡಿತವಾಗ್ಲೂ ಡೆಮೋ ತೋರಿಸ್ತಾರೆ. ಆ್ಯಂಡ್ ವಿಡಿಯೋ ಕೂಡ ಇಂಡಿವಿಜುವಲ್ ವೀಡಿಯೋಸ್ ಕೂಡ ಇದೆ. ಹೋಮ್ ಡೆಲಿವರಿ ತೊಗೊಳ್ಳೋರಿಗೆ ಇಂಡಿವಿಜುವಲ್ ವೀಡಿಯೋಸ್ನ ಸೆಂಡ್ ಮಾಡಿಕೊಡ್ತಾರೆ. ಸೊ ಯಾವುದೇ ರೀತಿ ನಿಮಗೆ ಮಿಸ್ಗೈಡ್ ಆಗಲ್ಲ, ಪ್ರತಿಯೊಂದಕ್ಕೂ ಗೈಡ್ ಮಾಡಿಕೊಡ್ತಾರೆ, ಇನ್ಫಾರ್ಮೇಷನ್ ಕೊಡ್ತಾರೆ. ಸರ್, ತುಮಕೂರಿಗೆ ಬರೋರಿಗೆ ನಿಮ್ಮ ಅಡ್ರೆಸ್ ಹೇಳ್ಬಿಡಿ ಸರ್. ಹಾಗೆ ಹೌದು ವೀಕ್ಷಕರೇ, ಆಲ್ಮೋಸ್ಟ್ ಎಲ್ಲ ಔಟ್ಸ್ಕರ್ಟ್ ಎಲ್ಲ ನಿಮ್ಗೆ ಸಿಗುತ್ತೆ. ತುಮಕೂರು ಹೆಡ್ ಆಫೀಸು, ನಮ್ಮ ಹೆಡ್ ಆಫೀಸ್ ಬಂದ್ಬಿಟ್ಟು ನಿಮಗೆ ರಿಂಗ್ ರೋಡು, ತುಮಕೂರು ಮೇನ್ ರಿಂಗ್ ರೋಡ್ ಇದೆ. ಅಲ್ಲಿ ಒಂದು ಅಶ್ವಿನಿ ಮೆಡಿಕಲ್ ಕಾಲೇಜ್ ಇದೆ. ಹೌದು ವೀಕ್ಷಕರೇ, ಅಶ್ವಿನಿ ಮೆಡಿಕಲ್ ಕಾಲೇಜ್ ಇದೆ. ಅದ್ರ ಪಕ್ಕನೇ ಕೆಂಪೇಗೌಡ ನಗರ ಅಂತ ಹೇಳ್ಬಿಟ್ಟು 12th ಕ್ರಾಸ್ ಮೇನ್ ರೋಡಲ್ಲೇ ಇದೆ. ಕೆಂಪೇಗೌಡ ನಗರ, ಮರಳೂರು ರಿಂಗ್ ರೋಡು, ಅಶ್ವಿನಿ ಕಾಲೇಜ್ ಹತ್ರ, ತುಮಕೂರು ವೀಕ್ಷಕರೇ. ಹೌದು, ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಅಡ್ರೆಸ್ ಆಗಿದೆ. ಇನ್ನೊಂದ್ಸತಿ ಹೇಳ್ತೀನಿ ಅಡ್ರೆಸ್. ತುಮಕೂರಿಂದು ಕೆಂಪೇಗೌಡ ನಗರ, ಅಶ್ವಿನಿ ಕಾಲೇಜ್ ಪಕ್ಕ, 12th ಕ್ರಾಸ್ ಮೇನ್ ರೋಡು, ಮರಳೂರು ರಿಂಗ್ ರೋಡು, ತುಮಕೂರು ವೀಕ್ಷಕರೇ. ಹೌದು, ಇದೆಲ್ಲ ಆಯಿತು. ಫೈನಲ್ ಆಗಿ ಇಷ್ಟು ಹೇಳಿದ್ದೀವಿ. ನೆಕ್ಸ್ಟ್ ಗೂಗಲ್ ಲೊಕೇಶನ್ ಕೂಡ ಹಾಕ್ಬಿಟ್ಟಿರ್ತೀವಿ. ತಲೆ ಕೆಡಿಸ್ಕೊಳ್ಳೋಕೆ ಡೈರೆಕ್ಟ್ ಆಗಿ ಇಲ್ಲೇ ಬಂದ್ಬಿಡ್ತೀವಿ. ಇದೆಲ್ಲ ಲೊಕೇಶನ್ ಅಲ್ಲಿ ಹಾಕಿರ್ತೀವಿ. ಅದಾದ್ಮೇಲೆ ನನ್ನ ಚಾನಲ್ಸ್ ಇದೆ, ಏಮ್ ಸ್ಕ್ವೇರ್ ಚಾನಲ್ಸ್. ನಮ್ದು ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಎಲ್ಲದೂ ಇದೆ ಚಾನಲ್. ಹೌದು ವೀಕ್ಷಕರೇ, ಆಸ್ ಯೂಶುವಲ್ ನೀವು ಮೋಟೋ ವರ್ಲ್ಡ್ ಕನ್ನಡ ಚಾನಲ್ನ ಕಿರಣ್ ಅವ್ರನ್ನ ಬೆಳೆಸಿದ್ದೀರಾ, ಲೈಕ್ ಮಾಡಿದ್ದೀರಾ, ಶೇರ್ ಮಾಡಿ. ನಮ್ಮದು ಚಾನಲ್ ಇದೆ, ಏಮ್ ಸ್ಕ್ವೇರ್ ಕಾರ್ಪೊರೇಷನ್, ನಮ್ದು ಓನ್ ಚಾನಲ್ ಇದೆ. ನಿಮಗೆ ಪಿನ್ ಮಾಡಿ, ಮೆಸೇಜ್ ಮಾಡಿಬಿಟ್ಟು ಪಿನ್ ಮಾಡಿ ನಮ್ಮದು ಚಾನಲ್ದು. ದಯವಿಟ್ಟು ನಮಗೂ ಶೇರ್ ಮಾಡಿ, ನಮಗೂ ಲೈಕ್ ಮಾಡಿ. ನಾವು ವೀಡಿಯೋಸ್ ಮಾಡ್ತೀವಿ, ನಮ್ದು ಓನ್ ಬ್ರ್ಯಾಂಡಿಂಗ್ ವಿಡಿಯೋ ಮಾಡ್ತೀವಿ. ಸೊ ನೋಡಿಬಿಟ್ಟು ಶೇರ್ ಮಾಡಿ ವೀಕ್ಷಕರೇ. ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು. ಸೊ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀವಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಂಟಿಲ್ ದೆನ್ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್ ಫ್ರೆಂಡ್ಸ್. ಬಾಯ್.